भागदूरी ना कण्ल मुझे सौंड गुर्त ना बोलिक नोड़े ट्रेन ही बंत नोड़ एक्सपर्ट बर हार्न हाथ यार होती मोबाइल रिंग यार तक नोड़ सौंड मेल गुर्त का सौंड का गुर्त हम वास्क मेले बल्ले हाक्यार नोड़ कुड़गान ऐनो सत् वास्तव तुट हाक्यार नोड़ मलगे मीन वास्तव नोड़ अद म्यूजिक बरत नोड़ी रुचि गोद नाले मेले हाक्रे बेलगद उप सक्र हिट गोतंगल नाले मेले हाक सक्रे तक इन स्वल्प हिट उगुरी क्लक्ष को अल्ली सण पिन्न सुच साक अल नोडते इत दुड शरीर दल हे गुर्त अंत ना हिंग्री एल चुचर गोत आद इंपार्टेंट से गल नम सोल कच्चन कसद्रे अब हाउ कच्ची यार अंद्रे इष्ट ब्रिलियंट मकलू तीयदू तीयद बहट मिट्टी हेल्ल साकंगा दयमी अंत शब्द माता क्षण इो नीन बरंग अंतरंग शब्द माता देन साउंड इल्लिद साउंड साउंड निम्म मातादिद भाषे निम्म ब्रेन उळिदित्तु अंद्रे पट्ट नेनपु बरोदिल्ल हिंगागि प्राइमरी स्कूल कल्तंत हाड हेळिद्रे अंद्रे फस्ट क्लास हुडुत्तीवि जन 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 अद हाई स्कूल नोडबे कल्तद्देन रन्न अंतिद्रे नेनपु आगोल्तदे याके मनुष्यनागि ओदंदिर्तारे नम सौंड नम ब्रेन रिकॉर्ड आगे मत नि एक्साम नेनपव के जो अंदी एक्सापल कारू बस नं गो ग्यारंटी एक्साम कूतर अंत कप्रेन शिव अंत हे आमलेव रिकॉर्ड हाँ अद शिवअ साउंड नन ब्रेन रिकॉर्ड उड़ीतन नोद नम मकल टीवी हिर्त मनस्म ऐन ओदी नेनपेन थोर ओडस्तर ओद्तीन रि सर नेनपी बे मत मन बंदी नेनप हार बेल मन अंत मैनेजमेंट नोण और मन कल स्वप निम्मेल नेनप हार अदक निम कल नान हे प्रजीत अल जस्ट इंटरेस्टिंग दैट अदी साउंड जोर मकल के मन ओदि कल कड़ी ओदी अव ओद तपन ईडेंटिफाई मी उदाहरण हिंग पुस्तक हिंग यार का
ನಾನು ಎಂತ ಎಜುಕೇಶನಲ್ ಫಿಲ್ಮ್ ಮಾಡಿದೆ ಹಿಂಗ ಇನ್ನೊಂದಾದ ಮತ್ತೆ ಆಕ್ಷನ್ ನೀವು ಅದನ್ನ ನೋಡಿರಲಿಲ್ಲ ನಿಮ್ ಸೀರಿಯಲ್ ಒಳಗೆಲ್ಲ ಲವ್ ಅಫೇರ್ಸ್ ನಡಿಬೇಕಾದ್ರೆ ಎಲ್ಲ ಕೆಟ್ಟ ಬಿಸಿಲಾಗ ಓಡಿ ಹಾಕ್ತಿರ್ತಾರೆ ಅವ್ರು ಸಪ್ಪ ಹೋಗಿರ್ತಾರೆ ನೀವು ಫ್ಯಾನ್ ಹಾಕೊಂಡು ಯಸ್ ಈಗ ಓದ್ತೀರಿ ಸ್ಟಾರ್ಟ್ ಸೂಪರ್ ಸೂಪರ್ ನಾನು ನಿಮ್ ಜೊತೆನೇ ಅಂತೀನಿ ಯಾಕೆ ಸ್ವಲ್ಪ ಶಾಣೆ ಇರ್ತೀನಿ ಒಮ್ಮೆ ಹೇಳಿದ್ರು ಸಾಕು ಹೇಳ್ತೀರಿ ನಮ್ಮೆ ಯಸ್ ಸ್ಟಾರ್ಟ್ ರಕ್ತ ಬಂದಿತು ಗುಡ್ ನೀ ಕೇಳ್ತೀರಿ ಇದು ಓದಂತ ನಾ ಓದ್ತೇನೆ ಅವ್ವ ಮುಳ್ಳು ನಟ್ಟಿತು ರಕ್ತ ಬಂದಿತು ಕರೆಕ್ಟ್ ಓದಿದ್ರೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ನನ್ನ ಫಸ್ಟ್ ರ್ಯಾಂಕ್ ಫೋಟೋ ಹಾಕಿಬಿಡ್ತಾರೆ ಇಡೀ ಊರಾಗ ಹೌದಲ್ರಿ ನಮ್ಮ ಅವ್ರ ಜೊತೆ ಹೊಲಕ್ಕೆ ಹೋಗಿನಿ ಇಷ್ಟು ಮುಳ್ಳು ಕಚ್ಚಕ್ಕಂತ ನೋಡ್ತದೆ ನಮ್ಮ ಅವ್ರಿಗೆ ಹೆಂಗೆ ಹೇಳ್ಬೇಕು ರ್ಯಾಂಕ್ ಹೋಲ್ಡರ್ ನಾನು ಅವ್ವ ಮುಳ್ಳು ನಟ್ಟಿತು ರಕ್ತ ಬಂದಿತು ಇಲ್ಲಂದ್ರೆ ನೀವ ಕಲಿಸಿ ನಡೀತೀರಿ ನಿಮ್ ಕೆಟ್ಟಿದ್ರಪ್ಪ ನೀವು ಹತ್ತ ಕತ್ತು ಮಾರ್ಕ್ಸ್ ಹಾಕ್ತವ್ರೆ ಹೌದಲ್ಲ ಮತ್ತೆ ಹೆಂಗ್ ಕಲ್ಸ ನನ್ಗೆ ಅವ್ವ ಉಳ್ಳು ನೆಟ್ಟಿತು ರಕ್ತ ಬಂದಿತ್ತು ನಮ್ಮ ಬಂದ ಹೇಳ್ತೇನೆ ನಾನು ಅವ್ವ ಉಳ್ಳು ನೆಟ್ಟಿತು ಬಿಟ್ಟ ಜಗ ತೋರಿಸ್ತೇನೆ ನಾನು ಅವ್ವ ಉಳ್ಳು ನೆಟ್ಟಿತು ರಕ್ತ ಬಂದಿತ್ತು ಈಗ ನೀವೇನಂತೀರಿ ಹಂಗ ಇರ್ತಾರನ ಮತ್ ನಮ್ಮ ಸರ್ ಹಂಗ ಹೇಳ ಫೋಟೋ ಹಚ್ಚಿದ್ದ ಅದಕ್ಕೆ ಅಲ್ಲಿ ಹೆಂಗ ಸೌಂಡ್ ಚೇಂಜ್ ಆಗ್ತದ ಅವ್ವ ಅಂತದ ಅವ್ವ ನೋಡ್ರಿ ನೀವೇ ಇದು ನಮ್ಮ ಮಕ್ಕಳಿಗೆ ಇದನ್ನ ಹೇಳ್ಬೇಕು ಜೋರಾಗಿ ಓದಂತ ಹೇಳೋ ಉದ್ದೇಶ ಏನಂದ್ರ ಅಲ್ಲಿ ಯಾವ ಎಕ್ಸ್ಪ್ರೆಷನ್ ಬರ್ತದ ಮನಸ್ನಾಗ ಓದಿದ್ರೆ ಎಲ್ಲಿ ಧ್ವನಿನ ಬರಂಗಿಲ್ಲ ಹೌದಲ್ರಿ ಬೇರ್ ಫೋರ್ ಮನಿ ಒಳಗ ಜೋರಾಗಿ ಓದ್ಲಿಕ್ಕೆ ಅವ್ವ ಅದ ಅವ್ವ ಭಿಕ್ಷಕ್ಕೆ ಅನ್ಬೇಕಾದ್ರ ಅವ್ವ ಅಲ್ಲಿಂದ ಅಲ್ಲಿ ಮಠ ಬರ್ಬೇಕ ಹೌದಲ್ರಿ ಕಿತ್ತೂರು ರಾಣಿ ಚೆನ್ನಮ್ಮ ಅಂದದ್ದು ವೀರಾವೇಶದಿಂದ ಅದನ್ನು ಓದೇ ಬಿಡ್ತೇವೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂದದ್ದು ವೀರಾವೇಶದಿಂದ ಸೈನಿಕರಿಗೆ ಹೋರಾಡಿರಿ ಮಾಡಿರಿ ಇಲ್ಲವೇ ಮಡಿಯಿರಿ ಚೆನ್ನಮ್ಮ ಏನು ಹೇಳಿದ್ರು ಮಾಡಿರಿ ಇಲ್ಲವೇ ಮಡಿ ಎಂದು ವೀರಾವೇಶ ಐತೆ ಸೈನಿಕರೇ ಹೋದಲ್ರಿ ಅದೆಲ್ಲ ಸೈನಿಕರೇ ಹೋರಾಡಿರಿ ಮಾಡಿರಿ ಬೇಕಾಗ ಹೋಗ್ರಿ ಬೇಡ ಸಾಯಿರಿ ಅವ್ರ ಮಕ್ಕಳಿಗೆ ಜೋರಾಗಿ ಹೇಳೋದ್ರ ಜೊತೆ ಅಲ್ಲಿ ಯಾವ ಭಾವನೆ ಬರಬೇಕಾಗಿತ್ತು ಅನ್ನೋದನ್ನ ನೀವು ಕೆಲಸ ಮಾಡೋ ಮುಂದೆ ಓದಂತ ಹೇಳ್ರಿ ನೀವು ಸೌಂಡ್ ಕೇಳ್ಬೋದು ಕರೆಕ್ಷನ್ ಮಾಡ್ರಿ ಏನ್ ಬೆಸ್ಟ್ ಓದ್ತೀವೋ ಅದನ್ನ ಹಿಂಗ್ ಓದಿದ್ರು ಚಲೋ ಆಗಂಗಿಲ್ಲ ಅಂದ್ರೆ ಪಾಲಕರದ್ದು ಕೆಲಸ ನಮ್ಮ ಅದನ್ನ ಮಾಡ್ತಿಲ್ಲ ಊಟಕ್ಕೆ ಬಡಿಸ್ಬೇಕಾದಾಗ ಓದ ನಮ್ಗೆ ಊಟ ಹಾಕೊಂಡು ನೀ ಆ ಪುಸ್ತಕ ಒಂದು ಕಥೆ ಹೇಳ್ತಿದ್ರು ಊಟಕ್ಕೆ ಕೂತಾರ ಏ ನಮ್ಮ ಮೂರನೇ ಪುಸ್ತಕ ಪಾಠ ಹಾಕದ ಅಂತಿದ್ವಿ ಹೌದಾ ಮೂರನೇ ಪಾಠದ ಒಂದ್ ಕತೆ ಹೇಳ್ತಿದ್ರು ಒಬ್ಬ ರಾಜ ಯಾರ್ಯಾರು ಎಷ್ಟೆಷ್ಟು ಹೆಚ್ಚು ಉಂಡಿ ತಿಂತೀರಿ ಅವ್ರಿಗೆ ಒಂದೊಂದು ಗೋಲ್ಡ್ ಕಾಯಿನ್ ಕೊಡ್ತೀನಿ ಅಂತ ಕತೆ ಹೇಳ್ತಿದ್ರ ಆದ್ರೆ ಒಂದ್ ಕಂಡೀಷನ್ ಕೈ ಮಡಚದ ತಿನ್ನಬೇಕು ಮತ್ತೆ ಹೆಂಗ ತಿಂದ್ರಪ್ಪ ಅವರು ನಮ್ ಪಾಠ ಇರ್ತಿತ್ತು ಓದುತ್ತಿದ್ದಕ್ಕೆ ಏ ಇದ್ರ ಕೂರ್ತಾರ ಅವ್ ತಿನ್ನಿಸ್ತಾರ ಅವ ಏನ್ ತಿನ್ನಿಸ್ತಾರ ಅಷ್ಟ ಮಡಸ್ತೀವಿ ಅಲ್ಲಿ ಹೇಳಿ ನೋಡೋಣ ವಾ ನೀವು ಶಾಲೆ ಅಂತೀವ ಹೆಂಗ್ ಗೊತ್ತಾಗ್ತ ಒಂದು ಮೂರನೇ ಪಾಠ ನಿನಗ ಹೌದಾ ತಗೊಂಡ್ರ ನೋಡೋಣ ಓದು ಓದೋ ಮುಂದೆ ಏನ್ ಮಿಸ್ಟೇಕ್ಸ್ ಆಗ್ತದೆ ಹೇಳ್ತಿರ್ಲ ಕೊನೆ ಏನ್ ಹೇಳ್ತೀವಿ ಗೊತ್ತಾ ಅದು ಕೊನೆದು ಏನ್ ಎಷ್ಟು ಚಂದ ಏನು ಅದೊಂದು ನಾಲ್ಕು ಲೈನ್ ಬರೆದ್ಕೊಡಪ್ಪ ನಾನು ಇನ್ನೊಂದು ಓದ್ತೀನಿ ಹೋಗಿ ಕೆಲಸ ಆದ್ಮೇಲೆ ಬರೆಯೋ ಮುಂದೆ ಹಿಂದ ಮುಂದೆ ಏನಾಗ್ತದೆ ಗೊತ್ತಾಗ್ತದೆ ಹೌದಿಲ್ರಿ ನಾವು ಬರೀಬೇಕಾದ ಜಗ ಅದ ಅಂತ ಎಲ್ಲಿ ಬೇಕಲ್ಲಿ ಬರೀತೀವಿ ಪಾಲಕರು ಅದನ್ನ ನೋಡ್ಬೇಕ ಶಿಕ್ಷಕರು ಇಷ್ಟ ಅಲ್ಲ ಈಗ ಹತ್ತಿರಿ ಅಂದನು ಹೆಂಗ್ ಬರೀತಾರ ಇಲ್ಲಿ ಬರೀತಾರ ಅಂದನು ಹಿಂಗ್ ಬರೀತಾರ ಹೌದಿಲ್ಲ ಬಹಳಷ್ಟು ಮಂದಿ ಇದು ಹೆಂಗ್ ಓದ್ರಿ ಅಂತಂದ್ರೆ ಅದನ್ನ ಹಿಡ್ಕೊಂಡು ಹೋಗ್ತಾರ ಕರೆಕ್ಟ್ ಅಂದ್ರೆ ಮತ್ತೆ ಇದು ಇಷ್ಟ ಓದ್ರಲ್ಲ ನಿಮ್ಮನ್ನ ಇಲ್ರಿ ಅದನ್ನ ತಗೊಂಡು ಓದ್ಬೇಕ್ರಿ ಹಂಗ್ ತಗೊಂಡು ಓದೋದನ್ನ ನಿಮ್ಗೆ ಒಂದು ತೋರಿಸ್ತೇನೆ ಹೆಂಗ್ ಓದ್ತೀರಿ ನೋಡೋಣ ಹಂಗ್ ತಗೊಂಡು ಓದ್ಬೇಕಾ ಈಗ ಸುವಾಸನೆ ಇರುತ್ತದೆ ಕರೆಕ್ಟ್ ಅದ ಯಾಕೆ ನಗಲಿಕ್ಕೆ ತಗೊಂಡು ಹೋಗ್ಬೇಕ್ರಿ ಸುವಾಸನೆ ಹೂ ಸುವಾಸನೆ ಇರುತ್ತದೆ ಕರೆಕ್ಟ್ ಹೋಗಲ್ರಿ ನೀವಂತೀರಿ ಅದನ್ನ ಅನಿಸ್ಬೇಡ್ರಿ ನಿಮ್ಗೆ
ಹುಡುಗ ಹಿಂಗ್ ಕರೆಕ್ಟ್ ಅಂತ ಬರ್ದು ಬರ್ತಾನ, ಚೆಕ್ ಮಾಡೋರು ಮೂಗು ಮುಚ್ಕೊಂಡು ಕಾಟ್ ಹೊಡಿತಾರೆ. ದೇರ್ ಫೋರ್ ರೈಟಿಂಗ್ ಇಸ್ ವೆರಿ ಇಂಪಾರ್ಟೆಂಟ್. ನಮ್ಮ ಮಕ್ಕಳು ಏನ್ ಬರೀತಾರೆ ನಾವು ನೋಡ್ತಾ ಇಲ್ಲ. ಅದರಿಂದ ದಯಮಾಡಿ ಪಾಲಕರು, ಮಕ್ಕಳು ಏನು ಹೋಮ್ವರ್ಕ್ ಮಾಡ್ತಾರೆ ಅದನ್ನ ಆಟ ಆಡ್ತಾ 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 ಅವ್ರ ಜೊತೆಗೆ ನಾವು ಇದನ್ನ ಕಲಿಬೇಕು. ಆಮೇಲೆ ನಮ್ಮ ಅವ್ರು ಇದನ್ನೆಲ್ಲ ಓದಿದ ಮೇಲೆ ಕರೆಕ್ಷನ್ಸ್ ಹೇಳ್ತಿದ್ರು ಬರೋದ್ರು ಎಲ್ಲ ಆದ್ಮೇಲೆ, ಅಲ್ಲ ಪಾವ ಹತ್ತು ಉಂಡಿ ತಿಂದ ಅಂತೀವಿ, ಇವ ಇಪ್ಪತ್ತು ಉಂಡಿ ತಿಂತೀನಿ ಅಂತೀವಿ. ಅವ ಅವ ಯಾಕೆ ತಿನ್ನಿಸ್ಬೇಕು? ನನಗೆ ಹತ್ತಕ್ಕೆ ತಿನ್ನಿಸಿ ನಾನು ಹತ್ತಕ್ಕೆ ತಿನ್ನಿಸೋಣ ಅಂತ ಹೊಡೆದಾಡ್ಬೋದಲ್ಲ, ಅವ ಇಪ್ಪತ್ತು ತಿಂದ್ರು ಯಾಕೆ ಉಣಿಸ್ತಾನೆ? ದಿಸ್ ಇಸ್ ಮೈ ಮದರ್ಸ್ ಕ್ವಶನ್. ಆಮೇಲೆ ನಾವಂತಿದ್ವಿ, ಹೌದಲ್ಲ ಅವಾಗ ಯಾಕೆ ಇಪ್ಪತ್ತು ತಿನ್ನಿಸ್ಬೇಕು? ಅವಳು ನಮ್ಮ ಊಟ ಹೇಳ್ತಿದ್ರು, ಸೈನಿಕರಲ್ಲಿ ಮತ್ತೊಬ್ಬರು ಚಲೋ ಮಾಡಿದ್ರು ಕೂಡ ಇನ್ನೊಬ್ಬ ಸೈನಿಕ ಮೆಚ್ಚುತ್ತಾನ ಅನ್ನೋದನ್ನು ಗುರುತಿಸಿರ್ಲಿಲ್ಲ. ಅವ ಹತ್ತು ತಿನ್ನೋದಲ್ಲ, ಅವ ಇಪ್ಪತ್ತು ತಿಂದ್ರು ತಿನ್ನಿಸ್ತಾನ ಅಂದ್ರೆ ಅವ್ಗ ಇಪ್ಪತ್ತು ಪಾಯಿಂಟ್ ಸಿಕ್ಕರು ದುಃಖ ಇಲ್ಲ. ಅಂದ್ಮೇಲೆ ನಮ್ಮ ಸೈನಿಕ ಎಲ್ಲಿ ಹೋದ್ರೆ ಗೆದಿತಾನ? ಇಂಥ ಕನ್ಕ್ಲೂಷನ್ ನಮ್ಮಮ್ಮ ಹೇಳ್ತಿಲ್ಲ. ಸೇಮ್ ಥಿಂಗ್, ತಾಯಂದಿರು ಬರೆಸ್ಬೇಕು, ಓದ್ಬೇಕು, ಅದನ್ನ ಡಿಸ್ಕಷನ್ ಮಾಡ್ಬೇಕು. ಅವಾಗ ನಮ್ಮ ಮಕ್ಕಳು ಜಾಣ ಆಗ್ತಾರೆ. ಕೇವಲ ಶಿಕ್ಷಕರ ಮೇಲೆ ಬಿಟ್ಟರೆ ಆಗೋದಿಲ್ಲ, ಶಿಕ್ಷಕರ ಜೊತೆ ಇರೋದು 40 ನಿಮಿಷ ಮಾತ್ರ ಹೈಯರ್ ಲೆವೆಲ್. ಆದ್ದರಿಂದ ಅದನ್ನ ನಾವು ಲಕ್ಷದಾಗಿಟ್ಕೊಂಡಿಲ್ಲ. ಶಿಕ್ಷಕರು ಹೇಳಿ, ಶಿಕ್ಷಕರು ಹೇಳಿ, ಆಗೋದಿಲ್ಲ. ಅಸಲಾಗ ಅವ್ರಿಗೆ ನಾವು ಕಲಿಸ್ಬೇಕಾದ್ರೆ ಕೆಲವೊಂದು ಟೀಚಿಂಗ್ ಏಜ್ ಕೂಡ ನಾವು ಇಲ್ಲಿ ಮಾಡ್ಕೊಂಡು ಬಂದದ. ಓದ್ಲಿಕ್ಕೆ ಬರಲಿಕ್ಕೆ ಬರೋದಿಲ್ಲ, ಮಾತಾಡ್ಲಿಕ್ಕೆ ಬರೋದಿಲ್ಲ. ಆ ಮಗು ಮಾಡಿದಂಥ ಚಿತ್ರಗಳನ್ನು ತೋರಿಸ್ತೇನೆ. ಯಾಕಂದ್ರೆ ಎಲ್ಲರೂ ಸಮ ಇದ್ದವ್ರು ತೋರಿಸಿ ನಾವು ಏನು ಮಾಡೋದು? ನಮ್ಮ ಮುಡಿ ಶಾಣೇನೇ ರೀ. ಈಗ ಒಂದು ಚಿತ್ರ ಸ್ನ್ಯಾಪ್ ಮಾಡೋದು, ಅದಲ್ಲದೆ ಮೊಬೈಲ್ನ ಕಳಿಸೋದು, ವೆರಿ ನೈಸ್, ನಾವು ಈಗ ಮಾತಾಡೋಂಗಿಲ್ಲ, ಚಲೋ, ಗುಡ್ ಮಾರ್ನಿಂಗ್ ಜಿ ಎಂ, ವೆರಿ ಗುಡ್ ಮಾರ್ನಿಂಗ್ ವಿ ಜಿ ಎಂ, ಸಪ್ತಾನ ಆರ್ ಐ ಬಿ ಬರಂಗಿಲ್ಲ. ಹಂಗಾದ್ರೆ ಇಲ್ಲಿ ಯಾವ ಮಗುಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬರೋದು? ದೀಸ್ ಆರ್ ದಿ ಥಿಂಗ್ಸ್. ಇದನ್ನ ಏನು ಅನಾಲಿಸಿಸ್ ಮಾಡ್ತಾ ಇಲ್ಲ, ಬರೀ ಪಿಕ್ಚರ್ ತೋರಿಸ್ತಾ ಇದೆ. ಅದಕ್ಕೆ ನಿಮ್ಮ ಸ್ಕೂಲಲ್ಲೂ ಕೂಡ ನಿಮ್ಮ ಪ್ರಿನ್ಸಿಪಾಲ್ ಭಾಳಷ್ಟು ಆ್ಯಕ್ಟಿವ್ ಇದ್ದಾರೆ. ಎವ್ರಿ ವೀಕ್ ನಿಮ್ಮ ಮಕ್ಕಳು ಏನು ತೆಗೆದ್ರೂ ಅದು ಕಳಿಸ್ಕೊಡ್ರಿ, ಇಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ಅವ್ರೊಂದು ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ನಿಮ್ಮ ಮಕ್ಕಳಲ್ಲಿ ಇರೋ ಟ್ಯಾಲೆಂಟ್ ಇನ್ನು ಉಳಿದ ಮಕ್ಕಳು ನೋಡಲಿಲ್ಲ. ದೀಸ್ ಆರ್ ದಿ ಥಿಂಗ್ಸ್. ಇದು ಇಂಥ ವೇಸ್ಟ್ ಮಾಡೋದು ನಾಟ್ ಲೆಸ್ ದ್ಯಾನ್ 300 ಪಿಕ್ಚರ್ಸ್. ನಾನು ಕೆಲವು ತೊಗೊಂಡು ಬಂದೇನೆ ಅಷ್ಟ. ಅಂದ್ರೆ ಇಂಥ ಟ್ಯಾಲೆಂಟ್ ಇರ್ತದೆ, ನಾವು ನೋಡೋದೇ ಇಲ್ಲ, ಬೈದು ಬಿಡ್ತದೆ. ನಿಮಗೆಂತ ಇರ್ತದೆ, ನೀವು ಮುಟ್ಟಬೇಡ ಹಿಂಗದೇ ಅದೇ ನಮ್ದು. ಆ ಶಬ್ದ ಕಡಿಮೆ ಮಾಡಬೇಕು. ಇದನ್ನು ನಾನು ಇನ್ನು ಕೆಲವು ತೋರಿಸ್ತೇನೆ. ನಮ್ಮಲ್ಲಿ ಕರೋನಾ ಪೀರಿಯಡ್ನಲ್ಲೇ ನಮ್ಮ ಮನೆಗೆ ಬರ್ತಿದ್ರು, ಕರೋನಾ ಪೀರಿಯಡಲ್ಲಿ ನಮ್ಮ ಮನೆಗೆ ಬರ್ತಿದ್ರು. ಆವಾಗ ಆ ಮಕ್ಕಳು ತೆಗೆದಂಥ ಪೇಂಟಿಂಗ್ಸ್ ಹೆಂಗವ ನೋಡ್ರಿ. ಸಣ್ಣ ಮಕ್ಕಳ 4-5 ವರ್ಷದ ಮಕ್ಕಳು ಅವ್ರು ತೆಗೆದ ಚಿತ್ರಗಳಿವೆ. ಸಿ ಬಟರ್ಫ್ಲೈ, ವಲ್ಚರ್, ಫಿಶ್, ವಾಲ್ ಲಿಜಾರ್ಡ್. ಇದನ್ನ ತೆಗೆದಾಗ ಆ ಮಗು ಏನು ಪ್ರಶ್ನೆ ಕೇಳ್ತಾನೆ ಹೇಳ್ತಾನೆ, ವೆರಿ ಇಂಟ್ರೆಸ್ಟಿಂಗ್ ಸರ್, ಇದನ್ನ ತೆಗೆದಲ್ರಿ ವಾಲ್ ಲಿಜಾರ್ಡ್ ಹೆಂಗೆ ಡಿಸ್ಪ್ಲೇ ಮಾಡ್ಬೇಕು ಸರ್? ನಾನು ಹೆಂಗೂ ಡಿಸ್ಪ್ಲೇ ಮಾಡೋದು ಸರ್, ಹಿಂಗೆ ಮಾಡಿದ್ರಿ. ಎಸ್ ಹೌದನ್ರಿ ಸರ್, ಹಿಂಗೆ ಮಾಡಿದ್ರಿ. ಎಸ್ ಸರ್, ಹಿಂಗೆ ಮಾಡಿದ್ರಿ. ಎಸ್ ಆ ಮಗು ಏನು ಖುಷಿ ಪಡ್ತು ಗೊತ್ತಾ, ಹೆಂಗೆ ಹಚ್ಚಿದ್ರು ಕರೆಕ್ಟ್ ಆಗ್ತದೆ. ನಮಗದು ಮಾತಿಲ್ಲ, ಆ ಮಗುವಿನಲ್ಲಿರುವಂಥ ಪರಿವರ್ತನೆ ಏನದಲ್ಲ ಭಾಳ ದೊಡ್ಡ. ನಮಗದು ಗೊತ್ತಾಗೋದಿಲ್ಲ, ಬರೀ ಹೆಂಗೆ ಹೆಂಗಾರ ಹಚ್ಕೊ ಹೋಗ, ನಾವು ಹಿಂಗೆ ಹೇಳ್ತೀವಿ. ಯಾಕಂದ್ರೆ ನಮ್ಗೆ ಗಡ್ಬಿಡಿ ಭಾಳ ಅದ. ಮಕ್ಕಳ ಜೊತೆ ಖುಷಿಯಿಂದ ಮಾತಾಡ್ರಿ. ಹಂಗಾರ ಇದು 4th and 5th ಸ್ಟ್ಯಾಂಡರ್ಡ್ ಹೆಂಗೆ ಮಾಡಿದ್ವಿ ಅನ್ನುವಂಥದ್ದು
ದೇಶಮುಖ ಸರ್ ಇದ್ದಾರ ಅವರು ನಾನು ಮಾಡಿದ್ದನ್ನ ನೋಡಿದ ಮೇಲೆ ಅವರು ಹಂಗ ಸುಮ್ಮನೆ ಕೂಡಲಿಲ್ಲ ಸಮ ಸ್ಲಮ್ ಏರಿಯಾದಲ್ಲಿ ಕೆಲವು ಹುಡುಗರಿಗೆ ನಾವು ಎಕ್ಸ್‌ಪರಿಮೆಂಟ್ಸ್ ಮಾಡೋಣ ಸರ್ ಅಂದ ಸ್ವತಃ ಅವರು ಖರ್ಚು ಮಾಡಿ ಇದು ಬುಕ್ ರೆಡಿ ಮಾಡಿದ್ರು ಅದರದ್ದು ಹೆಂಗ ಮಾಡಿದ್ವಿ ಯಾಕೆ ಮಾಡಿದ್ವಿ ಏನು ಬಿಡ ಕತೆ ಅವರು 26 ಪಿಕ್ಚರ್ ತೆಗಿತಾರೆ ಇಷ್ಟು ತೆಗಿತಾರೆ ಅದು ಜೊತೆಗೆ ಎ ಬಿ ಸಿ ಡಿ ಕಲಿತಾರೆ ಹಾಗಾದ್ರೆ ಏನ್ ಕಲಿತಾರ ಎ ಬರಿತಾ ಹೋಗ್ತಾನ ಇದು ಅಬ್ಸ್ಟ್ರಾಕ್ಟ್ ಪಿಕ್ಚರ್ ಎ ಎಲ್ಲದ ಅದನ್ನ ಫಿಲ್ ಅಪ್ ಮಾಡಬೇಕು ಐದ ಕಲರ್ ಆ ಪೆನ್ಸಿಲ್ ಆ ಸಮ್ಥಿಂಗ್ ಫಿಲ್ ಅಪ್ ಮಾಡಿದ ಕೂಡ ಎಲಿಗೇಟರ್ ಆಗಿಬಿಡುತ್ತೆ ವಾವ್ ನಾನು ಎಲಿಗೇಟರ್ ಅಂದ್ರೆ ಹೆಂಗ ಅದ ಕಾಣಿಸ್ತಾ ಎ ಹೆಂಗ ಬರಿಬೇಕು ಗೊತ್ತಾಗ್ತ ಈ ಪಿಕ್ಚರ್ ರೆಡಿ ಆದ್ಮೇಲೆ ನೆಕ್ಸ್ಟ್ ಡೇ ಬಿ ಬಿ ಪಿಕ್ಚರ್ ಕೊಡ್ತೀವಿ ಇದು ಬಿ ಅಂತ ಬರಿತಾ ಹೋಗ್ತಾನೆ ಮೊದಲು ಹೆಂಗ ಅದ ಸ್ಟ್ರಕ್ಚರ್ ನಂತರ ಬಿ ಎಲ್ಲದ ಅಲ್ಲಿ ಫಿಲ್ ಅಪ್ ಮಾಡ್ತಾನೆ ಬಟರ್ಫ್ಲೈ ದೆನ್ ಬಿ ಫಾರ್ ಬಟರ್ಫ್ಲೈ ಗೊತ್ತಾಗ ಹಂಗ ಸಿ ಅಂದ್ಕೊಳ್ಳಿ ಕ್ಯಾಟ್ ಆಗ್ತದೆ ಡಿ ಅಂದ್ಕೊಳ್ಳಿ ಡಾಗ್ ಆಗ್ತದೆ ಇ ಅಂದ್ಕೊಳ್ಳಿ ಎಲಿಫೆಂಟ್ ಆಗ್ತದೆ ಅದು ಎಲಿಫೆಂಟ ಮೊದಲು ಕಾಣೋದಿಲ್ಲ ಅವನು ಇಲ್ಲಿ ಏನು ಕಾಣೋದಿಲ್ಲ ಅವನು ಬಟ್ ಇ ಬರೆದ ಮೇಲೆ ಇ ಎಲ್ಲೆಲ್ಲದ ಅಲ್ಲಿ ಫಿಲ್ ಅಪ್ ಆ ಕಾಲಮ್ನ ಫಿಲ್ ಅಪ್ ಮಾಡಿದ ಕಂಪ್ಲೀಟ್ ಫಿಲ್ ಅಪ್ ಮಾಡಿದ್ರೆ ಎಲಿಫೆಂಟ್ ಆಗ್ತದೆ टोटल और फर्स्ट स्टैंडर्ड गए 26 पिक्चर्स को पुस्तक हम रेडी मार्क करते हैं यार खुशी पड़ता है ना इधर तंद हमें तंद अंदर हैंग मार देखो अनुदान और आइडिया कोटर देश में कैसा फर्स्ट पेज नल ले कल से तो मास्टर फोटो हटते हैं वो अपन तो फोटो हटते हैं हुड़गन फोटो हटते हैं याव शाली अंत बरी री अष्टाल आ हुड़ग हेतन लाइन बेको अंदे पेज नंबर 12 12 पेज तगी अंदर फस्ट स्टैंडर्ड बुक रेफर हेंग विषय बेमेल आ पेज हेंग तगीतार गोतवा फस्ट स्टैंडर्ड पुस्तक रेडी आगे पुस्तक यार प्रेजेंट सालीवर को रख हाँतारे और बर्थडे प्रेजेंट आव यार कोटार इवन प्रेजेंटेड बाय और पूर्ण हेसर हाक रही ಇದ ಐಡಿಯಾ ದೇಶಮುಖ ಸರ್ ಪಿಕ್ಚರ್ ನ ತಗಿಬಹುದು ಇದು ಇಂಪ್ಲಿಮೆಂಟ್ ಮಾಡಬೇಕು ಅವರ ಮಕ್ಕಳು ಇದ್ದಾರೆ ಅಂದ್ರೆ ಅವರ ಪಾಲಕರು ಅಂದ್ರೆ ಇಡಿ ಸಮಾಜಕ್ಕೆ ಪಾಲಕರು ಟೀಚರ್ಸ್ ಕೂಡ ಏನ್ರ ಮಾಡೋಣಲ್ಲ ಇವತ್ತು ಈ ಕಾಪೀಸ್ ಇಲ್ಲ ಕೊರೋನಾ ಪಿರಿಯಡ್ ಒಳಗೆ ಒಂದ ಹೊಡತಕ್ಕೆ ಹೋದು ನಿಮ್ಮ ಮೇಡಂ ಅವರ ಮನೆ ಬಂದಾಗ ಕೇಳಿದಾಗ ಅದನ್ನೆಲ್ಲ ಹುಡುಕ್ಯಾಡ ಕೊನೆಗೆ ಒಂದು 10 ತಗೊಂಡು ಬಂದೇನೆ ಅಂದ್ರೆ ಅವರು ಕಳಕಳಿ ಅಷ್ಟು ನೋಡಿದ್ರೆ ನಮ್ಮ ಹುಡುಗರು ಬೇಕು ನಮ್ಮ ಪಾಲಕರು ಎಸ್ ಅಂತಾರೆ ಇದರಿಂದ 12 26 ಪ್ರಾಣಿಗಳ ಹೆಸರುಗಳು ಗೊತ್ತವ ವಿಚ್ ಇಸ್ ದಿ ಸ್ಮಾಲೆಸ್ಟ್ ಬರ್ಡ್ ಇನ್ ದಿ ವರ್ಲ್ಡ್ ಹಮ್ಮಿಂಗ್ ಬರ್ಡ್ ಹೌದನ್ರಿ ಹೇಳಿ ಬಿಡ್ತಾರ ಅವರು ಹಮ್ಮಿಂಗ್ ಬರ್ಡ್ ಎಚ್ ನಾ ತಗಿತೀನಿ ಸೋ ಮೆನಿ ಥಿಂಗ್ಸ್ ತಗಿತಾರೆ ಅಂದ್ರೆ ಇಂಡೈರೆಕ್ಟ್ಲಿ ಅವರು ಎಷ್ಟೆಲ್ಲ ಕಲಿತಾರೆ ಇದು ಒಂದು ಭಾಗ ಇನ್ನೊಂದು ಭಾಗದೊಳಗ ಕ್ರಿಯೇಟ್ ಹೆಂಗ್ ಮಾಡಬೇಕು ಅಂದ್ರೆ ಪೇಪರ್ ನೋ ನಾವು ಈ ರೀತಿ ಮಾಡಿ ಪೇಪರ್ ನಂಗೂ ಮಾಡಬಹುದು ಕಾರ್ಡ್ ಇರಬೇಕು ಅಂತ ಇಲ್ಲ पेपर अद्वन पिक्चर्स कटमती इट का उड़े कलर होते अल्ली स्कूल एक्सपेरिमेंट इट एक्सलेंट भाग हमिंग बर्ड अंत बरद स्मॉलेस्ट बर्ड इन द वर्ल्ड इन मिड अमेरिका मैक्सिको टू कैनडा 500 किलोमीटर ट्रैवल माइग्रेशन 500 किलोमीटर इत ಈ ಬುಕ್ ರೆಡಿ ಆತಲ್ರಿ ಇದೆ ಪಿಕ್ಚರ್ ಅವ ತಗದನ ಕಂಟೆಂಟ್ ನೀವು ಕೊಟ್ಟಿರಿ ಸರ್ ಅದನ್ನ ನೋಡ್ತಾರ ಈ 26 ಪಿಕ್ಚರ್ ಹಿಂಗ ಇಟ್ಟಾಗ ಏನ್ ವಂಡರ್ಫುಲ್ ಆಗ್ತ ಹೇಳ್ರಿ ಹೌದನ್ರಿ ಇವಿಷ್ಟನ್ನ ಹಿಂಗ ಮಾಡ್ತಾ ಹೋಗ್ತಾನೆ ಇಲ್ಲಿ ಮೇಲ್ಗಡೆ ಬರಿತೀವಿ ಪಿಕ್ಚರ್ ಪುಸ್ತಕ ಆಗೋತ 26 ಪೇಜ್ ಇಂದ फस्ट स्टैंडर्ड बुक बरतान नावे कल नान मूव पुस्तक बरदी तक ऐन नम क्लास वन इयर तक हूँ बरत अब इन भाग कास्टली बट इज म्यूजिकल इंस्ट्रूमेंट कल्पना म्यूजिकल इंस्ट्रूमेंट हम ವಿ ಶೇಪ್ ಕಟ್ ಮಾಡ್ತೀನಿ ಇಲ್ಲೊಂದು ಕಟ್ ಮಾಡ್ತೀನಿ ಇಲ್ಲೊಂದು ಕಟ್ ಮಾಡ್ತೀನಿ ನೌ ದ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ ಇಸ್ ರೆಡಿ
ಮುಗಿತಿದೆ ಒಂದು ನಿಮಿಷ ಕೂಡ ತಗೊಳ್ಳಿಲ್ಲ ಹಾಗಾದ್ರೆ ಹೆಂಗ ಆಗ್ತದೆ ನೋಡೋಣ ಚೇಂಜ್ ಏನಾಗ್ತದೆ ನೋಡೋಣ ಅಲ್ವಾ ಇದು ಲೆಂಗ್ತ್ ಹೆಚ್ಚು ಕಡಿಮೆ ಆದ್ರೆ ಏನಾಗ್ತದೆ ನೋಡೋಣ हुड़गर कल मेले हुड़गर ऐन गल एक्सलेंट हम क्रियेट फ्लूट हिंग इले टू थ्री फोर फाइव सिक्स नम बेस हाइस मेले वैद मुझे आव फील हाइस वैद मु वायलिन स्ट्रिंग उद्दित मैलिंग फस्ट सणर मार्तन डिस्टेंस सितार कूड़ा अस्ट मेले लेंथ ना लेंथ कड़ी मे प्रेस हुडुगरिगे तोर्सिबिड्रे ना हुड़गर एक्सरसाइज को सैकल खाली सैकल खाली गोत इूतवा इंद इवे तंती हाक हिंग तक इंद हाक इक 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 इटिबिड ना म्यूजिकल इंस्ट्रूमेंट इज रेडी इन हुड़गर है मरदे स्वप्प एस्ट ब्यूटिफुल बर्स गा तक बंद सर स्ट्रिंग हमें ding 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 ting ting ding ding ting ding ting ogun re ella na beka sara hudugur maadu nod bitra namu eshtu ananda aagta gotta bare sound idu vibrations less than 5 decibels and more than 300 decibels is quite constant varada padthi avantana yen helpana helbidi अरे मकलिक्री सौंड मेले माता ना सैंस कर्क म्यूजिक इंस्ट्रूमेंट भारत चालू वाज फस्ट नम हूड़ फस्ट रैंक हम बंद सूपर युआर एक्सलेंट पेरेंट्स एक्सलेंट पेरेंट्स बट ना सिलेबस बेड्र इन तोड़ इन वन आर टू तोरसी आम डिस्कशन इधर फ्लैनल क्लॉक मनियो फ्लैनल क्लॉक मीटर तक अरबी बेद अरबी को कॉस्टली अरबी को नूर सवि रही ऐन इपत् रूपये मैक्सीम मूव फ्लैनल क्लॉक इन हाँ मन ऐन मलि हूड़ बैड ऐन हाँ ऐन ज्योमेट्री कल टीचर क्लास नौ ज्योमेट्री कल सर्कल ट्रैंगल हूँ रे पिरामिड ऐन हड़ते हैं अंत बरी इोड़ी थिंग यहाँ मद्ल निम तलेगेन बंत गोत नग अद हित हमिष्ट वयस कुतूहल हुडूर मुटे बड़ता सर ओके स्क्वेर ना हिंग
ಕಟ್ ಮಾಡ್ತೀನಿ ಆರೆ ಟ್ರಯಾಂಗಲ್ಸ್ ರೈಟ್ ದೆನ್ ಇದನ್ನ ಈಕ್ವಿಲೇಟರಲ್ ಟ್ರಯಾಂಗಲ್ ತರ ದಿಸ್ ಆಲ್ಸೋ ಈಕ್ವಿಲೇಟರಲ್ ಇಸ್ ಎ ರೈಟ್ ಆಂಗಲ್ ಟ್ರಯಾಂಗಲ್ ದಿಸ್ ಇಸ್ ಈಕ್ವಿಲೇಟರಲ್ ಟ್ರಯಾಂಗಲ್ ಅಂಡ್ ದಿಸ್ ಇಸ್ ಎ ಸರ್ಕಲ್ ಅಂಡ್ ರೆಕ್ಟಾಂಗಲ್ ಅಂಡ್ ದಿಸ್ ಆಲ್ಸೋ ರೆಕ್ಟಾಂಗಲ್ This is a half circle. Then this is a half circle perimeter. Then this is star. And this is parallelogram. This diagram is the Kanishtha Paksha. Kanishtha. One Yernur picture. In Talak Barlila. Geometry. ಇಸ್ ಹಾಫ್ ಸರ್ಕಲ್ ಇಸ್ ಎ ರೈಡ್ ಡೈಮೀಟರ್ ಇದು ಹಂಗೆ ಹೊಡೆದ ಹೊಡಿತೀವೋ ಅಂತ ಅನ್ಕೋ ಏನಾರ ಹೌದನ್ರಿ ಇದರಿಂದ ಪಿಕ್ಚರ್ ಎಷ್ಟು ಮಾಡ್ಬೋದು ತುಂಬ ಪಿಕ್ಚರ್ ಮಾಡ್ಬೋದು ಇದನ್ನ ಆ್ಯಕ್ಚುಲಿ ನಮ್ಮ ಹುಡುಗರು ಕಲಿಸ್ಬೇಕಾದ್ರೆ ಸ್ಲಮ್ ಏರಿಯಾದಲ್ಲಿ ಇವನ್ನ ಎಕ್ಸ್ಪೆರಿಮೆಂಟ್ ಮಾಡಿದ್ರು ತುಂಬ ಚೆನ್ನಾಗಿ ಕಲ್ತರು ಇನ್ಸ್ಪೆಕ್ಟರ್ ಎಲ್ಲ ಯಾರು ಬಂದ್ರು ಕೂಡ ಅವ್ರು ಎಷ್ಟು ಆನ್ಸರ್ ಎಷ್ಟು ಸೂಪರ್ ಮಾಡ್ತಾರೆ ಗೊತ್ತಾ ಅನ್ನ ಇಕ್ಕಿದ್ರೆ ಈಗಿದು ಸ್ಕ್ವೇರ್ ಹಿಂಗಿಟ್ರೆ ಮತ್ತೆ ಡೈಮಂಡ್ ಅಲ್ಲ ಸ್ಕ್ವೇರ್ ಆಲ್ ಸೈಡ್ಸ್ ಆರ್ ಈಕ್ವಲ್ ಅಂಡ್ ಆಲ್ ಆಂಗಲ್ಸ್ ಆರ್ 90 ಆರ್ ನಾವು ಡೈಮಂಡ್ ಹಿಂಗೆ ನೋಡಿದ್ರೆ ಎಷ್ಟು ಡೈಮಂಡ್ ಅಂತೀವಿ ಡೈಮಂಡ್ಗೂ ಸ್ಕ್ವೇರ್ ಡಿಫ್ರೆನ್ಸ್ ಏನು ಡೈಮಂಡ್ ಅಲ್ಲ ಆಲ್ ಸೈಡ್ಸ್ ಆರ್ ಈಕ್ವಲ್ ಬಟ್ ಅಪೋಸಿಟ್ ಆಂಗಲ್ಸ್ ಆರ್ ಈಕ್ವಲ್ ಎಷ್ಟು ಸಿಂಪಲ್ ಹೇಳ್ಬೋದಲ್ಲ ಓಕೆ ಇದು ರೆಕ್ಟಾಂಗಲ್ ರಿಲೇಷನ್ಸ್ ಇದ್ರ ಜೊತೆ ಹಿಂಗಿಟ್ರೆ ಏನಾಗ್ತಿದೆ ಗಾಳಿಪಟ ಹಾಗಾದ್ರೆ ಇದ್ರ ಏರಿಯಾ ಕಂಡಿಲ್ಲಿ ಬರ್ತಾನೆ ಎಷ್ಟು ಇದ್ರದ್ದು ಇದ್ರದ್ದು ಎರಡು ಕೂಡಿಸ್ಬಿಟ್ಟು ಆಯ್ತು ಒಮ್ಮೆಲೆ ಕೊಡ್ರಿ ಅದು ನಮ್ಗೆ ಆಗಿಲ್ಲ ಪೋರ್ಷನ್ ಅಂತಾರೆ ಟ್ರಯಾಂಗಲ್ ಕೊಡ್ರಿ ಮಾಡ್ತೀವಿ ಸ್ಕ್ವೇರ್ ಕೊಡ್ರಿ ಮಾಡ್ತೀವಿ ಎರಡು ಕೂಡಿಸಿದ ಇಲ್ಲ ಸಪ್ರೇಟ್ ಮಾಡ್ರಿ ಕೂಡಿಸ್ರಿ ಓಕೆ ಇದ ರಿಲೇಷನ್ ನಾನು ಇಲ್ಲಿ ಒಬ್ಬ ಹಿಂಗಿಟ್ಟು ಕೊಡ್ತೀನಿ ಇದ್ರ ಏರಿಯಾ ಕಂಡಿಡಿ ಅಂತ ಈಗೇನತ್ತ ಫಿಶ್ ಇದ ಏರಿಯಾ ನೀ ಕಂಡಿಡಿ ಗಾಳಿಪಟದ ನೀ ಕಂಡಿಡಿ ಎರಡೂ ಬೇರೆ ಯಾರ್ರಿ ಅಂತ ನಾವು ಎರಡು ಬೇರೆ ಮಾಡಿ ಕೂಡಿಸ್ದಾಗ ಎರಡು ಒಂದು ಅಂತ ಗೊತ್ತಾಗ್ತಲ್ಲ ನಮಗ್ ಗೊತ್ತಾಗೋದಿಲ್ಲ ನಾವು ಹೇಳ್ಬಿಡ್ತೀವಿ ನಮ್ಗೆ ಯಾಕಂದ್ರೆ ಈಗ ಗೊತ್ತದ ಹುಡುಗರಿಗೆ ಥಿಂಕ್ ಮಾಡಿ ಕೊಡು ಓಕೆ ಈಗ ಇದನ್ನ ಇಲ್ಲಿ ತಂದಿಟ್ರೆ ಏನತ್ತ ಹಂಗಾರೆ ಇದನ್ನ ನಾವು ಹುಡುಗ ಹಿಂಗ್ ಹಚ್ತಾನ ಏನತ್ತ ಜ್ಯೋತಿ ಪ್ರಣತ ಹೌದನ್ರಿ ಈಗ ಇದನ್ನ ಎರಡು ತುಂಡು ಮಾಡಿದ್ನಾರ ಅದಕ್ಕೆ ಹಾಫ್ ಡಿ ಇಂಟು ಎಚ್ ಅಂತ ಹೇಳಿ ಕಾರಣ ಇದ್ರ ಹಾಫ್ ಅದ ಇದೆ ಅಂದ್ರೆ ಅದನ್ನ ಹಿಂಗಿಟ್ರ ಏನ್ರಿ ಈಗ ಮೌಂಟನ್ ಎರಡು ಲಂಬ ಕೋನಗಳು ಒಂದರ ಕತೆಗೆ ಬಂದು ಇರುತ್ತವೆ ಯಾವನೇ ಇರೋದಿಲ್ಲ ಈಗಿದೆ ಸರ್ಕಲ್ ಇಲ್ಲಿಟ್ರೆ ಮತ್ತೆ ಸನ್ ಇಸ್ ಇಟ್ ಸನ್ರೈಸ್ ಆರ್ ಸನ್ಸೆಟ್ ಭಾಳ ನಮ್ಗೆ ಗಪ್ಪ ಅದು ಯಾಕೆ ಏನದನ್ನ ಯಾರಿಗೆ ಗೊತ್ತಾಗಿ ಏನ್ ಬರ್ದಾರ ನೋಡಿ ಯಾರು ಯಾವ್ದು ನೋಡಿರಿ ಅದು ನಾನು ಎರಡೂ ನೋಡಿಲ್ಲಪ್ಪ ಏನ್ ಮಾಡ್ಬೇಕು ಬುಕ್ ನೋಡ್ಬೇಕು ಯಾಕಂದ್ರೆ ಲಘು ಹೇಳಂಗಿಲ್ಲ ಮ್ಯಾಲೆ ಬಂದ್ಬಿಟ್ಟಿರ್ತ ಸಂಜೆ ಅದು ಟಿ ವಿ ಮುಂದೆ ಕೂತಿರ್ತಿ ಸನ್ಸೆಟ್ ನೋಡಂಗಿಲ್ಲ ಮತ್ತೆ ಹ್ಯಾಂಗ ಇನ್ ಮ್ಯಾಲ ಸಾಲಿ ಒಳಗಿನ ಕರ್ಕೊಂಡು ಹೋಗ್ಬೇಕು ಇವತ್ತ ಪ್ರಾಕ್ಟಿಕಲ್ ಸನ್ಸೆಟ್ ನೋಡೋದದ ಅದಕ್ಕೆ ಪಾಲಕರು ಆರು ಗಂಟೆಗೆ ಬಂದು ಕರ್ಕೊಂಡು ಹೋಗ್ಬೇಕು ಹಿಂಗು ಸನ್ಸೆಟ್ ತೋರಿಸ್ತಾರಂತ ಸಾಲ್ಯಾಗ ಇದು ಅದ ರೀ ಇವತ್ತ ನೀವೇನು ಆಶ್ಚರ್ಯ ಕೊಡೋ ಕಾರಣ ಇಲ್ಲ ಸಿಟಿ ಒಳಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಲ್ಲ ಹೌದನ್ರಿ ಆ ಸನ್ರೈಸ್ ಸನ್ಸೆಟ್ ನೋಡ್ಲಿಕ್ಕೆ ಕರ್ಕೊಂಡು ಹೋಗ್ಬೇಕು ಆಶ್ಚರ್ಯ ಇಲ್ಲ ಓಕೆ ಈಗಿದ್ರೂ ನಾನು ಹಿಂಗಿಟ್ಟೆ ಇದು ಕೆಳಗಿದ್ದನ್ನು ಹಿಂಗಿಟ್ಟರೆ ಏನಿದೆ ಟ್ರೀ ವೆರಿ ಗುಡ್ ಈಗಿದ್ರೂ ನಾನು ಹಿಂಗ್ ಮಾಡಿ ಇದನ್ನ ಹಿಂಗಿಟ್ಟರೆ ಈಗೇನಾಗ್ತಿದೆ ಆರೋ ಮಾರ್ಕ್ ಯಾಕೆ ಆರೋ ಮಾರ್ಕ್ ಇದೆ ಇದು ಆರೆಂಜ್ ಅದ ಅದು ಗ್ರೀನ್ ಅದ ಅದಕ್ಕೆ ನಿಮಗೆ ಕಲ್ಪನ ಇದು ದಿಸ್ ಇಸ್ ಟ್ರೀ ದಿಸ್ ಆರೋ ಮಾರ್ಕ್ ಕಲರ್ಸ್ ಕೂಡ ನೀವು ಐಡೆಂಟಿಫೈ ಹೆಂಗ್ ಮಾಡ್ತೀರಿ
ಹೌದ್ರಿ ನಮ್ಮ ಮನೆಗೆ ಬಂದಿತ್ತರಿ ಶಿರಾ ಮಾಡಿನಿ ಅದಕ್ಕೆ ತಿನ್ನೋ ನೀಲಿ ಬಣ್ಣ ಹಾಕಿದ್ರೆ ಯಾರು ತಿನ್ನೋದಿಲ್ಲ ಗೊತ್ತಾ ಡೌಟ್ ಸರ್ ಅದು ಏನ್ರಿ ಅದು ನೀವು ಬರ್ತೀರಿ ಅಂತ ಸ್ಪೆಷಲ್ ಮಾಡಿನಿ ತಿನ್ನ್ರಿ ಶಿರಾ ಅದು ನಮ್ಮದು ಅಪ್ಪ ಅಪ್ಪತ್ರಿ ಅಂತ ಹೇಳಿ ಇನ್ನೊಬ್ಬರು ನೀ ತಿನ್ನ್ರಿ ಇಲ್ಲಿ ಅದೇನ ಡೈಬಿಟಿಸ್ ಅಂತ ಹೇಳ್ರಿ ಸುಳ್ಳೆ ಮತ್ತೆ ನೀ ತಿನ್ನ್ರಿ ಇಲ್ಲ ಅದು ನಮ್ದು ಏನಾಗಿದೆ ಅಂದ್ರೆ ನಿನ್ನ ಊಟ ಹೊತ್ತು ಹೆಚ್ಚಾಗಿ ಸುಳ್ಳೆ ಬ್ಲೂ ಕಲರ್ ಹಾಕಿದ್ದಕ್ಕೆ ಅದು ಇಂಟ್ರೆಸ್ಟಿಂಗ್ ಅದ ಹಾಕಿ ಬಿಡ್ತೇನೆ ಅಂದ್ರೆ ಇಲ್ಲಿ ನೆಕ್ಸ್ಟ್ ಇದನ್ನ ನಾನು ಹಿಂಗೆ ತಗೊಳ್ತೀನಿ ಇದನ್ನ ಒಂದ ಕೊಟ್ಟಾಗ ಏರೋ ಮಾಡ್ತೇನೆ ರೀ ನಾನು ಹಿಂಗೆ ಎರಡು ಹಚ್ಚಿದ್ರೆ ಏನಾಗ್ತದೆ ನೋಡ್ರಿ ಹಿಂಗೆ ಇವನು ಎರಡು ಹಚ್ಚಿದ್ರೆ ಏನಾಗ್ತದೆ ಏನಾಯ್ತಾ ಗುಡಿಸ್ಲ बुक्न सत्य सन् ಅಂದ್ರೆ ಇದನ್ನ ಈಗ ಇದನ್ನ ತಗೊಳ್ಳಿ ಓಕೆ ಇನ್ನ ತಗೊಳ್ಳಿ ಓಕೆ ಈಗ ಇದನ್ನ ನಾನು ಹಿಂಗಿಟ್ಟೆ ಇಸ್ ದಿ ಸನ್ ಆರ್ ಮೂನ್ 100% ರಿಲೇಶನ್ಸ್ ನೋಡಿದ್ರೆ ಚಿಕ್ಕದ ಆದ್ಮೇಲೆ ಇದು ಕಪ್ಪಾಗಿದೆ ಆದ್ಮೇಲೆ ಇದು ಚಂದ ರಿಲೇಶನ್ ಅಂದ್ರೆ ಇದನ್ನ ಹಾಫ್ ಸರ್ಕಲ್ ನಾನು ಹಿಂಗಿಡ್ತೀನಿ ಹಿಂಗಿಟ್ಟ ಇದು ಮನೆನೂ ಹೊತ್ತು ಚಂದಪ್ಪನ ಹೊತ್ತು ಒಂದು ಹುಡುಗಿನ ಕೈ ಮಾಡಿ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೌ ಐ ವಂಡರ್ ವಾಟ್ ಯು ಆರ್ ಹೌದಲ್ರಿ ಅಂದ್ರೆ ಹುಡುಗರಿಗೆ ಜಿಯೋಮೆಟ್ರಿಕಲ್ ಫಾರ್ಮ್ಸ್ ಇಂದ ಈ ರೀತಿ ನಾವು ಕಲಿಸಿದೀವಿ ಹೌದಲ್ರಿ ಬುಕ್ಕನಾಗಿರ್ಬೇಕ ಮಕ್ಕಳು ಎಷ್ಟೊತ್ತು ಆಡ್ತಾರ ಗೊತ್ತಾ ಏರಿಯಾ ಕಂಡು ಹಿಡಿದು ಎಸ್ ಬೇಕಾದಷ್ಟು ಕಾಂಪ್ಲಿಕೇಟೆಡ್ ಇರಲಿ ನಮ್ಮಲ್ಲಿ ಸ್ಲಮ್ ಏರಿಯಾ ಹುಡುಗರಿಗೆ ಸೋ ಮೆನಿ ಪೀಪಲ್ಸ್ ವರ್ಲ್ಡ್ ಫೇಮಸ್ ಸೈಂಟಿಸ್ಟ್ ಆಗ್ಯಾರ ಗಿನ್ನೆಸ್ ರೆಕಾರ್ಡ್ ಹೆಂಗ್ ಮಾಡ್ತಾರ ಗೊತ್ತಾ ಅವ್ರಿಗೆ ಮೊದ್ಲು ಥಿಂಕ್ ಮಾಡ್ಲಿಕ್ಕೆ ಕೊಡ್ರಿ ನಾವು ಹಂಗ ಮಾಡಂಗಿಲ್ಲ ಬುಕ್ ನಾಗದಾನು ಥರ್ಡ್ ಚಾಪ್ಟರ್ ಇತ್ತು ಫೋರ್ತ್ ಚಾಪ್ಟರ್ ನಾಗದಾನು ಕಲ್ಸಿದೀನಿ ಯಾಕೆ ಕಲ್ಸಿಲ್ಲ ಕೊರೋನಾ ಇದ್ದ ನಾಲ್ಕು ನಡಿ ಚಾಪ್ಟರ್ ಇಲ್ಲ ನಡೀತದೆ ಕಲಿಸ್ತ ಪಾಸ್ ಗುಡ್ ನಾಲೆಜ್ ಇಸ್ ಡಿಫ್ರೆಂಟ್ ಅಂಡ್ ನಿಮ್ ಮಾಸ್ ಬೇರೆ ಅಂದ್ರೆ ಇಲ್ಲಿ ಪ್ರಶ್ನೆ ಎಸ್ ಅಂದ್ರೆ ಇಲ್ಲಿ ಪ್ರಶ್ನೆ ಬಹಳ ಇಂಟ್ರೆಸ್ಟಿಂಗ್ ಇವ್ರ ಜೊತೆ ನನ್ನ ಹುಡುಗರು ಹೆಂಗ್ ಕೇಳಿದ್ರು ಅದ್ರ ಪರಿಣಾಮ ಏನ್ ಕ್ರಿಯೇಟ್ ಆತು ಅನ್ನೋದು ಒಂದು ಎಕ್ಸಾಂಪಲ್ ತಗೊಳ್ತೀನಿ ನನ್ನ ಮಗಳು ಬಾಲ್ವಾಡಿಗೆ ಹೋಗ್ತಿದ್ದ ಬಾಲ್ವಾಡಿಗೆ ಹೋಗ್ತಿದ್ದ ಶನಿವಾರ ದಿವಸ ಕರ್ಕೊಂಡು ಬಂದೆ ಟೀಚರ್ ಇಷ್ಟು ಬೆಸ್ಟ್ ಇದ್ರು ನಾವ್ ಪಾಲಕರು ಒಮ್ಮೆ ಸ್ಕೂಲ್ ಬಿಟ್ಟು ನಾನು ಒಂದು 10 ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ ಅವ್ರು 10 ನಿಮಿಷದಾಗ ಅವ್ರ ಕಥೆ ಹೇಳ್ತೀನಿ ಅವ್ರ ತಕ್ಕಿಗೆ ನರಿ ಮತ್ತು ಒಂಟೆ ಕಥೆ ಹೇಳಿದ್ರು ಕಥೆ ಮುಗಿತ ಕರ್ಕೊಂಡು ನೋಡೆ ಪಾಪ ಒಂಟೆ ಹೆಂಗಿರ್ತದ ಅಂದ ನಾನು ಹೇಳ್ತಾ ಇರೋದ 30 ವರ್ಷ ಹಿಂದಿನ ಕಥೆ 30 ವರ್ಷ ಹಿಂದೆ ಹೆಂಗಿರ್ತದ ಮನೆಗೆ ಬಂದು ತೋರ್ಸ್ತೀನಿ ಬಾ ಅಂದೆ ಮನೆಗೆ ಬಂದ ಕೂಡಲೇ ಒಂಟೆ ಚಿತ್ರ ತಗ ತೋರ್ಸಿ ಒಂಟಿ ರೀತಿ ಇರ್ತದ ಒಂಟೆ ಚಿತ್ರ ತಗ ತೋರಿಸಿದೆ ಒಂಟಿ ಹೆಂಗಿರ್ತದ ಹಿಂಗ್ ದುಬ್ಬಿರ್ತದ ಹೆಂಗಿರ್ತದ ನಂತರ ಇಲ್ಲಿ ಕಿವಿ ಇರ್ತಾವ ನಂತರ ಇಲ್ಲಿ ಹಿಂಗಿರ್ತದ ಇದನ್ನೆಲ್ಲ ತಗ ತೋರಿಸಿದೆ ನಾನು ಹಿಂಗಿರ್ತದ ನಂತರ ಇಲ್ಲಿ ಹೊಟ್ಟಿರ್ತದ ನಂತರ ಇಲ್ಲಿ ಹಿಂಗ್ ಕಾಲಿರ್ತದ ಎಲ್ಲ ತೋರಿಸಿದೆ ನಾನು ಯಾಕಂದ್ರೆ ಚಿತ್ರ ಬರ್ತೈತೆ ತೆಗಿಲಿಕ್ಕೆ ತೆಗೆ ತೋರಿಸಿದೆ ಆದ್ರೆ ಆಕೆ ಪ್ರಾಬ್ಲಮ್ ಹಂಗ ಉಳಿದ್ಬಿಡುತ್ತೆ ಆಕೆ ಏನ್ ಕೈಯಲ್ಲಿ ಗೊತ್ತಾನ ನಾ ಇಲ್ಲಿ ಕಣ್ಣು ತೋರಿಸಿದ್ರೆ ಆಕೆ ಏನ ಇಲ್ಲಿ ಗೊತ್ತಾ ಪಾಪ ಒಂಟಿ ಒಂದ ಕಣ್ಣಿರ್ತ ನಾನು ಇಲ್ಲ ಏನಿರ್ತವಲ್ಲ ಮತ್ತೆ ಇನ್ನೊಂದು ಎಲ್ಲಿ ಅದ ಆ ಕಡೆ ಇರ್ತದ ಆಕೆ ರೂಮ್ ನ್ಯಾಗ ಹೋಗಿ ನಮ್ಮಲ್ಲಿ ಬ್ಲಾಕ್ ಬೋರ್ಡ್ ಇತ್ತು ರೂಮ್ ನ್ಯಾಗ ಹೋಗಿ ಒಂಟಿನ ಕಾಣೋದಿಲ್ಲ ಕಣ್ಣೇನು ಬಂತಂದ್ರೆ ಇನ್ನೊಂದು ಸೆಂಟ್ರಿ ಕೊಡಿ ಗೊತ್ತಿಲ್ಲ ಅದ್ರ ಪರಿಣಾಮ ಏನಾಯ್ತು ಈ ಊಟ ಮಾಡ ನಾನು ಊಟ ಮಾಡಿರ್ತ ಶ್ರೇಷ್ಠರು
ನಾನು ನಿಮಗೆ ತೋರಿಸ್ತೀನಿ ಅಂದೆ ನಾನು ನಿಮಗೆ ಡೆತ್ ಹೋಗ್ತೆ ಹೆಂಗೆ ತೋರಿಸೋದು ಅವಾಗ ಟಿ ವಿ ಅವೆಲ್ಲ ಇರಲಿಲ್ಲ ಇದ್ದಿದ್ರೆ ತೋರಿಸ್ಬೋದು ಝೂಕ್ ಕರ್ಕೊಂಡು ಹೋಗಿ ಝೂ ಇಲ್ಲ ಈ ಸಮಸ್ಯೆ ತೋರಿಸ್ಬೇಕು ಹಾಗಾದ್ರೆ ಊಟ ಆದ್ಮೇಲೆ ಒಂದು ತಾಸು ಮೇಲೆ ತೋರಿಸ್ಬೇಕಂದ್ರೆ ನಾನು ನಿಮಗೆ ಹತ್ತಲಿಲ್ಲ ಎಸ್ ಅದರ ಪರಿಣಾಮ ಒಂದು ಮಗು ಪ್ರಶ್ನೆ ಕೇಳಿದಾಗ ನಾವು ಎಷ್ಟು ಜಾಣರು ಆಗ್ತೀವಿ ಅನ್ನಲಿಕ್ಕೆ ಇಲ್ಲಿ ಒಂದು ಎಕ್ಸ್ಪರಿಮೆಂಟ್ ಮಾಡಿ ಎಕ್ಸ್ಪರಿಮೆಂಟ್ ಏನು ಮಾಡಿದ್ರು ಅಂದ್ರೆ ಇದು ಪೇಪರ್ ಒಂಟಿ ಚಿತ್ರ ಕಟ್ ಮಾಡಬೇಕು ಒಂಟಿ ತೆಗಿಲಿಕ್ಕೆ ಬರ್ತಿತ್ತ ಕಟ್ ಮಾಡಿ ಒಂಟಿ ನಂತರ ಇದು ಒಂದು ಕಾಲು ಕರೆಕ್ಟ್ ಕಟ್ ಮಾಡಿದೆ ಇಲ್ಲಿ ಒಂದು ಕಟ್ ಮಾಡಿದೆ ಇದರಲ್ಲಿ ಇದನ್ನು ಸೇರಿಸಿದೆ ಇದು ಹಿಂಗೆ ನಿಲ್ಲಿಸಿದೆ ಇಲ್ಲಿ ಒಂದು ಕಣ್ಣು ಇಲ್ಲಿ ಒಂದು ಎಷ್ಟು ಕಣ್ಣು ಅವ ಎಷ್ಟು ಕಾಲವ ಆ ಮಗು ಎಷ್ಟು ಖುಷಿ ಪಡ್ತದ ನಾವು ಬರೇ ನಾಳೆ ತೋರಿಸ್ತೀನಿ ಖುಷಿ ಪಡೋದಿಲ್ಲ ಇದ್ರ ಪರಿಣಾಮ ಏನಾಗ್ತಂದ್ರೆ ಇದ್ರ ಎಕ್ಸ್ಪೆರಿಮೆಂಟ್ಸ್ ಮೇಲೆ ಸುಮಾರು 30 ಅನಿಮಲ್ಸ್ ಅನ್ನು ಕಟ್ ಮಾಡಿದೆ ದಿಸ್ ಇಸ್ 3 ಪೀಸಸ್ ಪಿಕ್ಚರ್ ದೆನ್ 4 ಪಿಕ್ಚರ್ಸ್ ಎಸ್ 4 ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿತ್ತು ಅದು 3 ರದ ಇದು 4 ರದ ಹಿಂಗೆ 32 ಪೀಸಸ್ ಜೋಡಿಸ್ಕೊಂಡು ಹೋಗ್ಬೇಕು ಅವ ಎಷ್ಟು ಪೀಸಸ್ ವರೆಗೆ ಜೋಡಿಸ್ತಾನೆ ಅಷ್ಟು ಅವ ಇಂಟೆಲಿಜೆಂಟ್ ಹಾಗಾದ್ರೆ ಇದನ್ನ ಏನು ಮಾಡಿದ್ವಿ ಇದನ್ನು ಆನೆ ಹಂಗೆ ಮಾಡಿದೆ ಆನೆ ಆ ನಂತರ 1 2 3 ದೆನ್ ಇದು ಕಿವಿ ಜಾಯಿನ್ ಮಾಡಿ ದೆನ್ 4 5 6 ಎಷ್ಟು ಆಡ್ಕೋತ ಕೂತ್ರು ಅಂತಂದ್ರೆ ನಾವು ಕರೆದ್ರೂ ಬರೋದಿಲ್ಲ ಅಂಡ್ ಅದ್ರ ಮೇಲೆ ಮಾತಾಡ್ತಾರೆ ದೇರ್ಫೋರ್ ದೀಸ್ ಆರ್ ವೆರಿ ಇಂಪಾರ್ಟೆಂಟ್ ಥಿಂಗ್ ಪಾಲಕರು ಕೂಡ ಮಕ್ಕಳಿಗೆ ಎಲ್ಲಿ ಸಮಸ್ಯೆ ಬಂದ್ರೆ ನಿಮಗೆ ತಿಳಿಯಲಿಲ್ಲ ಟೀಚರ್ಸ್ ಜೊತೆ ಬಂದು ಮಾತಾಡ್ರಿ ಆಮೇಲೆ ಇದು ಶಾಲೆ ನಿಮ್ಗೆ ಇರೋದಿಲ್ಲ ಇದು ಭಾಳ ಇಂಟ್ರೆಸ್ಟಿಂಗ್ ಅದೇ ಇದು ಹುಡುಗರ ಜೊತೆ ಮಾತಾಡಿದಾಗ ಇದು ಏನಿದೆ ವೃತ್ತ ವೃತ್ತ ಹೌದಲ್ಲ ಪೆರಿಮೀಟರ್ ಅಂತ ಒಂದು ದಿವಸ ಹೇಳ್ತಾರೆ ಪೈಡಿ ಅಂತ ಒಂದು ವಾರ ಆದಮೇಲೆ ಪೈಯರ್ ಸ್ಕ್ವೇರ್ ಅಂತ ಹಿಂಗೆ ಹಾಕಿರ್ತಾರೆ ನಮ್ಮ ಹುಡುಗ ಅಂತಾನೆ ಹೋದ ವಾರದಾಗ ಪೈಡಿ ಅಂತಿದ್ರು ಸರ್ ಇವತ್ತು ಪೈಯರ್ ಸ್ಕ್ವೇರ್ ಅಂತಾರಲ್ಲ ಅಂತ ಸಮಸ್ಯೆ ಅದ ಅವ್ರಿಗೆ ಹೌದನ್ರಿ ನಾವು ಯಾರು ಕಲ್ತೀವಿ ವೃತ್ತ ಅಂತ ಎಷ್ಟೋ ಹೊಡಿತೀವಿ ನಾವು ಈಗ ಹುಡುಗರನ್ನ ಕೇಳ್ರಿ ಅವ್ರಂತಾರೆ ಅದು ಹಣ್ಣರಿ ಚಂದಪ್ರಿ ಬಳಿರಿ ಉಂಡಿರಿ ಉರಿರಿ ಗಾಲಿರಿ ಅಷ್ಟು ಆನ್ಸರ್ ಹೇಳ್ತಾರೆ ಅವ್ರು ನಾವು ಅದ್ರ ಕೊಂದು ಏನು ಮಾಡಿಬಿಟ್ಟಿವಿ ಮೂರ ಓ ಇಲ್ಲ ಸರ್ಕಲ್ ಇಲ್ಲ ಜೀರೋ ಹೌದನ್ರಿ ಈಗ ಹಂಗಾರೆ ನಾನು ಮತ್ತೊಂದು ಹಾಕ್ತೀನಿ ಹಿಂಗೆ ಇದು ದೊಡ್ಡದೆ ಇದು ಸಣ್ಣದೆ ಆ ಹುಡುಗ ಹೇಳ್ತಾನ ಇದು ರೊಟ್ಟಿ ಇದು ಪುರಿ ಆ ಹುಡುಗ ಜೊತೆ ಮಾತಾಡೇನು ಅದ್ರ ಆನ್ಸರ್ ಆಮೇಲೆ ಇನ್ನೊಂದು ಹಿಂಗೆ ಹಾಕಿದೆ ಈಗೇನಾಗ್ತ ಅವಂದ ಇದು ರೊಟ್ಟಿ ಇದು ಪುರಿ ಇದು ಉಂಡಿ ನೋಡಿ ತಿನ್ನೋ ವಸ್ತು ಎಷ್ಟು ಬ್ಯೂಟಿಫುಲ್ ಆಗಿ ಹೇಳ್ತಾರೆ ನಾನು ಇನ್ನೆರಡು ಉಂಡಿ ತೆಗಿತೀನಿ ಒಟ್ಟು ಎಷ್ಟಾದ ಅನ್ನೋದು ಹೇಳ್ಬೇಕಂದೆ ಎಸ್ ತೆಗೀರಿ ಅಂದ ಇಲ್ಲೊಂದು ಉಂಡೆ ಇಲ್ಲೊಂದು ಉಂಡೆ ಆಮೇಲೆ ಈ ಉಂಡಿ ಮೇಲೆ ದ್ರಾಕ್ಷಿ ಹಾಕ್ತೀನಿ ದ್ರಾಕ್ಷಿ ಕುಡಿಸ್ತೀನಿ ಒಟ್ಟು ಎಷ್ಟು ಉಂಡೆ ಅದು ಉಂಡಿ ಹೋಗೇ ಬಿಟ್ಟು ರೀ ಯಾಕ್ರಿ ಅವು ಎರಡು ಕಣ್ಣು ಮೂಗ್ರಿ ಮತ್ತು ಉಂಡಿ ಅಂತೇಳಿ ಈಗ ಚೇಂಜ್ ಆಗ್ತದೆ ಹಂಗಾರೆ ಇದೇನು ಬಾಯಿ ರೀ ಮತ್ತು ಇದೇನ್ರಿ ಕಿವಿ ಹಂಗಾರೆ ಇದೇನ್ರಿ ಹಂಗಾರೆ ಡಿಫ್ರೆಂಟ್ ರೇಡಿಯಾದಿಂದ ಸರ್ಕಲ್ ತೆಗೆದು ಈ ರೀತಿ ಪೀಸ್ ಮಾಡಿ ಹಾಕ್ತಾರೆ ಪೀಸ್ 1 ಸರ್ಕಲ್ 2nd ಸರ್ಕಲ್ 3rd ಸರ್ಕಲ್ ಪ್ಲಸ್ ನೀವು ಎಷ್ಟು ಆಟ ಆಡ್ತಾನೆ ಗೊತ್ತೇನು ಇದ್ರ ಮೇಲೆ ಕ್ವಶನ್ ಕೇಳ್ರಿ ಎಷ್ಟು ಸರ್ಕಲ್ ಅವ್ರು ಹೇಳ್ತಾನೆ ದೊಡ್ಡದು ಯಾಕದ ಸಣ್ಣದ ಹೇಳ್ತಾನ ರೇಡಿಯಸ್ ಹೆಚ್ಚು ಕಡಿಮೆ ಆದ್ರೂ ಸರ್ಕಲ್ ದೊಡ್ಡದು ಸಣ್ಣದು ಹೆಂಗೆ ಆಗ್ತದೆ ಹೇಳ್ತಾನ ನಮ್ಮ ಆಕ್ಟಿವಿಟೀಸ್ ಕೊಡ್ತೇ ಇಲ್ಲಲ್ರಿ ದೇರ್ ಫಾರ್ ಪೇರೆಂಟ್ಸ್ ಮನಿ ಒಳಗೆ ಇಂಥ ಆಕ್ಟಿವಿಟೀಸ್ ಜೊತೆ ಮ್ಯಾಥಮೆಟಿಕ್ಸ್ ಕಲಿಸ್ಬೇಕು ನಾಟ್ ಮೇರ್ಲಿ ಟೆಕ್ಸ್ಟ್ ಬುಕ್ ಅದ್ರ ಸಲುವಾಗಿ
ಪಾಲಕರಿಗೆಲ್ಲ ಎಕ್ಸ್ಟ್ರಾ ನಡೆಸಿರಿ ಈ ರೀತಿ ಹೇಳ್ತಾ ಹೇಳ್ತಾ ಆರ್ಟ್ ಅಂಡ್ ಮ್ಯಾಥಮೆಟಿಕ್ಸ್ ಕ್ಯಾಲ್ಕುಲೇಷನ್ಸ್ ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ಕ್ಯಾಲ್ಕುಲೇಷನ್ಸ್ ಅದ ಇವನ್ನೆಲ್ಲ ಹೇಳ್ತಾ ಹೋದಾಗ ಲರ್ನಿಂಗ್ ಹೆಚ್ಚಾಗ್ತದೆ ನಮ್ಮ ಹುಡುಗರು ನ್ಯಾಷನಲ್ ಲೆವೆಲ್ಗೆ ಬರ್ತಾರೆ ಹೊಸ ಹೊಸ ಐಡಿಯಾ ಬರೋ ಹಂಗೆ ನೀವು ಮಾಡಿದ್ರಿ ಅಂದ್ರೆ ನಮ್ಮ ಮಕ್ಕಳು ಐಡಿಯಾದಿಂದ ಹೊಸ ಇನೋವೇಷನ್ಸ್ ಮಾಡಿದ್ರು ಅಂದ್ರೆ ವರ್ಲ್ಡ್ ಫೇಮಸ್ ಸೈಂಟಿಸ್ಟ್ ಆಗ್ತಾರೆ ಇಲ್ಲ ಆಗೋದಿಲ್ಲ ಇದ್ದದ್ದನ್ನು ಓದ್ತಾರೆ ಅಷ್ಟೇ ಇದ್ದದ್ದನ್ನು ಓದ್ತಾರೆ ಹಂಗಾದ್ರೆ ಇಲ್ಲಿ ಹೆಂಗಾಗ್ತದೆ ಅನ್ನೋದನ್ನ ಇದು ಏನು ಅಂತ ಕೇಳಿದ್ರೆ ನೀವೇನು ಹೇಳ್ತಾರೆ ವಕ್ರರೇಖೆ ಇನ್ನೊಬ್ಬ ಹೇಳ್ತಾರೆ ಹಾ ಕರೆಕ್ಟ್ ಮತ್ತೆ ಮತ್ತೆ ಅಷ್ಟೇ ಇನ್ನ ಹೇಳ್ತೀನಿ ಇದು ಆನೆ ನಿಮಗೆ ಡೌಟ್ ಬಂತ ಹೌದನ್ರಿ ಈಗ ನಾ ಆನೆ ಅಂತ ಕಲಿಸಿ ಇಷ್ಟ ಕಳಿಸಿ ಅಂತೀನಿ ಅದ ಹೆಂಗ ಆನೆ ಯಾವ ಮಾಸ್ತರವ ಅದ ಆನೆನಾ ಅಂದೆ ಹೌದರ ಗೊತ್ತ ಶಾಂತಿ ಆನೆ ಹೆಂಗ ಇದು ಸೊಳ್ಳು ಇದು ಕಣ್ಣು ಕಿವಿ ಕಾಲು ಇದು ಇನ್ನೊಂದು ಕಾಲು ಇದು ನಾ ಕಾಲವ ಆನೆ ಇದನ್ನ ಖಾತ್ರಿ ಗೊತ್ತಾತ ಹಂಗೆ ತೆಗೆದ್ರೆ ಆನೆನ ಹೌದಲ್ರಿ ನಿಮ್ಗೆ ಖಾತ್ರಿ ಗೊತ್ತಾತ ಈಗ ನಾ ಮಾಡ್ತೀನಿ ಇದೆಲ್ಲ ರೆಡಿ ಮಾಡ್ಕೊಂಡು ಹುಡುಗ ರೆಡಿ ಆಗಿ ಬಂದ್ಕೊಳ್ಳೆ ಇವತ್ತು ನಾ ಪ್ರಶ್ನೆ ಕೇಳ್ತೀನಿ ಯಾರು ಬಂದಿಲ್ಲ ಅವ್ರಿಗೆ ಇದು ಏನು ಫಾಯ್ದೆ ಅವ್ನು ವಿಚಾರ ಮಾಡಿ ಹೇಳಿರ್ತೀನಿ ಮತ್ತೆ ನಾನು ಹೇಳ್ತೇನೆ ಎಲ್ಲರಿಗೂ ಗೊತ್ತದ ಯಾಕಪ್ಪ ಅಂತ ಎಸ್ ಸರ್ ಅಂದ್ರೆ ಸತ್ತ ಹೋಗ್ತಾನ ಯಾಕಂದ್ರೆ ನಾನು ನಿನ್ ಬಂದಿದ್ದಿರಲಿಲ್ಲಪ್ಪ ಬಂದಿದ್ದ ಚಲೋ ಆಗ್ತಿತ್ತಪ್ಪ ಹೌದಲ್ರಿ ಅವ್ನೇನು ಹೇಳಲ್ಲ ಹುಂಸ ಅಂತಾನ ಓಟ್ ಹಾಕ್ಸಿದ ಎಲ್ಲಾನು ಆನೆಗೆ ಬೀಳ್ತಾವ ಅದು ಒಂದ ಓಟ್ ಹುಂಸದ್ ಆರ್ಸೆ ಬರಂಗಿಲ್ಲ ಅಂದ್ರೆ ಜೀನಿಯಸ್ ಪೀಪಲ್ಸ್ ಕ್ರಿಯೇಟಿವ್ ಪೀಪಲ್ಸ್ ನಾವು ಹೆಂಗ್ ನೆಗ್ಲೆಕ್ಟ್ ಮಾಡ್ತೀವಿ ಅಂದ್ರೆ ಎಕ್ಸಾಂಪಲ್ ಮೆಜಾರಿಟಿ ಇರ್ಬೇಕು ಒಟ್ಟ ಹುಚ್ಚ ಅವ ಹುಚ್ಚ ಹೌದ ಹುಚ್ಚ ಕೈ ಹತ್ತರಿ ಮನೆಗೆ ಅವ ಹಾಸ್ಪಿಟ್ಲಿಗೆ ಹೋಗ್ತಾನ ಹೌದಲ್ಲ ಹೇಳ್ರಿ ಇವತ್ತು ನಾವು ಐಡೆಂಟಿಫೈ ಎಲ್ಲಿ ಮಾಡ್ತಾ ಇಲ್ಲ ಅಂದ್ರೆ ಜೀನಿಯಸ್ ಅಂಡ್ ಕ್ರಿಯೇಟಿವ್ ಪೀಪಲ್ಸ್ ನಾವು ಐಡೆಂಟಿಫೈ ಮಾಡ್ತಾ ಇಲ್ಲ ಎಲ್ಲರಿಗೂ ಹೋಲ್ಸೇಲ್ ಜೂನಿಯರ್ ಸೀನಿಯರ್ ಪೇ ಸ್ಕೇಲ್ ಫಿಕ್ಸ್ ಅದ ಹೌದಲ್ರಿ ಚಹಾ ಕುಡಿದ ಮೇಲೆ ನಾವು ಟಿಪ್ಸ್ ಇಟ್ಟು ಬರ್ತೀವಿ ಒಂದು ಸಾಲಿಗೆ ಕೊಡ್ರಿ ಈಗ ಅರ್ಧ ಹಿಂದಾಡಿ ಅರ್ಧ ಕೊಟ್ಟು ನಡೀತದಂತ ಆಯ್ತು ಕೊಡ್ರಿ ಅದ್ ಮತ್ತೆ ಕೊರೋನಾ ಇತ್ತಲ್ರಿ ಅವಾಗಿಂದ ಕೊಡ್ಬೇಕೇನ್ರಿ ತ್ರಾಸ ಅದ್ರಿ ಇಲ್ಲಿ ಅಡ್ಮಿಷನ್ಸ್ ಇಲ್ಲ ಧಾರವಾಡಕ್ಕೆ ಬೆಂಗಳೂರಿಗೆ ಬರ್ತೀರಿ ಅಲ್ಲಿ ಪಿ ಜಿ ಮಾಡಿ ಮತ್ತದ ಎಡಿಷನಲ್ ರೊಕ್ಕ ಖರ್ಚು ಮಾಡಿ ಬರ್ಲಿಕ್ಕೆ ತಯಾರಿದ್ದೆ ಇಲ್ಲಿ ಕೊಡಂಗಿಲ್ಲ ಇದು ಎಲ್ಲ ಕಡೆ ಇದೆ ಕತಿ ಅರೆ ನಿಮ್ಮ ಊರಾಗ ಕೊಡ್ರಿ ಇದನ್ನ ನಾನು ನೋಡಿದ್ದು ಉಡುಪಿ ಕಡೆ ಮಂಗಳೂರು ಕಡೆ ಅಲ್ಲಿ ಪೇರೆಂಟ್ಸ್ ಆರ್ ವೆರಿ ಅಲರ್ಟ್ ಅವ್ರಂತಾರ ನಮ್ಮ ಹುಡುಗನ ಸಲುವಾಗಿ 1,000 ರೂಪಾಯಿನ ಖರ್ಚು ಮಾಡಿದ್ರೆ ಎಲ್ಲ ಈ ಊರು ಹುಡುಗರು ಇಲ್ಲೇ ಕಲಿತಾರ ನಮ್ಮ ಇದ್ರಿಗೆ ಹುಡುಗ ಬೆಳಿತಾನ ಶಣೆ ಆಗ್ತಾನ ಯಾಕೆ ನಾವು ಅನ್ನೆಸರಿ ಪಿ ಜಿಗಳಲ್ಲಿ ಕೊಡ್ಬೇಕಾ ಇಲ್ಲದೆ ಕೊಡ್ರಿ ಅಂತಾರ ನಾವು ಹಂಗ ಅನ್ನಂಗಿಲ್ಲ ನಿಮ್ಮ ಹುಡುಗಲ್ಲ ಧಾರವಾಡದಾಗ ಪಿ ಜಿ ಭಾರಿ ಐತೆ ಅವ್ ಸಿನಿಮಾಕ್ ಹೋಗ್ಯಾನೋ ತಪ್ಸಾನೋ ಸುಳ್ಳು ಹೇಳಾನೋ ಅವ್ ಫೇಲ್ ಆದ ಅನ್ಕೋ ಏನಂತಾರ ಅಲ್ಲಿ ಮಾಸ್ತರ್ ಏನ್ ಕಲಿಸ್ಲಿಕ್ಕೆ ಬರಂಗಿಲ್ಲ ಬೇರೆ ಸಾಲಿ ಮಾಡ್ಬೇಡ್ರಿ ವೆರಿ ಗುಡ್ ಅಟ್ಮಾಸ್ಫಿಯರ್ ಎಕ್ಸಲೆಂಟ್ ಅಟ್ಮಾಸ್ಫಿಯರ್ ಇದನ್ನ ಉಪಯೋಗ ಸರಿಯಾಗಿ ತಗೊಳ್ರಿ ನಿಮ್ಮಲ್ಲಿ ಯು ಆರ್ ಟ್ಯಾಲೆಂಟೆಡ್ ಯು ಆರ್ ನಾಟ್ ಆರ್ಡಿನರಿ ಫೆಲೋಸ್ ಶಾಲಿ ಬರ್ರಿ ತಿಂಗಳಿಗೊಮ್ಮೆ ನಾನು ಡಾನ್ಸ್ ಕಲಿಸ್ಕೊಡ್ತೇನೆ ಎಸ್ ನಾನು ಹಾಡು ಕಲಿಸ್ಕೊಡ್ತೇನೆ ವೆರಿ ಗುಡ್ ನಾ ರಂಗೋಲಿ ಹಾಕ್ಲಿಕ್ಕೆ ಕಲಿಸ್ಕೊಡ್ತೀನಿ ವೆರಿ ಗುಡ್ ನಾ ಭಾವಗೀತೆ ಕಲಿಸ್ಕೊಡ್ತೀನಿ ವೆರಿ ಗುಡ್ ರಾಷ್ಟ್ರ ಭಕ್ತಿಗೀತೆ ಕಲಿಸ್ಕೊಡ್ತೀನಿ ಎಸ್ ಶ್ಲೋಕ ಕಲಿಸ್ಕೊಡ್ತೀನಿ ಎಸ್ ತಿಂಗಳಿಗೊಬ್ಬೊಬ್ರು ಬರ್ರಿ ಡಾಕ್ಟರ್ಸ್ ಇದ್ದಿ ಆ ಹುಡುಗರಿಗೆ ಹೆಲ್ತಿ ಹೆಂಗೆ ಇರಬೇಕು ಹೈಟ್ ವೈಟ್ ಹೆಂಗೆ ನೋಡ್ಬೇಕು ಹೆಂಗೆ ಸ್ವಚ್ಛ ಇರಬೇಕು ಕಲಿಸ್ಕೊಡ್ತೀನಿ ಎಸ್ ಬರೀ ಯು ಆರ್ ಆಲ್ಸೋ ಗ್ರೇಟ್ ಟೀಚರ್ಸ್ ತಿಂಗಳಿಗೆ ಒಂದು ಬರ್ರಿ ಇಡೀ ವರ್ಷ ಬೇಡ ನಾನು ನಮ್ಮ ಸ್ಲಮ್ ಏರಿಯಾದಲ್ಲಿ ಇದೇ ಮಾಡಿದೆ ನಮ್ಮ ಸ್ಕೂಲ್ ಗೆಸ್ಟ್ ಯಾರು ಶಿವರಾಮ್ ಕಾರಂತ್ ಲಿಸ್ಟ್ ಕೊಡ್ತೀನಿ ನಿಮ್ಗೆ ಒಂದು 300 ಮಂದಿ ಇದೆ ಹುಡುಗರು ಹೆಂಗ್ ಚೇಂಜ್ ಆಗ್ತದೆ ಬೇಂದ್ರೆ ಅವ್ರ ಮುಂದೆ ಹೋಗೋದು 16,000 ಪುಸ್ತಕ ನೋಡ್ತಾರ ಸ್ವತಃ ಏನ್ ಚೇಂಜ್ ಆಗ್ತದೆ ನಮ್ಮ ಸ್ಲಮ್ ಏರಿಯಾದಲ್ಲಿ ಏನಾದ್ರೂ ತಕ್ಕೊಡ್ರಿ ಅಂದ್ರೆ ಅಲ್ಲೇ ಹಿಂಗೆ ತಗದು ಹಿಂಗೆ ಮಾಡಿಬಿಡ್ತಿದ್ದೆ
ಮೈಕ್ರೋಫೋನ್ ತೋರಿಸಿ ನೋಡ್ರಿ ಕೊಂಡ ಚೋಳಿನ ಕೊಂಡ ಇಲ್ರಿ ಅಲ್ಲ ನೀ ತಲಾಗಿತ್ತಲ್ಲ ಏನಂತ ಕಾಲ ಅವನ ಆಯುಷ್ಯದಾಗ ಏನಾಗ್ದಾಗ ಮರುದಿವಸ ಎಲ್ಲರೂ ಎರ್ಕೊಂಡು ಬಂದ್ರೆ ಗೊತ್ತಿಲ್ಲ ಅವ್ರಿಗೆ ನೀವೇನಂತ್ರಿ ಏನು ಹೋಗ್ಯಾವು ಸೀರೆ ಇಷ್ಟ ಅವ ಹೌದ್ರಿ ಅವ್ರಲ್ಲ ಸೀರೆ ಅಂದ್ರೆ ಏನ್ ಗೊತ್ತನ ನಿಮ್ ತ್ವಚೆ ಹಿಂಗ್ ತಗದ ಅವ್ನು ನೀರ್ ಹಾಕಿದ್ರು ಸಾಯಬಾರ್ದಂತ ಅವ್ನು ತತ್ತಿ ಒಳಗೆ ಇಡ್ತಾವ ತತ್ತಿಗೆ ನೀವು ಹೊಸ ಹೆಸರೇನಿಟ್ರಿ ಸೀರ್ ವಾ ಸೀರ್ ಅಂದ್ರೆ ಏನೇನ್ ತತ್ತಿ ಏನೇನ್ ತತ್ತಿ ಅವನ ಅಲ್ಲ ಸೀರ್ ಅಷ್ಟ ಉದಾಹರಣ ಇಂಟ್ರೆಸ್ಟಿಂಗ್ ಅದರಿ ಓಕೆ ಅಂದ್ರೆ ಇದು ಏನು ನೀವು ಆನೆ ಅಂತ ಅವ ಇಂಟೆಲಿಜೆಂಟ್ ಕ್ರಿಯೇಟರ್ ಅಂತ ಹುಂಗ ನಿಮ್ಗೆ ಡೌಟ್ ಬಂತ ಅಲ್ಲಿ ಆನೆ ಅಂತ ಬರ್ಸಿಲ್ಲನ ಹೂದ್ ಬರ್ಸಿದ್ರೆ ನನ್ನ ಹುಂಜ್ ಕಾಣಿಸ್ತದೆ ಏನಿಲ್ಲ ತೋರಿಸ್ ಅಂತ ಹೇಳ್ರಿ ಅವಾಗಂತನ ಈಗೆಲ್ಲ ಈಗ ಕಾಲ ಈಗ ಇನ್ನೊಂದು ಕಾಲ ಇದು ಹಿಂಗ್ ಬಂತ ಇದು ಕಣ್ಣ ಹುಂಜ ಕೋಳಿ ಹುಂಜ ಈಗ ಏನಂತಾರೆ ಅವನು ಶರಣ ಇದ್ದಾನ್ರಿ ಪ್ಲಸ್ ಪಾಯಿಂಟ್ ನನಗೆ ಖಾತ್ರಿ ಗೊತ್ತಾತ ಎಕ್ಸಾಮ್ಗೆ ಇದನ್ನ ಕೇಳ್ತಾನೆ ಎಕ್ಸಾಮ್ಗೆ ಇದು ಏನು ಅನ್ನೋದನ್ನ ಬರೆಯಿರಿ ನೀವೇನ್ ಹೇಳ್ತೀರಿ ಎರಡೂ ಬರ್ದ್ರಿ ಇಲ್ಲಿ ಗುಂಜ ಕಾಕ್ ಹೊಡೆದ್ರೆ ಆನೆ ಪಾಸ್ ಆನೆ ಗುಂಜ ಪಾಸ್ ಎಷ್ಟು ಇಂಟ್ರೆಸ್ಟಿಂಗ್ ಅದಲ್ಲ ಎರಡೂ ಬರ್ದ್ರಿ ಬಿಡ ಒಂದ್ ಪೇಜ್ನಾಗ ಅದು ಇನ್ನೊಂದ್ ಪೇಜ್ನಾಗ ಇದು ಹೌದಲ್ಲ ಈಗ ನನ್ ಕೇಳ್ತಾರೆ ಇದೇನಂತ ನಮ್ಮ ಅವನ ಮಾರಿ ನಿಮ್ ಕಟ್ಲಿದ್ದೆ ಆದ್ರೆ ಇನ್ನು ಕ್ವಶನ್ ಮಾಡೋದಿಲ್ಲ ಯಾಕೆ ತೋರಿಸ್ತಾನ್ ತಡೀರಿ ಎಷ್ಟು ವಿಶ್ವಾಸ ಇದೆ ನನ್ನ ಮೇಲೆ ಈಗ ನನ್ನ ಮೇಲೆ ಭರವಸೆ ಮಾಡಿಲ್ಲ ತೋರಿಸ್ತಾನೆ ಯಾರನ ಇದ್ದಾನ ನೋಡ್ರಿ ಅಂದ್ರೆ ಒಬ್ಬ ಗುರು ನಿಮ್ ಹುಡುಗನ ಬೇರೆ ಬೇರೆ ರೀತಿಯಿಂದ ವಿಚಾರ ಮಾಡ್ಲಿಕ್ಕೆ ಹಚ್ಚಿ ಹೊಸ ಹೊಸ ವಿಚಾರಗಳನ್ನು ಹೇಳಲಿಕ್ಕೆ ಹಚ್ಚಿದಾಗ ಆ ಗುರುನ ಮೇಲೆ ಎಷ್ಟು ವಿಶ್ವಾಸ ಇರ್ತಿದಂಗ ಏ ಆ ಸಾಲಿಗೆ ಹಾಕ್ತಿರ್ಲಿ ಟೆಕ್ಸ್ಟ್ ಬುಕ್ ಎಲ್ಲಿ ಯಾವ ಸಣ್ಣ ಮೂಲ್ಯಾಗ ಆಗ್ತೈತಿ ಹೌದನ್ರಿ ಹೇಗಷ್ಟ ಮಾಡಿಬಿಟ್ರೆ ಕೊನೆ ಪಾಠ ಅದನ್ನ ಬೀಳಂಗಿಲ್ಲ ಯಾಕನ ಅದನ್ನ ಕಲಿಸಿಲ್ಲ ಕೊರೋನಾ ಬಂದ್ಮೇಲೆ ಹೇಗಾಗ್ರಿ ಮಾಡ್ಬೇಕು ಕಲಿಸಿಲ್ಲ ಅಲ್ಲಿ ಕಲಿಸ್ಬೇಕು ನಾಲೆಜ್ ಇಸ್ ಡಿಫ್ರೆಂಟ್ ಅಂದ್ರೆ ಇಲ್ಲಿ ಪ್ರಶ್ನೆ ಅವನ್ ಮಾರಿ ಹೆಂಗ್ರಿ ಸರ್ ನಿಮ್ಗೆ ಈಗ ಡೌಟ್ ಅದ ನಾ ಈಗ ತೋರಿಸ್ತ ಲೇಟ್ ಭಾಳ ಆಗದ ಇನ್ನೊಮ್ಮೆ ಬಂದಾಗ ತೋರಿಸ್ತೀನಿ ಅಂದೇನ್ ತಿಳಿರಿ ಅಷ್ಟಾಗ ಕೆಲವು ಮಂದಿ ಇದು ಬಿಟ್ಟುಕೊಂಡೆ ಅದು ಹೆಂಗ್ರಿ ಇನ್ನು ಕೆಲವು ಮಂದಿ ಎರಡು ಪಾರ್ಟಿನ ಆಗ್ತಾವ ಸುಳ್ಳ ಹೊಡೆದಾನ್ಲಿ ಅಂತ ಒಂದು ಗುಂಪು ಇನ್ನೊಂದು ಗುಂಪು ತೋರಿಸಿದ್ನು ಟೈಮ್ ಆಗಿತ್ತು ಇಬ್ರು ನೋಡಿಲ್ಲ ಇದು ಮಜಾ ಅದ ಹೌದನ್ರಿ ನಮ್ಮ ಪಾರ್ಟಿ ಒಪಿನಿಯನ್ ಹಿಂಗೆ ಅವ ಕೆಲವೊಂದು ಈ ಕಡೆ ಒಂದು ಕೆಲವೊಂದು ಈ ಕಡೆ ಗ್ಯಾಪ್ ಮೇಲೆ ನಾನು ಹಂಗೆ ನೀನು ಹಿಂಗೆ ಮಜಾ ಅದ ಇದು ಹೌದನ್ರಿ ಆದ್ರೂ ನೀವು ಅಂತೀರ ತೋರಿಸ್ಲೇ ಬೇಡ ಯಾರಿಗೂ ಬೇಡ ಅಂತ ಬಿಟ್ರಿ ಹೌದು ಬೇಡವಿಲ್ರಿ ಮತ್ತೆ ಇಷ್ಟು ಪ್ರೆಷರ್ ಯಾಕೆ ಹಾಕ್ಬೇಕತ್ ನಾನ ಬೇಕಾದ್ರೆ ತೋರಿಸ್ತಾನ ಬೇಡ ಮೊದ್ಲು ಗಪ್ಪ ಇದ್ರೆ ತೋರಿಸ್ಲೇ ಬೇಡ ಬೇಕಾದ್ರೆ ತೋರಿಸ್ಲೇ ಬೇಡ ಅಂದ್ರೆ ಲರ್ನಿಂಗ್ ಹೆಂಗದ ಅಂದ್ರೆ ಕುತೂಹಲ ಆ ಮಕ್ಕಳಿಗೆ ಆ ರೀತಿ ಈ ಸ್ಕೂಲ್ನಲ್ಲಿ ಮಾಡ್ತಾ ಇದ್ದಾರೆ ದಿಸ್ ಇಸ್ ಹೆಡ್ ಆ್ಯಂಡ್ ಇಲ್ಲಿ ಕ್ಲಿಪ್ ಅದ ಇಲ್ಲಿ ದೀಸ್ ಆರ್ ದ ಹೇರ್ ಆ್ಯಂಡ್ ದಿಸ್ ಇಸ್ ದ ಫೇಸ್ ಆಫ್ ದಿ ಮದರ್ ಎಷ್ಟು ಮಾಡಿದ್ರೆ ಥೌಸಂಡ್ಸ್ ಆಫ್ ಪಿಕ್ಚರ್ಸ್ ನೀವು ಕ್ರಿಯೇಟ್ ಮಾಡ್ಬೋದು ಮಕ್ಕಳಲ್ಲಿ ಆ ಕ್ರಿಯೇಷನ್ ಅದ ಆ ಮಕ್ಕಳಲ್ಲಿ ಕ್ರಿಯೇಷನ್ ಇದ್ದಿದ್ದ ಪಾಲಕರು ಪರಿಶ್ರಮ ಪಡಬೇಕು ಶಿಕ್ಷಕರು ಪರಿಶ್ರಮ ಪಡಬೇಕು ಬರೀ ಶಿಕ್ಷಕರು ಪರಿಶ್ರಮ ಪಟ್ಟಾಗ ನೀವಂತೀರಿ ಪಾಠ ಬಿಟ್ಟು ಏನೇನಾರ ಹೇಳ್ತಾನೆ ಲೇವ ಅಂತೀರಿ ಈ ಕಂಪ್ಲೇಂಟ್ ಬಂದದ ನನಗೆ ನಾವು ಕೊಡ್ತಾನೆ ಇದ್ದದ್ದು ಬಿದ್ದದ್ದು ಎಲ್ಲ ಹೇಳ್ತಾನ ಏನು ಉಪಯೋಗ ಎಷ್ಟು ಅಷ್ಟ ಹೇಳ್ಬೇಕಪ್ಪ
ಮನುಷ್ಯನ ಹೃದಯದಲ್ಲಿ ಎಷ್ಟು ಕೋಣೆಗಳು ಇರುತ್ತವೆ ನಾಲ್ಕು ಕೋಣೆಗಳು ಮುಗಿತು ಅಮ್ಮೇನಮದ ಹೇಳ್ತಂತ ಅದ ಅಯೋರ್ಥದಿಂದ ಇಡೀ ಶರೀರದಲ್ಲಿ ಅಪದ ಮನೆ ಅಡಿದ ಮನೆಗಳು ಎಲ್ಲ ಕಡೆ ಹೋಗಿ ಎಲ್ಲ ಕೋಶಗಳಿಗೆ ಸಪ್ಲೈ ಮಾಡಿ ಮತ್ತು ಹೃದಯಕ್ಕೆ ಬಂದಾಗ ಅದರ ಒಟ್ಟು ಉದ್ದವು 96,000 ಕಿಲೋಮೀಟರ್ ಗಿಂತಲೂ ಹೆಚ್ಚು ಇರುತ್ತದೆ ನೀವಂತೀರಿ ಅದು ಯಾಕೆ ಕೊಟ್ಟಿದ್ದಾರೆ ಹೇಳ ನಿಮ್ಮ ಶರೀರದಲ್ಲಿ ಹೇಳಪ್ಪ ಹೃದಯ ಬಲ್ಲದೇ ಇದೆ ತಾಸಿಗೊಮ್ಮೆ ಮಾತ್ರ ರಕ್ತವನ್ನು ಪೂರೈಕೆ ಮಾಡಲಾಗುವುದು ಅಂದಿತ್ತಂದ್ರೆ ಸತ್ತ ಹೋಗಿರ್ತೀವಿ ಹೌದಲ್ಲ 96,000 ಕಿಲೋಮೀಟರ್ ಮಿನಿಮಮ್ ನಾರ್ಮಲ್ ಬಾಡಿ ಏನದ 96,000 ಕಿಲೋಮೀಟರ್ ಹೆಚ್ಚಿಗೆ ಇದೆ ನೀವು ಇಂಜೆಕ್ಷನ್ ಮಾಡಿದ 7 ನಿಮಿಷ ಕಮ್ಯುನಿಕೇಟ್ ಆಗ್ತದೆ ಅದು ಯಾವ ಸ್ಪೀಡ್ ನಾಗ ಹೋಗ್ತದೆ ಎಲ್ಲಿ ಹೇಳಿ ನಾನು ಹೇಳಿಲ್ಲ ಅಂದ್ರೆ ನಾನು ಸ್ವಲ್ಪ ಇಲ್ಲಿ ಫುಟ್ಬಾಲ್ ಮಾಡ್ಕೊಂಡಿದ್ದೆ ಅಂತ ಹೇಳಿ ಏರಿಯಾ ಹೆಚ್ಚಾಗ ಕಡಿಮೆ ಆಗ್ತದೆ ಹೆಚ್ಚಾಗ ಹೃದಯ ನಾಳೆ ಹೆಚ್ಚಾಗಬೇಕು ಕಡಿಮೆ ಆಗ್ಬೇಕು ಏರಿಯಾದಾಗ ಪೈಪ್ ಲೈನ್ ಹಾಕಬೇಡ ಯಾಕಂದ್ರೆ ಸ್ಯಾಂಕ್ಷನ್ ಇಲ್ಲ ಪಾರ್ಟಿ ಅದು ಆರಿಸ್ಕೊಂಡಿದೆ ಅವ್ರ ಸಂಬಂಧ ಅಂತ ಅದ ಪಾರ್ಟಿ ಯಾವ್ದಾರು ಇರ್ಲಿ ಪೈಪ್ ಲೈನ್ ಹಾಕಬೇಕು ಹಾಕಿದ ಮೇಲೆ ಪಂಪ್ ಹೆಚ್ಚಿಗೆ ಒಂದ ಹೃದಯ ಅದ ಪಂಪ್ ಹೆಚ್ಚಿಗೆ ಆಗ್ಬೇಕು ಕಡಿಮೆ ಆಗ್ಬೇಕು ಹೆಚ್ಚಾಗುತ್ತೆ ಮತ್ತೆ ಡಾಕ್ಟರ್ ಕಡೆ ಹೋಗಿ ಏನೋ ಆಗತ್ತದ್ರಿ ವೀಟ್ ಕಡಿಮೆ ಮಾಡ್ರಿ ಯಾಕಂದ್ರೆ ಪಂಪ್ ಒಂದ ಅದ ಏರಿಯಾ ಹೆಚ್ಚಾಗಿದೆ ಅದು ನಮ್ಮಲ್ಲಿ ಧಾರ್ಮಿಕ ಏನಂತಾರ ವೀಟ್ ಕಡಿಮೆ ಮಾಡ್ರಿ ಅಂದ್ರೆ ವಾರಕ್ಕೆ ಒಂದ ದಿವಸ ಒಪ್ಪತ್ತ ಮಾಡ್ರಿ ನಾವು ಒಪ್ಪತ್ತು ಮಾಡಿದ ದಿವಸ ಊಟದಕ್ಕಿಂತ ಹೆಚ್ಚಿಗೆ ಹೊಡಿತೀವಿ ಅರ್ಧ ಗಜನ ಬಾಳೆಹಣ್ಣು ಅರ್ಧ ಗಜ ಹಾಲು ಇಷ್ಟ ಒಪ್ಪಿಟ್ಟು ಈ ಮತ್ತೆ ಹಂಗ ಒಪ್ಪಿಟ್ಟು ಹೆಂಗ್ ತಿನ್ಲಿಕ್ಕೆ ಆಗ್ತದ್ರಿ ಒಂದ್ ನಾಲ್ಕು ಹಪ್ಪ ಒಂದೆರಡು ಸಂಡಿಗೆ ಹಂಗ ಹೊಡೆದ ಹೊಡೆದ ಮನೆ ಸಣ್ಣ ಹುಡುಗ ಅಂತಾರ ಅವ್ವ ನಾಳೆ ನಾನು ಉಪವಾಸ ಹೌದಲ್ರಿ ಅದಕ್ಕೆ ಮುಸ್ಲಿಮ್ಸ್ ನೋಡಿದ್ರೆ ಮಹರಮದೊಳಗ ಮುಂಜಾನೆ 5 ಗಂಟೆಗೆ ತಿಂದ್ರೆ ನಮ್ಮನೆ ಸಂಜೆ ಒಂದು ಮಧ್ಯಾಹ್ನ ಏನು ತಿನ್ನೋದಿಲ್ಲ ಅವ್ರು ಯಾರು ಸ್ಟ್ರಿಕ್ಟ್ ನಾವು ಹಂಗಲ್ಲ ಉಪವಾಸ ಅಂದ್ರೆ ಇನ್ನು ಬ್ಯಾರೆ ಬೇರೆ ಇವತ್ತು ಉಪವಾಸ ಅದಕ್ಕೆ ಮೈಸೂರು ಪಾಕ್ ತಂದೀನಿ ಅಂತ ನಾವು ಯಾಕೆ ಹೇಳ್ತೇನೆಂದ್ರೆ ನಮ್ ಧಾರ್ಮಿಕದೊಳಗೆ ಸೈನ್ಸ್ ಇದೆ ಅನ್ನೋದು ತಿಳಿದಿಲ್ಲ ಈಗ ನೀವು ಕೌಸಂಬರಿ ಮಾಡಿದ ಕೂಡ ಲಿಂಬೆಹಣ್ಣು ಹಿಡಿತೀರ ಹೌದಲ್ರಿ ಯಾಕೆ ಲಿಂಬೆಹಣ್ಣು ಹಿಡ್ತೀರಿ ರುಚಿ ರುಚಿ ಅಲ್ಲ ಪ್ರೋಟೀನ್ಸ್ ಆಸಿಡ್ ಮಿಕ್ಸ್ ಆಗಿದ್ರೆ ಪೆಪ್ಟೋನ್ ಮಿಕ್ಸ್ ಆಗೋದಿಲ್ಲ ನನ್ನ ಆಸಿಡ್ ಸಾಲೋದಿಲ್ಲ ಅದು ಸಿಟ್ರಿಕ್ ಆಸಿಡ್ ಮೊದ್ಲೇ ಹಿಂಡು ಅಂತ ನಮ್ಮ ಮೊದ್ಲೇ ಹಿಂಡ್ತಾಳ ಹಬ್ಬ ಮಾಡಿದ ದಿವಸ ಕರಗಡೆ ಮಾಡಿದ ದಿವಸ ಕಟ್ಟಿನ ಸಾರು ಅಂತ ಮಾಡ್ತಾಳ ಮಸ್ತಾಗಿತ್ತಲ್ಲ ಎಪ್ಪ ಕಟ್ಟಿನ ಸಾರು ಯಾಕೆ ಮಾಡ್ತಾರೆ ಕಡ್ಲಿ ಇದ್ದ ಪ್ರೋಟೀನ್ ಅಷ್ಟು ಕಡ್ಲಿಗೆ ಸಾಲೋದಿಲ್ಲ ಅದಕ್ಕೆ ಕಟ್ಟಿನ ಸಾರು ಹುಣಸಿ ಹಣ್ಣು ಟಾರ್ಟ್ರಿಕ್ ಆಸಿಡ್ ಹಾಕ್ತಾಳ ನಿಮ್ಮ ಹೆಸರು ಗೊತ್ತಿಲ್ಲ ಹುಣಸಿ ಹಣ್ಣು ಹಾಕಿ ಕಟ್ಟಿನ ಸಾರು ಅದ್ರ ನಾವು ಸೈನ್ಸ್ ಒಳಗೆ ಹೇಳ್ತೀವಿ ಲಿಂಬೆ ಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್ ಇರುತ್ತದೆ ಹುಣಸಿ ಹಣ್ಣಿನಲ್ಲಿ ಟಾರ್ಟ್ರಿಕ್ ಆಸಿಡ್ ಇರುತ್ತದೆ ಟಾರ್ಟ್ರಿಕ್ ಆಸಿಡ್ ಟಾರ್ಟ್ರಿಕ್ ಆಸಿಡ್ ನಾನು ಯಾಕೆ ಹೇಳ್ತಾ ಇದ್ದೀನಂದ್ರೆ ಟೀಚರ್ಸ್ ಜೊತೆಗೆ ಪಾಲಕರು ಏನ್ ಮಾಡ್ತಾರೆ ಅವ್ರಿಗೆ ಹೇಳ್ರಿ ಅವ್ರು ನಿಮಗೆ ಹೇಳಿ ಇವು ಎರಡು ಕೂಡಿ ಹೋದಾಗ ಅದ್ಭುತ ಜ್ಞಾನ ಬರ್ತದೆ ಮಕ್ಕಳು ಖುಷಿಯಿಂದ ಕಲಿತಾರೆ ನಮ್ಮ 100ಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಕೊಡ್ಲಿಕ್ಕೆ ಬರೋದಿಲ್ಲ ಹೌದನ್ರಿ ಏನು ಹೇಳ ಹಿಂಗೆ ಮಾತಾಡಬೇಕು ಸಂಜೆ ಮತ್ತೆ ಕೂತ ಮೇಲೆ ಮನೆ ಹೋದ ಮೇಲೆ ನಾನು ಬೈತೀರಿ ಯಾಕೆ ಬೈತೀರಿ ಗೊತ್ತೇನ ಎಲ್ಲಿಂದ ಕರ್ಕೊಂಡ್ಬಂದಿದ್ರಿ ಏನಪ್ಪ ನಮ್ಗೆ ಗೊತ್ತಾಗದ ಬಂದಿರಿ ಇನ್ನೊಮ್ಮೆ ಅವ್ರು ಯಾವಾಗ ಬರ್ತಾರ ಮೊದ್ಲೇ ಹೇಳ್ರಿ ಅಂದ್ರೆ ಅವ್ರು ಫೋನ್ ಮಾಡಿ ಹೇಳಬಾರ್ದು ನಮ್ಮ ಮನ್ಯಾಗ ರಿಲೇಟಿವ್ಸ್ ಬಂದಾರ ಮೇಡಮ್ ಅದಕ್ಕೆ ಬರಂಗಿಲ್ಲ ಬಹಳ ಮಜಾ ಆದ್ರಿ ಮನೆಗೆ ಹೋದ್ಮೇಲೆ ಬೈತಾರ ಅವ್ರ ಇಲ್ಲಿ ಎತ್ತದೆ ಗಂಭೀರವಾಗಿ ಹೇಳ್ರಿ ಇನ್ನೂ ಸ್ವಲ್ಪ ಹೇಳಿರ್ರಿ ವಂಡರ್ಫುಲ್ ಥಿಂಗ್ ನಿಮ್ದು ಈ ಮಗು ಮುಖ ಏನನ್ನು ಆಫ್ಲೈನ್ ಆಗಿ ನೋಡಿದೆ ರಿಯಲಿ ಗ್ರೇಟ್ ಇವತ್ತು ನೀವು ಇನ್ವೆಸ್ಟ್ ಮಾಡೋದು ನಿಮ್ಗೆ ಹೊಟ್ಟಿಗೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ತಾಯಿ ಜನ್ಮ ಕೊಡ್ಬೇಕಾದ್ರೆ ಇಡೀ ಜಗತ್ತಿನಲ್ಲಿ ಯಾವ್ದು ಅಪರೂಪ ವಸ್ತು ಅದ ಅಂತ ಜೀವಿಗೆ ನಾನು ಜನ್ಮ ಕೊಡ್ತೀನಿ ಅಂತ ನೀವು ತಪಸ್ ಮಾಡಿರಿ ಸುಖ ದುಃಖ ಅದ್ರ ಸಲುವಾಗಿ ಎಲ್ಲ ತಪಸ್ ಮಾಡಿರಿ ಇಬ್ರು ಜೊತೆಗೆ ಅದನ್ನ ಬೆಳೆಸಿರಿ ಮುದ್ದಾಡಿರಿ ನಡಿಗೆ ಕೊಟ್ಟಿರಿ ಮಾತು ಕೊಟ್ಟಿರಿ ಸಮಾಜ ಬಿಟ್ಟಿರಿ ದೊಡ್ಡ ಆಸ್ತಿ ಅಂತ ಬಿಟ್ಟಿರಿ ರಿಯಲಿಕ್ರಿ ರಿಯಲಿಕ್ರಿ ಅರ್ಧ ರೊಟ್ಟಿ ಕಡಿಮೆ ಅಕಸ್ಮಾತ್ ತಿಂದ್ರೆ ಪ್ರಶ್ನೆ ಕೇಳ್ತಾರೆ ಯಾಕೆಂದರೆ ಏನ್ರ ತಿಂದ್ ಬಂದೀನ
खार मोसर हाकली अंतकरण रही निम्द अंतकरण अच्छा कड़े हम बार अच्छा कड़े हम बार नम तुम कूड़ा हतने वर्ष नम ते कल्क आव फस्ट रैंक बंदी नावे ना इंजीनियरी दुर्ग मेडिकल बंद ऊर कर्द सन्मान मन साल आफीस दिमाक दिमाक नमद कुर्ती मेल कुर्स भारी दुड मनुष्य हमें मेले आगे मन बंद सायंकाल रोटी मा हाँ बिश्वेश नम दिमाक देशपांड मैं हंग सर हिंग नम रेट हत किलोमीटर केद निम रैंक बंद बेरे बेरे विषय बंदी अद्मा ना क्षेत्र इंजीनियरी फस्ट बरजीनो ईजीनो डिफिकल्ट गल वाट मूर्स ओदी बरदी बंदी अंदर अट्ठी पीक्ष परीक्ष फस्ट रैंक बंद बंदी बंदी मुन वर्ष इन बर्तान परीक्ष एस्ट वर्ष अस्ट वर्ष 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 फस्ट रैंक बर्तान इो नम तला तक ना शिक्षक बस स्टैंड हमाली मे दुख प्रामाणिकर शुद्ध केस मन समाज को कल यूजफुल सूढ़ प्रूव नहीं बदकली तौंद ಆ ದೊಡ್ಡ ದೊಡ್ಡ ಮಾತುಗಳನ್ನು ನಮ್ಮ ಅಮ್ಮ ಹೇಗೆ ಬೆಳೆಸಿದ್ರು ಅದು ಇನ್ನೊಮ್ಮೆ ಯಾವಾಗ ತಗೊಳ್ತೀನಿ ಆದರೆ ನೀವು ಕೂಡ ಯಾವ ರೀತಿಯಿಂದ ಕೂಡ ನಿಮ್ಮ ದುಃಖವನ್ನು ಯಾರಿಗೂ ಹೇಳೋದಿಲ್ಲ ಎಷ್ಟು ದುಃಖ ಇದ್ರೂ ಕೂಡ ನನ್ನ ಮಕ್ಕಳು ಮುಖ ಸಣ್ಣ ಮಾಡಿ ಹಿಂಗೆ ಯಾಕೆ ಕೂತಿ ಹಾಂ ಚೇರ ನಿಮಗೆ ಲೈಟ್ ಅದನ್ನೆಲ್ಲ ಗೊತ್ತಿಲ್ಲ ಅವ್ನಿಗೆ ಲೈಟ್ ಕೊಡ್ತೀನಿ ಖರೀದಿ ಮಾಡ್ಲಿಕ್ಕೆ ನೋಟ್ಬುಕ್ ಮಾಡ್ಲಿಕ್ಕೆ ರೊಕ್ಕ ಅದನ್ನೆಲ್ಲ ಗೊತ್ತಿಲ್ಲ ಅವ್ನಿಗೆ ಕೊಡ್ತೀನಿ ಅವ್ನ ಸಾಲಿಗೆ ಏನೇನು ಬೇಕು ಎಲ್ಲ ಕೊಡ್ತೀನಿ ಆದರೆ ಜೊತೆಗೆ ಅಚ್ಚಾ ಕೊಡಬೇಕು ಅಂಗಡಿಗೆ ಹೋಗಿ ಕುರುಕುರು ತಿಂತೀರಿ ಎರಡು ತಿಂದ ಅವ್ರು ತಿನ್ಲಿಕ್ಕೆ ಕೊಡ್ತೀರಿ ಮರದಿಂದ ಅಮ್ಮ ಕುರುಕುರೆ ಅದನ್ನ ತಿಂತೀರಿ ಕೊಟ್ಟವರು ಯಾರು ಅವ್ರು ಒಂದು ನೋಡಿಲ್ಲ ತಿನ್ನಿಸ್ತವ್ರು ನೀವ ಮಾಡಬೇಡ್ರಿ ಆದ್ರಿಂದ ಅಚ್ಚಾದ ಏನು ಮಾಡಬೇಡ್ರಿ ಮನೆಯೊಳಗೆ ಅಡುಗೆ ಮಾಡ್ಲಿಕ್ಕೆ ಕಲಿಸ್ರಿ ನೀವು ಮಾಡ್ರಿ ಬಿಟ್ಟು ರೆಡಿಮೇಡ್ ತಗೊಂಡು ಬಂದು ಬಿಸಿನೀರ್ನಾಗ ಇದನ್ನ ಹಾಕೋದು ಆಮೇಲೆ ಮೂರು ಚೀಟಿ ಕೊಟ್ಟಿರ್ತಾನ ಮತ್ತೆ ತಂದು ಹಾಕ ಇನ್ನೂ ಖಾರ ಬೇಕಾದ್ರೆ ಎರಡನೇದು ಹಾಕ ಹೌದಲ್ರಿ ಮತ್ತೆ ಅದು ಎಲ್ಲಿ ತನಕ ಹೋಗ್ತಾ ಗೊತ್ತಾಗ್ಬೇಕಾದ್ರೆ ಮೂರನೇ ಚೀಟಿ ಹಾಕ ಆಮೇಲೆ ಚಮಚ ಹಾಕ ಆಮೇಲೆ ಬಾಯಾಗ ಹಾಕ ಏನ್ ಹಾಕಿದ್ರು ಎಂ ಟಿ ಆರ್ ಏನದು ಎಂ ಟಿ ಆರ್ ಕಲಿಸ್ಬೇಡ ಸ್ಪೆಷಲಾಗಿ ಏನಿಯೋ ಮನೆಯಲ್ಲಿ ಕೊಡೋದು ಕೂಡ ದೊಡ್ಡ ಎಜುಕೇಶನ್ ಅದ ಅದಕ್ಕೆ ನಾವು ಬಿಟ್ಟಿವಿ ಎಲ್ಲ ಮೊಬೈಲ್ನಾಗ ಹೊಂಟಿವಿ ರೆಡಿಮೇಡ್ ತಂದು ಕೊಡ್ಲಿಕ್ಕೆ ಹೇಳ್ತಾ ಇದ್ದೀವಿ ಮನೆಗೆ ಇಬ್ಬರು ಬಂದ್ರೆ ಸಾಕು ಆರ್ಡರ್ ಮಾಡ್ತೀವಿ ಅವ ಏನೇನ್ ತಂದು ಕೊಡ್ತಾನೆ ಅದನ್ನೆಲ್ಲ ತಿಂತೀವಿ ತಿಳಿದ್ರೆ ಮಾಲ್ಸ್ ನೀವು ಹೋಗಿರ್ತೀರಿ ನಾವು ಈ ಮಾತು ಯಾಕೆ ಹೇಳ್ತೀನಿ ನಿಮ್ಗೆ ಆರೋಗ್ಯ ದೃಷ್ಟಿಯಿಂದ ಮಾಲ್ಸ್ ಹೋಗ್ಬಿಟ್ರೆ ಅವ್ನು ನೀವು ಸಾಹೇಬ್ರ ಕೊಡೋಣ ಫ್ರಿಡ್ಜ್ದಾಗಿಂದ ತೆಗೆದು ಕೊಡ್ತಾನ್ರ ನೀವೇನಂತೀರಿ ನಾ ಹೋಗ್ಬಿಟ್ರೆ ಫ್ರಿಡ್ಜ್ದಾಗಿಂದ ಹೆಂಗೆ ತೆಗೆದು ಕೊಟ್ಬಿಡ ಅಲ್ಲ ಅದು ಹಳಸ್ಲಿಕ್ಕಾಗಿರ್ತ ಫ್ರಿಡ್ಜ್ನಾಗ ಇಟ್ಟಿರ್ತಾನೆ ಹೌದನ್ರಿ ನೀವೇನಂತೀರಿ ಫ್ರಿಡ್ಜ್ದಾಗಿಂದ ತೆಗೆದು ಕೊಟ್ಟ ಮತ್ತೆ ಎರಡು ರೂಪಾಯಿ ಹೆಚ್ಚಿಗೆ ಯಾಕಂದ್ರೆ ಎರಡು ದಿವಸ ಇಟ್ಟು ನಾನು ಹಳಸಿದ್ದೆ ಸಾದಾ ಯಾರು ಹೋಗಿ ಅಲ್ಲಿಂದ ಕೊಡ್ತಾನೆ ನಾವು ಹೋಗಿ ಹಳಸಿದ್ದು ಕೊಡ್ತಾನೆ ತೆಗೆದು ಇದು ನಮ್ಗೆ ತಿಳಿವಲ್ತ ಹೌದನ್ರಿ ಏರ್ಪಡಿದ್ರ ಬಗ್ಗೆ ಕೇರ್ಫುಲ್ ಆಗಿರ್ರಿ ಅಂತ ಹೇಳ್ತಾ ನಾನು ಸ್ವಲ್ಪ ಹೆಚ್ಚಿಗೆ ಮಾತಾಡಿದೆ ಆ್ಯಂಡ್ ಎನಿ ಹೌ ಇನ್ನೊಂದು ತೋರಿಸಿ ಅಂದರೆ ರೆಡಿ ತೋರಿಸ್ತೀನಿ ಆನಂತರ ನಿಮ್ಗೆ ಮಾಡಿಕೊಡ್ತೇನೆ ನೀವು ಬುಕ್ಸ್ ನಿಮ್ಮ ಮೇಡಮ್ ಅವರ ತಗೊಳ್ಳಿ ಇದ್ರ ಉಪಯೋಗ ನೀವು ಯಾರು ಹೆಂಗೆ ತಗೊಳ್ತೀರಿ ತಗೊಳ್ರಿ ಒಂದು ದಿನ ನನಗೆ ಆಫೀಸ್ ಮುಗಿದವ ಆ್ಯಂಡ್ ದೇಶಮುಖ ಸರ್ ಹೇಳೋಣ ಅಂತ ಇದು ಟೆನ್ ಬುಕ್ಸ್ ತಗೊಳ್ತೀವಿ ಮಾಡಿ ಈಗ ಒಂದಿದೆ ಇದನ್ನೇ ಒಂದು ಸ್ಟಿಕ್ ಹಚ್ಚಿದಿ ಡಿಫ್ರೆಂಟ್ ಅದಕ್ಕೆ ನಾವು ಒಂದು ಸೈಡ್ಗೆ ಒಂದು ಎಲಿ ಹಚ್ಚಿದ್ವಿ ಇದಕ್ಕೆ ಸೈಡ್ಗೆ ಒಂದು ಎಲಿ ಹಿಂಗೆ ಸೈಡ್ಗೆ ಹಚ್ಚಿದ್ವಿ ಈಗ ಇದು ಕಾಣೋದೇ ಬೇರೆ ಕಾಣಿಸ್ತದೆ ಹಂಗಾರೆ ಇದನ್ನ ಇದ್ರ ಮಧ್ಯದೊಳಗೆ ಇಡ್ತೀವಿ ಬೇರೆ ಕಾಣಿಸ್ತದೆ
ಇದನ್ನ ನಾನು ಏನು ಮಾಡ್ತೀನಿ ಹೂ ಮಾಡ್ಲಿ ಕಲಿಸ್ತೀನಿ ಆ ಹೂ ಹಚ್ಚಿದಾಗ ಹೆಂಗ್ ಕಾಣುತ್ತೆ ನೋಡೋಣ ಇದು ಫ್ಲವರ್ ವೆರಿ ಸಿಂಪಲ್ ಸರ್ಕಲ್ ಮಾಡಿ ಇದನ್ನ ಫ್ಲವರ್ ರೆಡಿ ಮಾಡಬಹುದು ಯಸ್ ದಿಸ್ ಇಸ್ ಫೆವಿಕಾಲ್ ನಿಮಗೆ ಇಲ್ಲಿ ತೋರಿಸೇ ಬಿಡ್ತೀನಿ ಇದನ್ನ ಫೆವಿಕಾಲ್ ಇಷ್ಟು ಹಚ್ಚಿಬಿಟ್ಟ ಓಕೆ ಇದನ್ನ ನಾನು ಇಲ್ಲಿ ಹಿಂಗೆ ಹಚ್ಚಿಬಿಟ್ರ ನೋ ದ ಫ್ಲವರ್ ಆ್ಯಂಡ್ ಬುಕೆ ಇಸ್ ರೆಡಿ ಒಂದು ನಿಮಿಷ ಬುಕೆ ರೆಡಿ ಆಯ್ತು ನಮ್ಮ ಹುಡುಗರಿಗೆ ಬರ್ತ್ಡೇ ಇದ್ದಾಗ ಇಂಥ ಬುಕೆ ಮಾಡಿ ಕಳಿಸ್ಕೊಡ್ರಿ ಮೇಡಮ್ ಏನಿಲ್ಲ ಇಸ್ ಅ ವೇಸ್ಟ್ ಹಂಗಾರೆ ಇದನ್ನ ಪೇಪರ್ ಇಲ್ಲಿ ಹಾಕ್ತೀನಿ ಓಕೆ ಇದನ್ನ ಸೈಡ್ಗೆ ಹಾಕ್ತೀನಿ ವೆರಿ ಸಿಂಪಲ್ ಏನು ತೊಂದರೆ ಏನಿಲ್ಲ ಇದ್ರ ಮೇಲೆ ಇಲ್ಲಿ ಹಚ್ಚಿದ್ದು ಗೊತ್ತಾಗ್ಬಾರ್ದು ಇನ್ನೊಂದು ಫ್ಲವರ್ ಹಚ್ತೇನೆ ಅಂದ್ರೆ ಇಲ್ಲಿ ಮುಗಿಸ್ತೀನಿ ನಮಗೆ ಕೊನೆಗೆ ಈಗ ಇನ್ನೊಂದು ಫ್ಲವರ್ ಇಲ್ಲಿ ತೊಗೊಳ್ತೀನಿ ಒನ್ ಮೋರ್ ಸ್ಮಾಲ್ ಸೈಜ್ ಇಲ್ಲಿ ಹಚ್ತೀನಿ ದೆನ್ ಬುಕ್ಕೆ ಇಲ್ಲಿ ರೆಡಿ ಬುಕ್ಕೆ ಆಗ್ತದ ಒಂದು ನಿಮಿಷ ಲೀಟರ್ ಅಂದ್ರೆ ಕರೆಕ್ಟ್ ಆಗ್ತದೆ ಮತ್ತೆ ತೋರಿಸ್ತೇನೆ ಈ ರೀತಿ ಮಕ್ಕಳಿಗೆ ನ್ಯೂರೋ ಮಸ್ಕ್ಯುಲರ್ ಕೋಆರ್ಡಿನೇಷನ್ ಎಕ್ಸಸೈಸ್ ನೀವು ಕೊಟ್ಟಾಗ ಅವ್ನು ವರ್ಲ್ಡ್ ಟಾಪ್ ಆಗ್ತಾನೆ ಅನ್ನೋದು ತಿಳ್ಕೊಳ್ಳಿ ನಾಟ್ ಮೇರ್ಲಿ ಸ್ಕೂಲ್ನಲ್ಲಿ ಫಸ್ಟ್ ಅಲ್ಲ ವರ್ಲ್ಡ್ ಟಾಪ್ ಆಗ್ತಾನೆ ನಮ್ಮ ಹುಡುಗರು ಬರೀ ಸ್ಕೂಲ್ನಾಗ ನೂರಕ್ಕೆ ನೂರು ತೊಗೊಂಡಿದ್ರು ನೂರಕ್ಕೆ 90 ಅಂಕ ತೊಗೊಂಡಿದ್ರು ಅವನಕ್ಕೂ ನಮ್ಮ ಹುಡುಗ ಶ್ರೇಣೆ ಅಲ್ಲ ನಮ್ಮ ಹುಡುಗ ವರ್ಲ್ಡ್ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದು ಯಾರು ಆಗ್ತದೆ ಅನ್ನೋಂಥ ಭಾಗದಿಂದ ಇವನ್ನೆಲ್ಲ ಮಾಡೋದ್ರ ಜೊತೆ ಅದರ್ ಸರ್ಕಲ್ದಿಂದ ಬಟರ್ಫ್ಲೈ ಹೆಂಗೆ ಮಾಡ್ತೀರಿ ಬಟರ್ಫ್ಲೈ ಸರ್ಕಲ್ ಇಂಥವನ್ನ ಬಟರ್ಫ್ಲೈ 2-3 ಹಿಂಗೆ ಹಚ್ಕೊತ ಹೋದಾಗ ನಿಮ್ಮ ಮನೆಯೊಳಗೆ ಬೇರೆ ಕಾಣಿಸ್ತದೆ ಇದ ಬಟರ್ಫ್ಲೈ ಇದನ್ನೆಲ್ಲ ನೀವು ಪಿಸ್ತಾ ತಿಂದು ಹೋಗಿರ್ತೀರಿ ಪಿಸ್ತಾ ಅಲ್ಲ ಇವು ಇದ ಪಿಸ್ತಾ ನಾನು ಸೆಂಟ್ರಿಗೆ ಹಾಕ್ತೀನಿ ಆ ಕಡೆ ಗ್ರೀನ್ ಕಲರ್ದು ಇತ್ತಲ್ಲ ಈ ಗ್ರೀನ್ ಕಲರ್ಗೆ ನಾನು ಪಿಸ್ತಾ ಹಿಂಗೆ ಹಾಕ್ತೀನಿ ಹುಡುಗರು ಪಿಸ್ತಾ ತಿಂದು ಹೋಗಿತ್ತಾರ ಅವ್ರು ಶಾಲೆಗೆ ತಂದು ಕೊಟ್ಬಿಡ್ರಿ ಅಂತ ಹೇಳಿದ್ರು ಸರ್ ದಿಸ್ ಇಸ್ ದ ಪಿಸ್ತಾ ಮಕ್ಕಳ ಕಡೆ ಮಾಡಿಸ್ರಿ ಖರ್ಚಿಲ್ಲ ಮಾರ್ಕೆಟ್ನಾಗಿಂದ 15 ರೂಪಾಯಿ 30 ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ ಮತ್ತೆ ಹಂಗಾರ ಈ ರೀತಿ ನಾವು ಮಕ್ಕಳಿಗೆ ಕುಶಲ ಕಲೆಗಳ ಬಗ್ಗೆ ಕಲಿಸ್ತಾ ಕಲಿಸ್ತಾ ನಾವು ಬೇಕಾದ ಮಾಡ್ಬೋದು ಆನಂತರ ಇವ್ರು ಸರ್ಕಲ್ದೊಳಗೆ ಮಾಡಿದ್ದು ಎಕ್ಸಸೈಸ್ ನಾವು ಟೀಚರ್ಸ್ಗಳೆಲ್ಲ ತೋರಿಸೋಣ ಅಂತ ಅಲ್ಟಿಮೇಟ್ಲಿ ಇವತ್ತು ನನಗೆ ತುಂಬ ತುಂಬ ಖುಷಿ ಅನಿಸಿದ್ದು ಯು ಆರ್ ಗ್ರೇಟ್ ಪೀಪಲ್ ನಿಮ್ಮ ಟೈಮನ್ನು ನಿಮ್ಮ ಮಕ್ಕಳ ಸಲುವಾಗಿ ಮತ್ತು ಯಾವ ಶಾಲೆಗೆ ಕಳಿಸ್ತೀರಿ ಆ ಗುರುಗಳ ಬಗ್ಗೆ ವಿಶ್ವಾಸ ಇಡ್ರಿ ನಾವು ಕಳಿಸಿದ ಮೇಲೆ ಟೀಚರ್ಸ್ ಬಗ್ಗೆ ಕೆಟ್ಟು ಮಾತಾಡಬೇಡ್ರಿ ಕೆಟ್ಟು ಮಾತಾಡಿದ್ರೆ ಪ್ರಿನ್ಸಿಪಾಲ್ ಕಡೆ ಬಂದು ಹಿಂಗೆ ಆಗಬೇಕಾಗಿತ್ತಲ್ಲ ಅಂತ ಹೇಳಿ ತಪ್ಪೇನಿಲ್ಲ ನಮ್ಮ ತಪ್ಪಿರ್ಬೋದು ಆದರೆ ಅದನ್ನು ಹುಡುಗರಿಗೆ ಗರಮ್ ಆಗಬೇಕು ಗರಮ್ ಆದರೆ ಆಗಲೇ ಹೆಂಗೆ ಸಾಯಿಬರು ಬರ್ದಾರಲ್ಲ ಹಂಗೆ ಆಗ್ತದೆ ಅಲ್ಲ ಎನಿ ಹೌ ಎಕ್ಸಲೆಂಟ್ ಅದಕ್ಕೆ ನೀವೆಲ್ಲರೂ ಇಷ್ಟು ಕೂಡಿ ಆ ಶಾಲೆ ಬಗ್ಗೆ ಇಡೀ ವರ್ಷದೊಳಗೆ ಹೆಂಗೆ ಪ್ರೋಗ್ರಾಮ್ ಮಾಡಬೇಕು ಏನು ನಾವು ಪ್ರಿನ್ಸಿಪಾಲ್ರೆಲ್ಲ ಮ್ಯಾನೇಜ್ಮೆಂಟ್ನವ್ರು ಕೂಡಿ ಮಾತಾಡ್ತೀವಿ ನನಗೆ ಎಷ್ಟು ಶಕ್ಯ ಅದನೋ ಮಕ್ಕಳು ಎಷ್ಟೆಷ್ಟು ಶ್ರೀಮಂತರಾಗ್ತಾರೋ ಜ್ಞಾನದಿಂದ ಅಷ್ಟು ನಮ್ಮ ದೇಶ ಮುಂದೆ ಹೋಗ್ತದೆ ಎರಡನೇ ಮಾತಿಲ್ಲ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಂದಿಸಿ ಸ್ವಲ್ಪ ಹೆಚ್ಚಿಗೆ ಮಾತಾಡಿದ್ರೆ ಕ್ಷಮಿಸ್ಬೇಕಂತ ಹೇಳಿ ರೈಟಿಂಗ್ ಓಕೆ ಮಗುವಿಗೆ ಪ್ರಾಕ್ಟೀಸ್ ಕೊಟ್ಟಾಗ ಅಕ್ಷರ ಬರೆಸ್ಬೇಕಂತ ಹೋಗ್ಬೇಡ್ರಿ ಅವ್ನು ಗೀಸೋದನ್ನು ಕಲಿಸಿದ್ರೆ ಸಾಕು ನ್ಯೂರೋ ಮಸ್ಕ್ಯುಲರ್ ಕೋಆರ್ಡಿನೇಷನ್ ಸ್ಟಾರ್ಟ್ ಆಗ್ತದೆ ಆಮೇಲೆ ಅದು ಗುರುತಿಸೋ ಹಂಗೆ ಮಾಡಿರಿ ಗುರುತಿಸೋ ಹಂಗೆ ಮಾಡಿದ್ಕೊಂಡು ನಾವು ಮಾಡ್ತಾ ಈಗ ಒಂದು ಕನ್ನಡ ಅಕ್ಷರ 40 ದಿವಸದ ಅವ್ರ ಪೇಪರ್ ಓದೋ ಮಾಡಿದ್ದನ್ನು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಇದು ಏನಿದೆ ಇದು ಏನಿದೆ ವಾಟರ್ ರೈಟ್ ರೈಟ್
बर्ड पेपर हिंग बरसी रिवर्स फर्स्ट डे बर्ड बेकारे अंत नेक्स्ट डे रिवर्स आल बर्ड्स हिंग आगे ना पेपर उल्टा और पेपर उल्टा हिल को आल बर्ड्स रिवर्स कन्नड लेटर्स एल हंग ಇದೇನ ಇದು ಮತ್ತೆ ಇದು ಏನ ಇದು ಮತ್ತೆ ಇದು ಏನ ಇದು ಐ ಐ ಮತ್ತೆ ಇದು ಏನ ಇದು ಓ ಇದು ಏನ ಇದು ಐ ಇದು ಏನ ಇದು ವಾ ಇದು ಏನ ಇದು ವಾ ಇದು ಕಿಂಗ್ ಮಾಡಿದ್ರೆ ಮತ್ತೆ ಇದು ಓನ ಕಿಂಗ್ ಮಾಡಿದ್ರೆ ಆಮೇಲೆ ಇದು हिंग मत इन हिंग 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 मत इन हिंग हिंग ಇದನ್ನು ಹಿಂಗ್ ಮಾಡಿ ಹಿಂಗ್ ಮಾಡಿದ್ರೆ ಮತ್ತೆ ಇದನ್ನ ಹಿಂಗ್ ಮಾಡಿ ಇಲ್ಲಿ ಕೊಟ್ರೆ ಇನ್ನೊಂದರ ತಗೊಳ್ಳೋಣ ಅಂದ್ರೆ ಎಷ್ಟ್ ಸಿಂಪಲ್ ಅದನ್ನ ಎಷ್ಟ್ ಕಾಂಪ್ಲಿಕೇಟೆಡ್ ಮಾಡ್ಲಿಕತ್ತೀವಿ ಜ್ಯೂಸ್ ಕೊಡು ಈಗ ಇದನ್ನ ತಗೊಳ್ಳ್ರಿ ಇವೆರಡು ಸೇಮ್ ಅವ ಇಲ್ಲಿ ಕೊಟ್ರೆ ಏನಾಗ್ತದೆ ಮತ್ತೆ ಇಲ್ಲಿ ಕೊಟ್ರೆ ಏನಾಗ್ತದೆ ಮತ್ತೆ ಇದನ್ನ ಹಿಂಗ್ ಮಾಡಿದ್ರೆ ಏನಾಗ್ತದೆ ಮತ್ತೆ ಇದನ್ನ ಹಿಂಗ್ ಮಾಡಿದ್ರೆ ಏನಾಗ್ತದೆ ಮತ್ತೆ ಇದನ್ನ ಹಿಂಗ್ ಮಾಡಿದ್ರೆ ಏನಾಗ್ತದೆ ನಾ ಫುಲ್ ಓಪನರ್ ಇಂಗ್ ಅಲ್ವಾ ಆಮೇಲೆ ಮಕ್ಕಳಿಗೆ ಆಟ ಆಡಕ್ಕೆ ಕೊಡ್ತೀವಿ ನಾವು ಸಿಂಪಲ್ ಲಮ್ಮ ಇರೋದಕ್ಕೆ ಮಾಡಿದ್ದಿದಲ್ಲ ಅವರು ಹಿಂಗ್ ಕೊಟ್ಟೆ ನೀವು ಯಾವುದನ್ನ ಅಕ್ಷರ ಅದಕ್ಕೆ ಬರಿಬಹುದು ಅವ ಬಂದ ಹೆಂಗ್ ಬರ್ದ ಹೆಂಗ್ ಬರ್ದ ಏನ ಅಂದ್ರೆ ಎದ್ದು ಭಂಗ ಅಂತ ಓಡಿ ಹೋಗಿ ಬಂದು ಕೂತ್ಬಿಟ್ಟ ಅಂತ ಹೇಳಲಿಲ್ಲ ಇನ್ನೊಬ್ಬ ಬಂದ ಹಿಂಗ್ ಮಾಡಿದ ಹಿಂಗ್ ಮಾಡಿದ ಏನಿದ ಪಟ ಏನು ಹೆಂಗ ಎಲ್ಲ ಹೇಳಿದ ಇನ್ನೊಬ್ಬ ವೆರಿ ಇಂಟ್ರೆಸ್ಟಿಂಗ್ ಅವ ಏನ್ ಮಾಡಿದ ಹಿಂಗ್ ಮಾಡಿದ ಹಿಂಗ್ ಮಾಡಿದ ಏನ್ ಅಂತ ಕೇಳಿದೆ ಸೆಂಚು ಒಳಗೆ ತಗದ ಹಿಂಗ್ ಹಾಕೊಂಡ ಹಿಂಗ್ ಹಿಂಗ್ ಮಾಡಿದ ಅವನು ಹಿಂಗ್ ಮಾಡಿ ಹಿಂಗ್ ಹಾಕೊಂಡ ಏನದ ಹುಡುಗರ ಕಡೆ ನೋಡಬೇಕು ನಮ್ಮ ಯಾ ಲೆಕ್ಕನ ಅಲ್ಲ ಡ್ಯಾಡ್ ಫಾರ್ ದಿ ಸರ್ ಓಕೆ ಹೀಗಾಗಿ ಮಕ್ಕಳಿಗೆ ಮೊದಲ ಕೊಟ್ಟಕದ ಗ್ರೀಟ್ ಹಾಕಿ ಕೊಡ್ರಿ ಹಿಂಗ ಅವ ಗ್ರೀಟ್ ಹಾಕಿದ ನೀವು ಅದನ್ನ ಕ್ರಿಯೇಟ್ ಮಾಡಿ ನಿಮಗೆ ಏನು ಅನಿಸ್ತದೆ ಅದನ್ನ ಕ್ರಿಯೇಟ್ ಮಾಡ್ರಿ ಈ ಫಾರ್ ಎಕ್ಸಾಂಪಲ್ ಸಿ ದಿಸ್ ಇಸ್ ದ ಪಿಕ್ಚರ್ ಹಿಂಗ ಗೀಸ್ತಾನ ಏನಾಗ್ತಿದೆ ಬಿ ಬಿ ಮತ್ತು ಬಿ ಆಫ್ ಕನ್ಫ್ಯೂಷನ್ ಅಲ್ಲ ಬಿ ಬರೀತರೆ ಇನ್ನೊಂದು ಲೈನ್ ತಗೋ ಅಂತ ಹೇಳು ಇವನ್ನೆಲ್ಲ ಕೂಡಿಸು ಅಂತ ಹೇಳು ಇದು ಏನಿದೆ ಏನಿದೆ ಬ್ಯಾಕ್ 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 ಬಿ ಫಾರ್ ಬ್ಯಾಕ್ ಬಿ ಫಾರ್ ಬಾಲ್ ಹಂಗ ಹೆಂಗ್ ಬರಿಬೇಕು ಬಿ ಬರಿಬೇಕು ಬಿ ಹೆಂಗ್ ಬರಿತೆ ಹಿಂಗ್ ಬರಿತೆ ಮಕ್ಕಳಿಗೆ ಏನಿದೆ ಅವ್ರಿಗೆ ಮತ್ತೆ ಪಿಕ್ಚರ್ ಕಾಣ್ತದೆ ಕ್ಯಾಲಿಗ್ರಫಿ ಹೌದಲ್ಲ ದೊಡ್ಡ ಶಬ್ದ ಹೇಳಬೇಕು ದುಂಡ ಬರೆದ್ರೆ ಅದಕ್ಕೆ ಕಿಮ್ಮತ್ತಿಲ್ಲ ಕಲಿಬೇಕು ಕ್ಲಾಸ್ ಆಮೇಲೆ ಎ ಬಿ ಸಿ ವಾಟ್ ಇಸ್ ದಿಸ್ ಒನ್ ಎ ಇಸ್ ಸ್ಮಾಲ್ ಎ ಒನ್ ಮೋರ್ ಸ್ಮಾಲ್ ಎ ಆ್ಯಂಡ್ ಐ ಆ್ಯಂಡ್ ದಿಸ್ ಇಸ್ ಸ್ಮಾಲ್ ಆ್ಯಂಡ್ ದಿಸ್ ಇಸ್ ಆ್ಯಂಡ್ ಒಮ್ಮೆ ನಮ್ಮ ಮನೆಗೆ ಯಾವ್ದಾರು ಪಾಲಕರ ಮನೆಗೆ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಅವ್ರ ಅವ್ವ ಅಪ್ಪನ ಹೊರಗೆ ಹಾಕ್ಬಿಡ್ತಾರೆ ಡೋಂಟ್ ಡಿಸ್ಟರ್ಬ್ ಅಂತ ಯಾಕೆ ಅವ್ರಿಗೆ ಆನಂದ ಅನಿಸ್ತಾ ಅದು ಹೋಗೋದಿಲ್ಲ ಆಮೇಲೆ ಕಂಡೀಷನ್ ಏನಂದ್ರೆ ಕುಲಕರ್ಣಿ ಆದ ಸರ್ ಕಡೆ ಹೋಗ್ತೇನೆ ನಾ ಹೇಳ್ತೇನೆ ಹೋಮ್ವರ್ಕ್ ಮಾಡಿದ್ರೆ ಬಾ ಅವ ಎಲ್ಲ ಮಾಡ್ಕೊಂಡೇ ಬರ್ತಾನೆ ಅಮ್ಮ ಮಾಡಿನೇ ಇಲ್ಲ ಹೇಳುತ್ತೆ ಅವ್ರಿಗೆ ಯಾಕೆ ಗೊತ್ತಾ ಫ್ರೆಂಡ್ಶಿಪ್ ಕಲ್ಸ್ಕೊಂಡು ತಯಾರಾಗೋದಿಲ್ಲ ಹೌದನ್ರಿ
ಅದನ್ನ ನಾವು ಕಲಿಸಲ್ಲ. ಅನಿಯೋ ಎನಿ ಕ್ವೆಶ್ಚನ್ ಅಂದ್ರೆ ಏನು ಯಾವ ಏಜ್ ಒಳಗೂ ಕೂಡ ಅವರು ಸ್ಟ್ರಗ್ಲಿಂಗ್ ಮಾಡಲಿಕ್ಕೆ. ಇವತ್ತಿನ ಮಕ್ಕ ಪೇರೆಂಟ್ಸ್ನ ಸಮಸ್ಯೆ ಏನು ಅಂತಂದ್ರೆ ಈ ಟೀನೇಜ್ ಮ್ಯಾನೇಜ್ಮೆಂಟ್ ಅಂತ ಒಂದು ಪ್ರಾಬ್ಲಮ್ ಆಗ್ತದೆ. ಅಂದ್ರೆ ಈ ಹತ್ತು ವಯಸ್ಸು ದಾಟಿದ ನಂತರ ಸ್ವತಂತ್ರ 12 ವರ್ಷದವರೆಗೂ 18 ವರ್ಷದವರೆಗೂ ಮಕ್ಕಳ ಮ್ಯಾನೇಜ್ಮೆಂಟ್ ಅಲ್ಲಿ ನಡೆ ಮತ್ತು ನುಡಿ ಎರಡು ಒಂದೇ ಆಗ್ತಿರೋ ಸಮಸ್ಯೆ ಪೇರೆಂಟ್ಸ್ ಗೊತ್ತಿದ್ರು ಕೂಡ ಕೆಲವು ಪರಿಸ್ಥಿತಿ ನಮಗೆ ಅರ್ಥ ಆಗ್ತಿಲ್ಲ. ಹೌ ಟು ಮ್ಯಾನೇಜ್ ದಮ್. ವೆರಿ ಗುಡ್ ಕ್ವಶನ್ ಅಂಡ್ ಎಕ್ಸಲೆಂಟ್ ಕ್ವಶನ್. ಟೀನೇಜ್ ಯಾವಾಗ ಆಗ್ತದಲ್ಲ ನಮ್ಮನ್ನು ಹಾರ್ಮೋನ್ ಸಿಕ್ರೆಷನ್ಸ್ ಸೆಕ್ಸ್ ಹಾರ್ಮೋನ್ಸ್ ಟೆಸ್ಟೋಸ್ಟೆರೋನ್ ಅಂಡ್ ಓವೇರಿಯನ್ ಡೆವಲಪ್ ಆಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂಥ ಥರ್ಡ್ ಕ್ಲಾಸ್ ಫಿಲ್ಮ್ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಿಮ್ಯುಲೇಷನ್ ಆದಮೇಲೆ ಅದು ಯಾವಾಗ ರಿಲೀಸ್ ಆಗ್ತದೋ ಅವಾಗ ಅವಾಗ ನಾವೇನು ಮಾಡಬೇಕು ಅಂದರೆ ಮೊದಲಿಂದ ಅವ್ರು ಯಾವ್ದಾರ ಒಂದು ಆರ್ಟ್ನಲ್ಲಿ ಅವ್ರು ಮೊದಲು ತೊಡಗಿಸ್ರಿ. ಪ್ರೈಮರಿ ಸ್ಕೂಲ್ನಾಗಿದ್ದಾಗ ಹಾಡು ಸಂಗೀತನೋ ಡ್ಯಾನ್ಸು ಪೇಂಟಿಂಗು ಸಮ್ ಸ್ಕಲ್ಪ್ಚರ್ಸ್ ಆರ್ ಕ್ರಿಯೇಟಿವ್ ನಾವು ಕಲಿಸೋದಿಲ್ಲ. ಯಾವಾಗ ಅದನ್ನು ಕಲಿಸೋದಿಲ್ಲ ಅವಾಗ ಕ್ರಿಯೇಷನ್ಸ್ ಯಾವಾಗಿಲ್ಲ ಅವಾಗ ಇದನ್ನು ಕ್ರಿಯೇಟ್ ಆಗ್ತದೆ. ಆಮೇಲೆ ಮನೆ ಒಳಗೆ ಅಬ್ಸರ್ವ್ ಮಾಡೋದು ಕಡಿಮೆ ಆಗ್ತದೆ. ನೀವಿಲ್ಲದ ಅವ್ನು ಟಿ ವಿ ನೋಡ್ತಾನೆ ಅವಾಗ ಏನೋ ಇದು ಅದ್ಭುತಿರ್ಬೋದು ಅಂತ ತಿಳ್ಕೊಳ್ತಾನೆ. ಅವ್ನು ಯಾವಾಗ ಅವ್ನು ಕ್ರಿಯೇಟಿವ್ ಅದ್ರೊಳಗೆ ಇನ್ವಾಲ್ವ್ ಆದ ಅವಾಗ ಅದನ್ನು ನೋಡೋದಿಲ್ಲ ಅವ್ರು ನೋಡೋದಿಲ್ಲ. ಅದನ್ನು ನಾವು ಮಾಡ್ಬೇಕು. ನಾವು ಬರೀ ಎಕ್ಸಾಮ್ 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 ಅಂತೀವಿ. ಆ ಎಕ್ಸಾಮ್ ಅಂತ ನಾವು ಓದ್ಲಿಕ್ಕೆ ಕೂರ್ತೀನಿ ನಂಗೆ ಲಕ್ಷಕ್ಕೆ ಬರೋದು ನಂಗೆ ಓದ್ಬೇಕು ಅನ್ಸೋದು ಬಿಕಾಸ್ ಅವ ಆಗ ಸೆಕ್ಸ್ ಅಂಡ್ ಅಲ್ಲಿ ಹಾರ್ಮೋನ್ಸ್ ಅಲ್ಲಿ ಅಲ್ಲಿ ಹೋಗ್ಬಿಡ್ತಾನ. ಅದನ್ನ ಹೆಂಗ್ ನೀವು ಅದ್ರ ಸಲುವಾಗಿ ಅವ್ರಿಗೆ ಏನ್ ಮಾಡ್ಬೇಕು ಅದನ್ನ ಡೈರೆಕ್ಟ್ ಮಾಡೋದು ಆಟಕ್ಕೆ ಬೇರೆ ಬೇರೆ ಆಟ ಆಡ್ಲಿಕ್ಕೆ ಕಲ್ಸ್ರಿ. ಆಟಕ್ಕೆ ಹೋಗ್ಬೇಡ, ಕಾಲು ಮುಕ್ಕೊಂಡು ಬರ್ಬೇಡ, ಕಾಲು ಕಿತ್ಕೊಂಡು ಬರ್ಬೇಡ. ಮೊನ್ನೆ ಒಂದ್ಸಲ ಹಂಗಾಯ್ತು, ಆ ಮಗು ಬಂದು ಹೇಳ್ತಾ ಅಮ್ಮ ನಿನ್ ಸೆಮಿಫೈನಲ್ ನಾ ಫಸ್ಟ್ ಬಂದೆ 100 ಮೀಟರ್ಸ್ ನಾಳೆ ಫೈನಲ್ ಅದ ಹೋಗ್ಬೇಡ ಅಂತ ಹೇಳ್ತಿಲ್ಲ ನೀನು. ಕೊನೆಗೆ ಅವ್ರ ಅವ್ರು ನಾನು ಸೋ ಅಂತ ಏ ಹೋಗ್ಲಿ ಬಿಡ ಕಾಲು ಬರ್ದ್ರೆ ನಾನು ನೋಡ್ಕೊಳ್ತೀನಿ ಅಂದೆ. ಸರ್ ಹೇಳ್ತಾರ ಸೋ ಅಂತೀನಿ ಅವಕಾಶ ಓಡ ಮತ್ತ ಅವಕಾಶ ಹುಡುಗ ಹೆಂಗ್ ಬರ್ತಾರೆ. ನಾನು ಹೇಳ್ತಾ ಇರೋದು ನಮ್ಗೆ ತಲೆ ಓಡಿಸ್ತು. ಆಮೇಲೆ ಇವತ್ತು ಅಂಥ ಪಿಕ್ಚರ್ಸ್ಗಳನ್ನು ನೋಡ್ಲಿಕ್ಕೆ ನಮಗಲ್ಲಿ ಪಿಕ್ಚರ್ಸ್ ನಡೆದು ಅಂತ ಯಾವ ಆದರ್ಶ ಇಲ್ಲ. ಹಿಂಗಾಗಿ ಅವ್ನು ಸ್ವಲ್ಪ ಕಡಿಮೆ ಮಾಡ್ರಿ. ಅಂಡ್ ಗುಡ್ ಥಿಂಗ್ಸ್ ಹೆಂಗ್ ವರ್ಕ್ ಮಾಡ್ತಾರ ಅವ್ನು ಓದ್ಲಿಕ್ಕೆ ಕೊಡ್ರಿ, ಬುಕ್ಸ್ ಓದ್ಲಿಕ್ಕೆ ಕೊಡ್ರಿ, ಅವ್ರ ಜೊತೆ ಡಿಸ್ಕಷನ್ ಮಾಡ್ರಿ. ಈಗ ನ್ಯೂಟನ್ಸ್ ಬಗ್ಗೆನೆ, ನ್ಯೂಟನ್ಸ್ ಹುಟ್ಟೋಕ್ಕಿಂತ ಮೊದಲನ ಅವ್ರ ಸತ್ತು ಹೋಗ್ತಾನೆ. ನಾವು ಬರೀ ಆಕ್ಷನ್ ಅಂಡ್ ರಿಯಾಕ್ಷನ್ಸ್ ಥರ್ಡ್ ಲಾ ಅದನ್ನು ಹೊಡೆದೋಗ್ತೀವಿ. ಅವಾಗ ಆ ಮಗು ಇನ್ನೊಂದು ವರ್ಷ ಏನು ಬದುಕೋದಿಲ್ಲ ಅನ್ನೋಂತ ಸಿಕ್ಕ 85 ವರ್ಷ ಬದುಕ್ತಾನ. ಅವ್ರ ಲೈಫ್ ಹಿಸ್ಟ್ರಿ ಹೇಳ್ತಾ ಹೋಗ್ರಿ, ಅಜ್ಜಿ ಜೊತೆ ಹೆಂಗಿತ್ತ, ನಂತರ ಎರಡನೇ ಗಂಟೆ ಸತ್ತ ಮೇಲೆ ವಾಪಸ್ ಬಂದಾಗ ಆ ಮಗುನ ಹೆಂಗ್ ನೋಡ್ಕೊಂಡ್ಲು, ಎಲ್ಲಿ ಹೇಳ್ತೀವಿ ಹೇಳ್ರಿ ನಾವು ಲೈಫ್ ಹಿಸ್ಟ್ರಿ ಹೇಳಿವೆನ್ನ ಹೇಳಿಲ್ಲ. ಅಲೆಕ್ಸಾಂಡರ್ ಫ್ಲೆಮಿಂಗ್ ಪೆನ್ಸಿಲಿನ್ ಎರಡ, ಅಲೆಕ್ಸಾಂಡರ್ ಫ್ಲೆಮಿಂಗ್ ಒಬ್ಬ ಕೆಲಸ ಮಾಡುವಂತ ಒಬ್ಬ ಕೂಲಿ ಮಗ, ಅಪ್ಪಗ ಅವ ಹೆಲ್ಪ್ ಮಾಡ್ಬೇಕು, ನೀರ್ ಹಾಕ್ಬೇಕು ಎಲ್ಲ ಇದನ್ನೆಲ್ಲ ತೆಗಿಬೇಕು. ಅದು ಯಾವಾಗ ಬಡ್ತಾನೆ ಇರ್ತದೆ ಎಲ್ಲ ಬರ್ತಿರ್ತದೆ. ಅವಾಗ ಒಂದ್ಸಲ ಬಾವಿ ಒಳಗೆ ಏನೋ ಸಪ್ಲ ಆಗ್ತದೆ, ಅವ ಹೋಗಿ ಡಾಯ್ ಹೊಡೆದ ಆ ಹುಡುಗನ್ ತೆಗಿತಾರ. ಆ ಹುಡುಗ ಯಾರು ಇರ್ತಾರ ಅಂದ್ರೆ ಸಾವುಕಾರನ ಮಗ ಇರ್ತಾರ, ಅವ್ನ ಮಾಲಕ್ ಏನಿರ್ತ ಮಿಲಿಯೋನಿಯರ್ ಅವನ ಮಗ ಒಬ್ಬನ ಮಗ ತೆಗೆದು ಕಳಿಸ್ಬಿಡ್ತಾನ. ನಾನು ತೆಗೆದ ಅಂತ ಹೇಳೋದಿಲ್ಲ, ಅಪ್ಪ ಕೇಳ್ತಾರ ಏನಾಗಿತ್ತು ಹಿಂಗೆ ಹಿಂಗೆ ಯಾಕೆ ತೋರಿಸ್ಕೊಂಡ್ ಬಂದು ಹಿಂಗೆ ಬಾವಿಗೆ ಬಿದ್ದಿದ್ದೆ. ಯಾರು ತೆಗೆದ್ರು? ಅಲೆಕ್ಸಾಂಡರ್. ವಾ ಅವ ಏನ್ ತಿಳಿತಾನೆ, ಅಲೆಕ್ಸಾಂಡರ್ ದೊಡ್ಡವಿದ್ದಾನ ಅಂತ. ಇವಕ್ಕೂ 2 ವರ್ಷ ಸಣ್ಣ, ಅವ ಕರ್ಕೊಂಡ ಅಂತ ನೋಡ್ತಾನ ಅವನಕ್ಕೂ ಸಣ್ಣ. ಇವ್ ಸತ್ತು ಹೋಗಿದ್ದು ಅವ ಬದುಕಿಸಿದ ಇಟ್ ಗ್ರೇಟ್. ಅಂದ್ರೆ ಅವ್ನ ಆನರ್ ಮಾಡ್ಬೇಕಂತ ತಿಳ್ಕೊಂಡು ಬ್ರೇವರಿ ಅವಾರ್ಡ್ ಕೊಡ್ಬೇಕಂತ ತಿಳ್ಕೊಂಡು ದೊಡ್ಡ ಫಂಕ್ಷನ್ ಮಾಡ್ತಾನೆ ಪೆಂಡಲ್ ಹಾಕಿ. ಅವರಲ್ಲಿ ಡೈಲಿ ವೇಜರ್ಸ್ ಅಬೌಟ್ 400 ಪೀಪಲ್ಸ್ ಇರ್ತಾರೆ ಡೈಲಿ ವೇಜರ್ಸ್. ಅಂಡ್ ಟೆಂಪ್ರರಿ ವರ್ಕ್ ಬೇಕಾದಾಗ ಬೇರೆ, ಇಂಗ್ಲೆಂಡ್ ನವಾಗ ರಿಚರ್ಸ್ ಓಕೆ. ಇವಾಗ ಆನರ್ ಮಾಡ್ಬೇಕಾದಾಗ ಅವ ಮೊದ್ಲೇ ಸಲ ನೋಡ್ತಾರೆ ಲೈಟ್ ಹೀಟ್ ಏನಪ್ಪ ಹಿಂಗೆ ಯಾಕೆ ಕರ್ಕೊಂಡು ಅಂತಾರೆ ನನ್ಗ ಕೂಡಿಸ್ತಾರೆ. ಅವ್ರಪ್ಪಗ ಅಂತಾರೆ ಏನ್ ಚಾನ್ಸ್ ಲೇ ನಿನ್ಗೆ, ಬೇಕಾದ ಬೇಡ ನಾನು ಮಸ್ತ್ ಚೈನ್ ಒಂದು 10 ಕೋಟಿ ರೂಪಾಯಿ ಹಿಂಗೆ ಪೇಮೆಂಟ್. ನಾವು ರೊಕ್ಕದಾಗ ಮಾತಾಡ್ತೀವಿ. ಅವ್ರಪ್ಪ ಅಂತಾನ ಅವ ಏನ್ ಕೇಳ್ತಾನೆ ಕೇಳಿ ನನಗೇನು, ನಿನ್ನಲ್ಲಿ ನೌಕರಿ ಮಾಡ್ತೀನಿ ಇರೋ 8 ದಿವಸ ನಾ ಇರ್ತೇನೆ. ಅವಾಗ ಅಲೆಕ್ಸಾಂಡರ್ ಕೇಳ್ತಾರೆ ನಿನಗೇನ್ ಬೇಕು ಕೇಳೋದು, ನಮಗಿಂತ ಒಂದು ಚಾನ್ಸ್ ಸಿಕ್ಕಿದ್ರೆ ಏನು ಕೇಳ್ತಿದ್ದೀರಿ, ಏನೇನೋ ತಲೆಯಾಗ ಬರಾಕತ್ತ ಕೇಳಿದ ಕೂಡ ಕೊಟ್ಟ ಅಂತೇಳಿ ಇನ್ನೊಂದು ಸ್ವಲ್ಪ ಹೆಚ್ಚು ಕೇಳಬೇಕಾಗಿತ್ರಿ. ನಮ್ಮ ಬ್ಯಾರೇನಾ ಅವರಿ ಹೌದಲ್ರಿ, ಅದ ಹುಡುಗ ಕೇಳ್ತಾನ ಅಲೆಕ್ಸಾಂಡರ್. ಎಲ್ಲ ಹುಡುಗರು ಯೂನಿಫಾರ್ಮ್ ಹಾಕೊಂಡ್ರೆ ಸ್ಕೂಲ್ಗೆ ಹೆಂಗೆ ಹೋಗ್ತಾರೆ, ನಾನು ಹಂಗೆ ಹೋಗಿ ಶಾಲೆ ಕಲಿಬೇಕಂತೇನೆ, ನಮ್ಮಪ್ಪ ಕಲಿಸ್ಲಿಕ್ಕೆ ಆಗೋದಿಲ್ಲ, ಪ್ಲೀಸ್ ನಮ್ಮ ಸ್ಕೂಲ್ ಕಲಿಸಿ.
ನನ್ನ ಮಗನ ಕಾರ್ನಾಗ ಹೋಗೋ ನೀನು ಕಲಿಸ್ತೀನಿ ನಾನು ಮೆಡಿಕಲ್ ಮುಗಿಸ್ತಾನೆ ಪೆನ್ಷನ್ ಇನ್ಕಂಡು ಹಿಡಿತಾನೆ ವರ್ಲ್ಡ್ ಫೇಮಸ್ ಆಗ್ತಾನೆ ಅಲ್ಲ ಅವ ಯಾರು ಗೊತ್ತಾ ಇಂಗ್ಲೆಂಡ್ ಅದ ಪ್ರಧಾನಮಂತ್ರಿ ಆಗಿದ್ದ ಯಾರು ಮಾಮೇ ಬಿತಾವ ಯಾರು ಇಂಗ್ಲೆಂಡ್ ಪ್ರಧಾನಮಂತ್ರಿ आफ्रिका इंग्लैंड बरने साल एनीमिया पेंसिल इंजेक्शन एरने साल बदकान अलेक्सांडर लाइफ हिस्ट्री बर अलेक्सांडर पेंसिल मग कल कटीत मग और अल कल कटली हाप कटली हल शाली गिली रिंग मणि हाकड़ा नाट अलाउड हर गोडे हर निंतर एंड क्वेश्चन कन्सर हरदर हेल्ली बरल अडमिशन को मुंव एम एस मुगस फस्ट रैंक बंद हिस्ट्री तेद्रेबरेटरी असिसंट अंत वर्क एम एस मुगस हूँ वर्ल्ड फेमस नोबेल प्राइज तक ओमा 2016 नोबेल प्राइज विनर नावन है ना बड़ी ना हल्री ना कल्तल लाइफ हिस्ट्री ओद्री मकल हेड़ी हंग हार्ड वर्क हेड़ी नमू त्रास कड़ी को कड़ी हिंग टीन एज बंदे हे कुे नोड़ता हे तप स्मोक नोड़ता एंत थर्ड क्लास फ्रेंडशिप नोड़ता होंम वर्क और तपी मन सुन कड़ता नम लक्ष बर या नानू एलो तक एलो ईनो इतने ना केस बंद लक्ष मन तुड़क अट्ठा लव मोदार समाज भाग बेरे अंदर एल बंत लक्ष रूपाय रे पेंटिंग रात्रि मन बंद मेले रात्रि ऊट मन कंडीशन या अकस्मा रात्रि ऊट कड़ी दोशी यार रोक यार ಎಲ್ಲ ಮರದ ಸೆಂಕಾರ ಮಾಡ್ತಿದ್ದಕ್ಕೆ ಅವರಿಗೆ ಯಾರು ಕೊಟ್ಟರೋ ಅವರಿಗೆ ಯಾಕೆ 10 ರೂಪಾಯಿ ಕೊಟ್ಟು ನಾನು 2 ರೂಪಾಯಿ ಉಳಿಸಿಕೊಂಡು ಒಂದು ಚುಟ್ಟ ಶೇದ ಕಲ್ತು ಬಿಟ್ಟಿದ್ರೆ ಇನ್ನಿಲ್ಲನೇ ಇಲ್ಲ ನಾನು ರೇಕೋ ಟೀನ್ ಏಜ್ ಇದ್ದಾಗ ಅವರು ಖುಷಿಯಿಂದ ಎನ್ಕ್ವೈರಿ ಮಾಡ್ರಿ ಅಚ್ಚಾ ಮಾಡಬೇಡ್ರಿ ನನಗೇನ್ ಟಿಫಿನ್ ಮಾಡಕ್ಕೆ ಆಗೋದಿಲ್ಲ 20 ರೂಪಾಯಿ ತಗೊಂಡು ಹೋಗಿ ಅಲ್ಲಿ ಏನಾರ ತಿನ್ನು ನಮ್ಮಲ್ಲಿ ಈ ಪದ್ಧತಿ ಅದಾವ ಮಾಡಬೇಕು ಅಸಲಿಗೆ ನಾವು ಟೀನ್ ಏಜ್ ನೋಡಿ ಹಾಳಾಗಲಿ ಕಾರಣ ನಮ್ಮ ಅನವಶ್ಯಕ ಹಣ ಕೊಡ್ತಾ ಇದ್ದೀವಿ फ्रेंडशिप एंड गुड प्ले अथवा पेंटिंग सिंगिंग डांस हूँ जो मिक्स कल राइटिंग स्टोरी बर पॉइंट्स बर क्रिएटिविटी बेंद्रेवर हाला वन हंड्रेड टू सब्जेक्ट्स कड़ी मैं ना बर कन्नड अंत हूली नूरा विषय अभ्यास गुम एपत्मू ज्ञानपीठ नाकु तंतो कव्य नाम अंबिका दत्त कला और इंग्लिश ना पोयम बरती बेन रामसन अंतिक बेन अंद्रे राम अपन सन अंद्र मग बेन रामसन गोत नम नम कर्नाटक मदल रही हद्नाक मंदी पी एच डी मेले अद्दा अंदर नम समीप एस्टो मंदिर ना नोड़ोदी ಈಗ ನಾನು ನೀವು ಗುರುಸೋದ ಹೆಂಗ ಗುರುತಿಸ್ತೀರಿ ನಾನು ಕುಲಕರ್ಣೆ ಧಾರವಾಡದಿಂದ ಬಂದಿದ್ದ ಮಾಸ್ಟರ್ ಇದ್ದೆ ಅಂತ ರಿಟೈರ್ಡ್ ಆಗನ ತಪ್ಪಿಲ್ಲ ಹೌದಲ್ರಿ ಈಗ ನಿಮ್ಮನ್ನ ಗುರುಸೋದು ಏನು ಮಾಡ್ತೀರಿ ಇಂಜಿನಿಯರ್ ಇಂಜಿನಿಯರ್ ರಿಟೈರ್ಡ್ ಆಗನ ಒಂದು ಹೇಳಿದ್ರಿ ನಮ್ಮ ಮನೆಯಾಗ ಬಂಗಾರದ ಅಂತ ಯಾವಾಗ ನಾವು ತೋರಿಸ್ತೀವಿ ಅಂದ್ರೆ ಅವ ಅಲ್ಲಿವರೆಗೆ ವಿಶ್ವಾಸ ಬರೋದಿಲ್ಲ ಅಲ್ಲಿವರೆಗೆ ಬಾಗಲ ತಕ ತೋರಿಸೋದಿಲ್ಲ ಹೌದಲ್ರಿ ಅದೇ ಸಲುವಾಗಿ विश्वास बरत मत मन करी कप चा को आम टिफिन करी आम ऊट करी आम हेती आम खात्री आदमे कपाट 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 तक तोर्स यारू मेले तक तोर्सोदी
ತಿಳಿದ್ರೆ ನಮ್ಗೆ ಏನ ಎಸ್ ಸಿಂಪಲ್ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ ಹೌದಲ್ರಿ ಜನಗಣಮನ ಇಡೀ ವಿಶ್ವದಲ್ಲೇ ಕಾಂಪೋಸ್ ಮಾಡಿದ ಟಾಪ್ ಮೋಸ್ಟ್ ಅಂತ ಬಂತ ಎಲ್ಲಿ ನಾವು ಕಲಿಕೊಂಡ್ವಿ ಅಯ್ಯ ನಮ್ಮದಾಗಿ ಫಸ್ಟ್ ಯಾಕೆ ಬಂತ ಯಾರು ವಿಚಾರ ಮಾಡಲಿಲ್ಲ ಅವತ್ತು ಬಂದ ದಿವಸ ನಾವು ವಿಚಾರ ಮಾಡಿದ್ದ ಮೂರು ಸಲ ಹೆಂಗ್ ಬಂತು ಯಾಕೆ ಬಂತು ಅಂತ ಪ್ಲಾನ್ ಮಾಡಿದಾಗ ಎಷ್ಟು ಆನಂದ ಅಪ್ಪ ನಿಮ್ಗೆ ಹೇಳ್ತೇನೆ ನನಗೆ ಅನಿಸಿದ್ದು ಹೇಳ್ತೇನೆ ನಿಮ್ಗೆ ಅನಿಸ್ತಾ ಇಲ್ಲ ಬೇರೆ ನಮ್ಮ ಇಡೀ ದೇಶದ್ದು ಜಯ ಹೇ ಆಕಾಶದ ತುದಿವರೆಗೂ ಮುಟ್ಟಬೇಕು ಮೊದಲೇ ನಾವೆಲ್ಲ ಜಯಗಳು ಜಯ ಹೇ ಎರಡನೇ ಜಯ ಆಕಾಶ ಭೂಮಿ ಎಲ್ಲಿ ಮುಟ್ತದ ಅಲ್ಲಿವರೆಗೆ ಹೋಗ್ಬೇಕು ಜಯ ಹೇ ಮೂರನೇ ಜಯ ಹೇ ನೀರಿನೊಳಗಿರೋ ಪ್ರಾಣಿ ಪ್ರತಿಯೊಬ್ಬರಿಗೂ ಮುಟ್ಟಬೇಕು ಜಯ ಹೇ ಯಾವಾಗ ಕಳೆ ತನಕ ಮುಡ್ತೀವೋ ಆವಾಗ ನೀರಿನ ಅಲೆ ಹೇಳ್ತದ ಮೇಲೆ ಜಯ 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 ಹೇ ಮ್ಯೂಸಿಕ್ ಕಂಪೋಸರ್ ಏನ ಅದ್ಭುತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ ಕಾಂಪೋಸ್ ಮಾಡ್ದೇವ ನಾನು ನೋಡಿಲ್ಲ ಏನು ಸೂಪರ್ ನಮ್ಮ ದೇಶದ ಬಗ್ಗೆ ಹೇಳ್ತಾನ್ರಿ ಪ್ರತಿಯೊಂದು ಹಿಂಗಾಗಿದೆ ನೀವು ಯಾರು ಆರ್ಡಿನರಿ ಇಲ್ಲ ಇವತ್ತಿಷ್ಟೊತ್ತು ಕೂತ್ಕೊಂಡು ಮಕ್ಕಳ ಸಲುವಾಗಿ ಬಂದಿರಿ ಯು ಆರ್ ನಾಟ್ ಆರ್ಡಿನರಿ ಫೆಲೋಸ್ ಭೌತಿಕವಾಗಿ ನಾವು ಒಂದು ಏನೋ ಕೆಲಸ ಮಾಡ್ತೀನಿ ಅವ್ರ ಇಂಜಿನಿಯರೋ ಡಾಕ್ಟ್ರೋ ಅವ್ರು ಏನೋ ಹಂಗಿಲ್ಲ ಒಳಗೆ ನೀವು ಬೇರೆನೇ ಇದ್ದೀರಿ ಅದನ್ನು ಪರಸ್ಪರ ಪಾಲಕರು ತಿಳ್ಕೊಳ್ಳೋದ್ರ ಜೊತೆ ಹಂಗಾರೆ ನಮ್ಮ ಹುಡುಗರ ಜೊತೆಗೆ ಇನ್ನುಳಿದ ಹುಡುಗರಿಗೂ ನಾವು ಯಾವಾಗಾರ ಬಂದು ರಂಗೋಲಿ ಕಲಿಸೋಣ ಹಾಡು ಕಲಿಸೋಣ ಡಾನ್ಸ್ ಕಲಿಸೋಣ ಕ್ರಾಫ್ಟ್ ವರ್ಕ್ ಕಲಿಸೋಣ ಪೇಂಟಿಂಗ್ ನೀವೆಲ್ಲ ಅದ್ಭುತ ಇದ್ದೀರಿ ಪ್ರಿನ್ಸಿಪಾಲ್ ಕಡೆ ಬಂದ ನಾವು ಇಂಥದ್ದು ಕಲಿಸ್ಬೇಕಂತ ಮಾಡಿವಿ ಯಾಸ್ ಅವ್ರು ಮ್ಯಾನೇಜ್ ಮಾಡ್ತಾರೆ ಎವ್ರಿ ಸ್ಯಾಟರ್ಡೆ ಸಂಚ್ ಸಮಥಿಂಗ್ ನಿಮ್ಮ ಮಗನ ಜೊತೆ ಇನ್ನೂರು ಹುಡುಗರು ಕಲಿತಾರ ಇದನ್ನ ನಾವು ನೀವು ಮಾಡಬೇಕಾಗಿತ್ತು ಎನಿ ಹೋ ಆಮೇಲೆ ಮೆಡಿಕಲ್ ಚೆಕಪ್ ಎಸ್ ನಮ್ಮ ಹುಡುಗರ ಆರೋಗ್ಯದಿಂದ ಇರಬೇಕಾದ್ರೆ ಏನೇನು ಮಾಡ್ಬೇಕು ಡಾಕ್ಟರ್ ಕಡೆ ಕರೀರಿ ಮಾಡೋಣ್ರಿ ಇವತ್ತು ನಿಮ್ಮ ಮೇಡಮ್ ಅವರು ನಮ್ಗೆ ಫೋನ್ ಮಾಡಿದಾಗ ಏನು ಖುಷಿ ಆಯ್ತು ಮ್ಯಾನೇಜ್ ಮಾಡ್ಬೇಕೆಲ್ಲ ಹೇಳಿದ್ರು ಇದ್ಕೋಬೋದು ಖುಷಿ ಆಯ್ತು ವಾ ಒಂದು ಮ್ಯಾನೇಜ್ಮೆಂಟ್ನವರು ಇಡೀ ನಮ್ಮ ಊರಿನ ಹುಡುಗರು ನಮ್ಮ ಪಾಲಕ್ಕೆ ಖುಷಿ ಆಗೋಂಗೆ ಏನು ಮಾಡಬೇಕು ಪ್ಲಾನ್ ಮಾಡ್ಯಾರ ಅದಕ್ಕೆ ನಾ ಬಂದಿದ್ದಿಲ್ಲ ಎದ್ದು ಕೊಡ್ತಾರೆ ಇವೆಲ್ಲ ಗ್ರೇಟ್ ಇದ್ದಾರೆ ನಿಮ್ಗೆ ಅನಂತ ಅನಂತ ನಮ್ಮಲ್ಲಿ ಶಿಟ್ ಯಾವಾಗ ಬರ್ತಾ ಹಠ ಮಾಡ್ತಾನೆ ಬರ್ತಂದ್ರೆ ನಮ್ಮಲ್ಲಿ ಯೋಗ್ಯತೆ ಕಡಿಮೆ ಆದಾಗ ಶಿಟ್ ಬರ್ತದೆ ಈಗ ನನ್ನ ಹೆಂಡತಿನ ತಿಂಗಳ ಕೊನೆಗೆ ಒಂದು ನೂರು ರೂಪಾಯಿ ಕೊಡ್ರಿ ಅಂದ್ರೆ ನನ್ನ ಹತ್ರ ಇಲ್ಲ ಅವಾಗೇನ್ ಮಾಡ್ತಾನೆ ರೊಕ್ಕ ಹಂಗಾರೆ ಹೇಳ್ತೇನೆ ಕೊಡಿದೆ ಹಂಗೆ ಹಾರಾಡ್ತೇನೆ ಪಗಾರ ಆದ್ಮೇಲೆ ನೂರು ರೂಪಾಯಿ ಕೇಳಿದ್ದು ಅಂತ ಹೇಳಿ ಐದ್ನೂರು ಕೊಡ್ತೇನೆ ನೂರು ಸಾಕ್ರಿ ಎದಕ್ಕರ ಬೇಕಾಗ್ತಾವ ಇಟ್ಕೋ ಹಂಗಾರೆ ನಮ್ಮಲ್ಲಿ ಜ್ಞಾನ ಇತ್ತು ಅಂದ್ರೆ ಅವಾಗ ಸಮಾಧಾನ ಮಾಡಿ ಕಲಿಸ್ತೀವಿ ನನಗೂ ತಿಳಿದ ನಿಮ್ಮ ಮಾಸ್ತರ್ ಕೇಳ್ಕೋವಾಗ ಮಾಸ್ತರ್ ಗೌರವ ಇಲ್ದನ ನಾವು ಯಾವಾಗ ಕಳಿಸ್ತೀವಿ ಅವಾಗ ಮಾಸ್ತರ್ ಹೇಳಿದ್ರು ನಡೀತದ ಮಾಸ್ತರ್ ಇದ್ರಿಗೆ ನಾ ತಪ್ಪಿಸಿದ್ರು ನಡೀತದ ಯಾಕಂದ್ರೆ ನಮ್ಮ ಅಪ್ಪ ಬಂದು ಪ್ರೊಟೆಕ್ಟ್ ಮಾಡ್ತಾನ ನಮ್ಮ ಬಂದು ಪ್ರೊಟೆಕ್ಟ್ ಮಾಡ್ಬಿಡ್ತಾಳ ಮುಂದೆ ಮಾಸ್ತರ್ ಏನ್ರ ಹೇಳಿದ್ರೆ ಇದನ್ನ ಹೆಂಗ್ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದ್ರಿಂದ ಹಠ ಮಾರಿತನ ಬರ್ತದ ಆವಾಗ ಡಿಪಾರ್ಟ್ಮೆಂಟ್ ನೋಡಂತ ನಿಮ್ ಶಾಲೆ ರಿಸಲ್ಟ್ ಎಷ್ಟಾತು ಕಡಿಮೆ ಆದ ಪಗಾರ ಕಡಿಮೆ ಆಗ್ತದೆ ತೊಂಬತ್ತೊಂಬತ್ತ ಹಾಕ್ತಿ ಮುಂದೇನ ಹೇಳ್ರಿ ನೀವಂತೀರಿ ನಮ್ಮ ಹುಡುಗ ತೊಂಬತ್ತೊಂಬತ್ತ ಮತ್ ಮಗ್ಗೇನ ಬರ್ಬಲ್ತಲ್ರಿ ಮಾಸ್ತರ್ ಕಲ್ಸಂಗೆ ಇಲ್ಲ ಮಾಸ್ತರ್ ತಪ್ಪಲ್ಲ ನಮ್ ತಪ್ಪು ಹುಡುಗ ಹಠ ಮಾಡ್ತಾನೆ ಯಾವಾಗ ಮಾಡ್ತಾನಂದ್ರೆ ಈಸಿಯಾಗಿ ಸಮಾಜಕ್ಕೆ ಹೋಗಿ ಯಾರನ್ನ ಬೈದ್ರಿ ಅಂದ್ರೆ ಅವನು ಬೈಲಿ ಕರೀತಾನೆ ಅವ್ನು ಬೈತಿದ್ರ ಅಂತ ಹೇಳ್ರಿ ನೀ ಮತ್ತೆ ಸಮಾಜ ಬೈಯೋದ್ರಿಂದ ಸಮಸ್ಯೆ ಬಗ್ಗೆ ಹರಿಯೋದಿಲ್ಲ ಗುಡ್ ಕ್ವಾಲಿಟೀಸ್ ನೋಡ್ಲಿಕ್ಕೆ ಕಲಿರಲ್ಲ ಅದನ್ನ ನಾವು ಪ್ರಾಕ್ಟೀಸ್ ಮಾಡ ನಾವು ಕೂಡ ಕೂತ ಏನ್ ಮಾಡ್ತೇವೆ ಹಾ ಅದಲ್ಲ ಗಾತ್ರ ಮುಂದೆ ಅಡ್ಡಾಡ ಯಾರ ಮಕ್ಕಳ ಬಗ್ಗೆ ಮಾತಾಡ ಅವ್ ನನ್ನ ಫ್ರೆಂಡ್ ಹೋಪ್ಲೆಸ್ ಇರ್ಲಿ ಅವ್ನ ಸ್ಥಿತಿ ಹಂಗದಪ್ಪ ಬಿಡಿ ಆಗ ಅವ್ನ ಮಗ ನೋಡಿ ಎಷ್ಟು ಶಾಣೆ ಅಂತ ಈಗ ಆಟ ಆಡ್ಬೇಕಾದ್ರೆ ಹ್ಯಾಂಗ ಇರ್ತಾವ ಬಡಿ ಚೆಕ್ ಅದ ಆಟ ಮುಗಿದ್ಮೇಲೆ ಹೋಗಿ ಹತ್ಕೋತಾನ ಏನ್ ಬೆಸ್ಟ್ ಆಡಿದ್ರಿ ದೋಸ್ತ ನಿಮ್ಗೆ ಔಟ್ ನೋಡ್ಲಿಕ್ಕೆ ಆಗ್ಲಿ ಮೇಲೆ ಅದನ್ನ ಕಲಿಸ್ರಿ ಆಡೋದನ್ನ ಹ್ಯಾಂಗಿರ್ಲಿ ಮುಗಿದ ನಂತರ ಅವ ಗೆದ್ದಿದ್ದ ಅಂದ್ರೆ ವಾ ಏನ್ ಸೂಪರ್ ಅದ್ರಿ ನಮ್ ಹಂಗಿಲ್ಲ ದ್ವೇಷ ನೀವ್ ಎಷ್ಟು ಮಾಡ್ತಾರೆ ಅದಕ್ಕೆ ಬೇಂದ್ರೆ ಬೆಳೆದು ಮಾಡಿದ್ರು ಬಾಳನ್ನು ಬೇಳೆಯಂತೆ
ನಿಮ್ಮ ಮನೆಯೊಳಗನ ಅದನ್ನ ಬ್ಯಾಳಿ ಮಾಡಿದ್ರಿ ಹಿಟ್ ಮಾಡ್ಕೊಂಡು ತಿನ್ನೋರು ಇದ್ದಾರೆ ಕೂಡಿರಲಿ ಬಾಳು ಇಡಿಗಾಳಿನಂತೆ ಅದು ಇಡಿಗಾಳಿ ಇತ್ತು ಅಂತಂದ್ರೆ ಮೊಳಕೆ ಬರ್ತದೆ ಮರ ಆಗ್ತದೆ ಫಲ ಕೊಡ್ತದೆ ಸಾರ್ಥಕ ಜೀವನ ಸಾಗಿಸ್ತದೆ ನೀವು ಬ್ಯಾಳಿ ಮಾಡಿದ್ರೆ ಹಿಟ್ ಮಾಡ್ಕೊಂಡು ಮತ್ತೊಬ್ಬರು ತಿಂತಾರೆ ಹುಷಾರಾಗಿರ್ರಿ ಅಂತ ಅವರು ಕೂಡಿ ಓದಿ ಕೂಡಾಡಿ ಕೂಡಿ ಅರಿಯೋಣ ಕೂಡಿ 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 ಓದಿ ಕೂಡಿ ಆಡಿ ಅರಿಯೋಣ ತಿಳ್ಕೊಳ್ಳೋಣ ಕೂಡಿ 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 ತಿಂದು ಕೂಡುಂಡು ಕುಡಿದು ದುಡಿಯೋಣ ಕೂಡಿ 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 ನಡೆದು ಒಡಗೂಡಿ ಪಡೆದು ನೋಡಿ ಹೇಳಿ ಕೇಳಿ ಕೂಡಿ ಕೂಡಿ ಬೆಳೆದು ಬೆಳಗೋಣ ದೇವರಲು ಕೂಡಿ ಕೂಡಿ ಅಂದ್ರೆ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಮತ್ತು ಹೇಗೆ ಕಲಿಸಬೇಕು ಅನ್ನುವ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತ ಸುರೇಶ್ ಕುಲಕರ್ಣಿ ಅವರೇ ಹಾಗೂ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀಯುತ ಕೊಟ್ರೇಶ್ ಅವರೇ ಹಾಗೂ ಚಂದ್ರಶೇಖರ್ ಅವರೇ ಹಾಗೂ ನಮ್ಮ ನೆಚ್ಚಿನ ಪಾಲಕರೇ ಈಗ ನಾನು ಕೂಡ ನಿಮ್ಮ ಜೊತೆ ಈಗ ಎಷ್ಟು ಎರಡೂವರೆ ಇಂದ ಮೂರು ತಾಸು ಕುಂತ್ಕೊಂಡು ಸುರೇಶ್ ಅವರು ಹೇಳಿದ ಬಗ್ಗೆ ಬಹಳ ಸವಿಸ್ತಾರವಾಗಿ ಹೇಳಿದರು ಅದರ ಬಗ್ಗೆ ಕೇಳಿ ನನಗೆ ಬಹಳ ಸಂತೋಷವಾಯಿತು ಅವರು ಮಕ್ಕಳನ್ನು ಹೇಗೆ ಬೆಳೆಸಬೇಕು ಹೇಗೆ ಕಲಿಸಬೇಕು ಅನ್ನೋದರ ಬಗ್ಗೆ ಹಾಸ್ಯಮಯವಾಗಿ ಹಾಗೂ ಅರ್ಥಗರ್ಭಿತವಾಗಿ ತಮಗೆಲ್ಲರೂ ತಿಳಿಸಿದ್ದಾರೆ ನನಗೆ ಬಹಳ ಸಂತೋಷ ಆಗ್ತದೆ ನಾವು ಕೂಡ ಮನೆಯಲ್ಲಿ ಅವರು ಹೇಳಿದ ಹಾಗೆ ಎಲ್ಲ ಸತ್ಯನೇ ಇದೆ ಆ ಸತ್ಯ ಇದನ್ನು ಬಿಟ್ಟು ಬೇರೆ ಏನು ಹೇಳಿಲ್ಲ ಅಂದ್ರೆ ಈಗ ನಡೀತಕ್ಕಂತ ನಮ್ಮ ಮನೆಯಲ್ಲಿ ಮಕ್ಕಳನ್ನ ಓದೋದ್ರ ಬಗ್ಗೆ ಆಟ ಆಡೋದ್ರ ಬಗ್ಗೆ ಶಾಲೆಗೆ ಹೋಗೋದ್ರ ಬಗ್ಗೆ ಆ ಈಗ ನಡೀತಕ್ಕಂತ ವಿಷಯವನ್ನ ಅವರು ಬಹಳ ಅರ್ಥಗರ್ಭಿತವಾಗಿ ಹೇಳಿದ್ರು ಅದರಲ್ಲಿ ತಾವುಗಳು ಈಗ ಮಾರ್ಪಾಡನ್ನು ಮಾಡಿಕೊಂಡು ತಾವೆಲ್ಲರೂ ಈ ಒಂದು ಹೇಳಿದ ಈ ಒಂದು ವಿಷಯಗಳನ್ನು ತಾವೆಲ್ಲರೂ ಮಾರ್ಪಾಡು ಮಾಡಿಕೊಂಡು ಜೀವನದಲ್ಲಿ ನಮ್ಮ ತಮ್ಮ ಮಕ್ಕಳನ್ನು ಒಳ್ಳೆಯ ರೀತಿಯಿಂದ ಬೆಳೆಸಲಿಕ್ಕೆ ತಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀರಿ ಅಂತ ಅಂದ್ಕೊಂಡು ಇನ್ನೂ ಹೆಚ್ಚು ಈಗ ನಮ್ಮ ಶಾಲೆಯ ಬಗ್ಗೆ ಹೇಳಬೇಕಂದ್ರೆ ನೆಕ್ಸ್ಟ್ ಇಯರ್ ಈಗ ಐದನೇ ತರಗತಿ ನೆಕ್ಸ್ಟ್ ಆರು ಏಳು ಎಂಟು ನಮ್ಮ ಶಾಲೆಯಲ್ಲಿ ಪ್ರಾರಂಭವಾಗ್ತಾ ಇದ್ದಾವೆ ಹಾಗೆ ನಮ್ಮ ಈಗ ಒಂದು ನಮ್ಮ ಬಿಲ್ಡಿಂಗ್ ಆರು ಏಳನೇ ತರಗತಿಗೆ ಬಿಲ್ಡಿಂಗ್ ಕಡಿಮೆ ಇದ್ದಾವೆ ನಾವು ಮುಂದಿನ ತಿಂಗಳಿಂದ ಬಿಲ್ಡಿಂಗ್ ಕಟ್ಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ತಾವೆಲ್ಲರೂ ಮುಂದೆ ನಮ್ಮ ಶಾಲೆಗೆ ಅಂದ್ರೆ ಅಡ್ಮಿಷನ್ ಮಾಡ್ರಿ ಅಂತ ಹೇಳ್ತಾ ಆಮೇಲೆ ಈಗ ಹೇಳಿದ್ರು ಅವರು ಈ ನಮ್ಮ ಮೇಡಮ್ ಅವರು ಕೂಡ ಹೇಳಿದರು ನೀವು ಏನು ಅನಿಸಿಕೆಗಳನ್ನು ನೀವು ಬರೆದು ಹೋಗ್ರಿ ಅಂತ ನೀವು ನಿಮಗೇನು ಅನಿಸ್ತದೆ ಅದು ಒಳ್ಳೆಯದೇ ಇರ್ಬೋದು ಕೆಟ್ಟದೇ ಇರ್ಬೋದು ಏನೇ ಇರ್ಬೋದು ಆಮೇಲೆ ನಮ್ಮ ಶಾಲೆಯಲ್ಲಿ ಮುಂದೆ ಏನಾದರೂ ಆಗ್ಬೇಕನ್ನಂಗಿದ್ರೆ ಹಿಂಗೆ ಮಾಡಿದ್ರೆ ಚೆನ್ನಾಗಿ ಹೀಗೆ ಮಾಡಿದ್ರೆ ಬೇಷಿ ಅನ್ನೋದ್ರ ಬಗ್ಗೆ ಕೂಡ ಬರೀರಿ ಆಮೇಲೆ ನಿಮಗೇನು ಅನಿಸ್ತದೆ ಅದನ್ನು ಬರೀರಿ ನಮ್ಮ ತಪ್ಪುಗಳನ್ನು ಏನಾದರೂ ಇದ್ರೂ ಕೂಡ ತಾವೆಲ್ಲರೂ ನಮಗೆ ಹೇಳಬೇಕು ಸುರೇಶ್ ಅವರೊಂದು ಈ ಒಂದು ಮಾತಾಡುವಾಗೆಲ್ಲ ಹೇಳ್ತಾ ಇದ್ರು ಏನಾದರೂ ನಾವು ತಪ್ಪು ಮಾಡಿರ್ಬೋದು ನೀವು ಅದನ್ನು ಮಕ್ಕಳ ಮುಂದೆ ಹೇಳಬೇಡ್ರಿ ಅದು ಸತ್ಯ ಕೂಡ ಮಕ್ಕಳ ಮುಂದೆ ಮೇಷಗಳು ತಪ್ಪು ಮಾಡಿದ್ದೇನಪ್ಪ ಅಂದ್ರೆ ಮೇಷದ ಒಂದು ಸ್ವಲ್ಪ ಗೌರವ ಅಂದ್ರೆ ಮೇಷಗಳು ಏನ್ ಅನಿಸ್ತದೆ ಮಕ್ಕಳ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂದ್ರೆ ಮೇಷಗಳು ಏನಾದರೂ ತಪ್ಪು ಮಾಡ್ತಾರೆ ಅನ್ನೋಂತ ಮನೋಭಾವನೆಯಲ್ಲಿ ಅವ್ರಿಗೆ ಹೇಳಿದ್ರು ತಾವು ಏನಾದರೂ ಹೇಳದಿದ್ರೆ ಫೋನ್ನೇ ಕಾಂಟ್ಯಾಕ್ಟ್ ಮಾಡ್ರಿ ಇಲ್ಲಿಗೆ ಬಂದು ಹೋಗ್ರಿ ಅವರು ಎರಡು ಮೂರು ಸಲನ ಹೇಳ್ತಾ ಇದ್ರು ನೀವು ಶಾಲೆಗೆ ಯಾವಾಗಾದ್ರೂ ಕಡೆಗೆ ಅಟ್ ಲೀಸ್ಟ್ ತಿಂಗಳಿಗೆ ಒಂದು ಸಲನಾದ್ರೂ ಬಂದು ಹೋಗ್ರಿ ಅಂತ ಹೇಳ್ತಾ ಇದಾರೆ ತಾವು ಅದನ್ನ ತಪ್ಪದೇ ಪಾಲನೆ ಮಾಡಬೇಕು ಯಾಕಂದ್ರೆ ಎಲ್ಲ ನಮಗೇನಿರ್ತಾವು ನೂರಾರು ಹುಡ್ರು ಇರ್ತಾವು ನೂರಾರು ಹುಡ್ರು ಇದ್ದಾಗ ಯಾವ ಮಕ್ಕಳು ಏನ್ ಮಾಡಿರೋದು ಅಂದ್ರೆ ಕ್ಲಾಸ್ ಟೀಚರ್ ಆಗಿರ್ಬೋದು ಹೆಡ್ ಮಾಸ್ಟರ್ ಆಗಿರ್ಬೋದು ಮರಿಬಹುದು ಆದ್ರೆ ತಾವುಗಳು ನಿಮ್ಮ ಒಂದೋ ಎರಡೋ ಮಕ್ಕಳಿರ್ತಾವ ಅದ್ರ ಬಗ್ಗೆ ನಿಮ್ಮ ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸಿ ನಮ್ಮ ಮಗನ್ ಹಿಂಗ ಈಗಾಗಿದೆ
ಅದಕ್ಕೆ ಮುಂದೆ ಏನು ಮಾಡಬೇಕು ಇಲ್ಲ ನಾವೇನಾದರೂ ತಪ್ಪು ಮಾಡಿದ್ರೆ ಇಲ್ಲ ಸರ್ ಹಿಂಗ್ ಮಾಡಿದ್ರೆ ಹೆಂಗ ಅನ್ನೋದು ಸಲಹೆ ಕೊಟ್ಟರು ಕೂಡ ನಾವು ಅದನ್ನ ಸಂತೋಷವಾಗಿ ಸ್ವೀಕರಿಸ್ತೀವಿ ಮೇಲಾಗಿ ನಮ್ಮ ಸಂಘದ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಸಂಘ 100 ವರ್ಷದ ಇತಿಹಾಸ ಇರತಕ್ಕಂತ ಸಂಘ ನಾವು ಈ ಯಾವುದಾದರೂ ಒಂದು ಮ್ಯಾನೇಜ್ಮೆಂಟ್ ನ ಲಾಭಕ್ಕಾಗಿ ಮಾಡ್ತಾರೆ ಆದ್ರೆ ನಾವು ಲಾಭ ಮಾಡುವಂತ ಪ್ರಶ್ನೆ ಇರೋದಿಲ್ಲ ನಮ್ಮ ವೀರಶೈವ ವಿದ್ಯಾವರ್ತಕ ಸಂಘ ಬಳ್ಳಾರಿಯಲ್ಲಿ ಒಳ್ಳೆಯ ಹೆಮ್ಮೆಯ ಸಂಘ ಒಳ್ಳೆಯ ಹೆಮ್ಮೆಯ ಸಂಘ ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ ಗವರ್ನಮೆಂಟ್ ನಲ್ಲಿ 5 ವರ್ಷಕ್ಕೊಮ್ಮೆ ಪ್ರಜಾಪ್ರಭುತ್ವ ಇದೆ ನಮ್ಮ ನಮ್ಮ ಸಂಘದಲ್ಲಿ 3 ವರ್ಷಕ್ಕೊಮ್ಮೆ ಪ್ರಜಾಪ್ರಭುತ್ವ ಇರುತ್ತದೆ 3 ವರ್ಷಕ್ಕೊಮ್ಮೆ ನಮ್ಮ ಬಾಡಿ ಚೇಂಜ್ ಆಗ್ತದೆ ಹೊಸ ಹೊಸ ಆಲೋಚನೆಗಳು ಬರ್ತವೆ ಅಸ್ವಸ್ಥವೆಲ್ಲವೂ ಬರ್ತವೆ ನಾವು ಮಕ್ಕಳಿಗಾಗಿ ಏನು ಮಾಡಲಿಕ್ಕೆ ಕೂಡ ನಾವು ತಯಾರಿದ್ದೀವಿ ತಾವೆಲ್ಲರೂ ಅದನ್ನ ಉಪಯೋಗ ಮಾಡಿಕೊಳ್ಳಿ ಅಂದ್ರೆ ಮಕ್ಕಳು ಇವರು ಹೇಳ್ತಾ ಇದ್ದ ನಾನು ಕೇಳ್ತಾ ಇದ್ದೆ ಮಕ್ಕಳ ಮನಸ್ಸು ಹೆಂಗಿರುತ್ತೆ ನಂದೇ ಉದಾಹರಣೆ ನಾನೇ ನನ್ನ ಮಗನದು ಒಂದು ಉದಾಹರಣೆ ಹೇಳಲಿಕ್ಕೆ ನಾನು ನಿಮ್ಮಲ್ಲಿ ಇಷ್ಟಪಡ್ತೀನಿ ನನ್ನ ಮಗ ಈಗ 39-40 ವರ್ಷ ನಾವು ಹಳ್ಳಿಯಲ್ಲಿದ್ದೆ ತಂಬ್ರಹಳ್ಳಿಯಲ್ಲಿ ಇದ್ದೆ ನಾವು ನಮ್ಮ ಮನೆಯವರು ಅವನಿಗೆ 2.5-3 ವರ್ಷದಲ್ಲಿದ್ದ ನಾವು ಇಲ್ಲೇನಾದ್ರೂ ಅವಾಗೆಲ್ಲ ಕೊಟ್ಟೂರಿಗೆ ಅಮಾಸಿಗೊಂದು ಹೋಗಿ ಬರ್ತಕ್ಕಂತ ಒಂದು ರೂಢಿ ಕೊಟ್ಟೂರಿಗೆ ಹೋಗಿ ಅದು ಏನಿತ್ತು ಅಂದ್ರೆ ಒಂದು ಟ್ರೈನ್ ಇತ್ತು ಆ ಟ್ರೈನ್ಗೆ ಹೋಗ್ಬೇಕು ದೇವ್ರ ಕಾಯ್ಕತ್ರ ಮಾಡಿಸಬೇಕು ಮತ್ತೆ ಅದೇ ಟ್ರೈನ್ಗೆ ನಾವು ವಾಪಸ್ ಬರ್ಬೇಕು ಆ ಟ್ರೈನಿಗೆ ವಾಪಸ್ ಬಂದ್ವಿ ನಮಗೆ ಗೊತ್ತಿದ್ದರು ಎದುರಿಗೆ ಬಂದ್ರು ಏನಪ್ಪ ಅಮಾಸಿಗೆ ಹೋಗಿದ್ರೇನು ಅಂದ್ರು ಹೌದು ಹೋಗಿದ್ವಿ ಅಂದೆ ನನ್ನ ಮಗ ಏನಂತ ಅಲ್ಲಪ್ಪ ನಾವು ಅಮಾಸಿಗೆ ಎಲ್ಲಿ ಹೋಗಿ ನಾವು ಕೊಟ್ಟೂರಿಗೆಲ್ಲ ಹೋಗಿದ್ದು ಅಂತ ಅಂದ್ರೆ ಮಕ್ಕಳು ಅಂದ್ರೆ ಮಕ್ಕಳ ಮನಸ್ಸು ಎಷ್ಟು ನಿರ್ಮಲವಾಗಿರುತ್ತೆ ಅನ್ನೋದು ಗೊತ್ತಿದೆ ಅವ್ರಿಗೆ ಗ್ರಾಮೀಣ ಭಾಷೆಯಾಗ ಏನಪ್ಪ ಅಮಾಸಿಗೆ ಹೋಗಿ ಬಂದೇನ ಅಂತಂದ್ರು ನಾವು ಅಮಾಸಿಗೆ ಹೋಗಿ ಅಮಾಸಿ ಅಂದ್ರೆ ಕೊಟ್ಟೂರಾಗ ನಮ್ಮ ಮನೆ ದೇವರು ಕೊಟ್ಟೂರಿಗೆ ಹೋಗಿದ್ದೆ ಮಗ ಏನಂದ ಅಪ್ಪ ನಾವು ಕೊಟ್ಟೂರಿಗೆ ಹೋಗಿದ್ವಲ್ಲ ಅಮಾಸಿಗೆ ಎಲ್ಲಿ ಹೋಗಿದ್ವಿ ಅಂತ ಅದು ಅಂದ್ರೆ ಮಕ್ಕಳ ಮನಸ್ಸು ಅಷ್ಟು ನಿರ್ಮಲವಾಗಿರ್ತದೆ ತಾವೆಲ್ಲರೂ ಇದನ್ನ ಈ ಸುರೇಶ್ ಅವರು ಹೇಳಿದ್ದ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಮಕ್ಕಳನ್ನು ಮುಂದೆ ಒಳ್ಳೆಯ ಉತ್ತಮ ನಾಗರಿಕರಾಗಿ ನಮ್ಮ ದೇಶದ ಉಜ್ವಲಕ್ಕೆ ತಾವೆಲ್ಲರೂ ಭಾಗಿಗಳಾಗ್ತೀರಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಮುಂದೆ ನಮ್ಮ ಈ ಶಾಲೆಗೆ ಎಲ್ಲ ಶ್ರೇಯೋಭಿವೃದ್ಧಿಗೆ ತಾವೆಲ್ಲರೂ ಕಾರಣೀಭೂತರಾಗ್ತೀರಿ ಅಂತ ಹೇಳ್ತಾ ನನಗೆ 2 ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ವಂದಿಸಿ ನನ್ನ 2 ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗಂತೂ ನಾನು ಬರೆಯೋದ್ರಲ್ಲಿ ತಲ್ಲೀನ ಆಗಿದ್ದೇನೆ. ವರ್ಕ್ ಮಾಡಿದೆ ಎಲ್ಲ ಸಾಫ್ಟ್ವೇರ್ ಕಂಪ್ನಿಯಲ್ಲಿ, ಬ್ಯಾಂಕ್ನಲ್ಲಿ, NDDB ಎಜುಕೇಶನ್ ಸೆಂಟರ್ಗೆಲ್ಲ ಅಡ್ಮಿನಿಸ್ಟ್ರೇಟರ್ ಇದ್ದೆ. ಈಗ ಅಗ್ರಿಕಲ್ಚರ್ ಮಾಡ್ತಿದ್ದೀನಿ, ಅದ್ರ ಜೊತೆ ಬರೀತಿದ್ದೀನಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ಸರ್ ಭಾಷಣ ಕೇಳೋದು. ಸರ್ ಎಲ್ಲರೂ ಅವರು ಕರ್ಕೊಂಡು ಹೋಗಿರ್ತಾರೆ, ನಾನು ಫ್ರೀ ಇರ್ತೀನಿ. ಅದೇ ರೀತಿ ಬಂದೆ ಥ್ಯಾಂಕ್ಸು ನಮ್ಮ ಸೆಷನ್ ಆಗಿ ಹೇಳಬೇಕು. ಅವರು ಇದಕ್ಕೆ ಬಂದಿದ್ದೀವಿ ನಾವು, ಅವಾಗ ಮೇಡಮ್ ಪರಿಚಯ ಆಯಿತು, ಇಲ್ಲ ನಾವು ಸ್ಕೂಲಿಗೆ ಬರಬೇಕು ನೀವು ಅಂತಂದ್ರು. ಒಂದು ವರ್ಷ ಆಯ್ತಾ ಇಲ್ಲದಿತ್ತು ನಿಮ್ಗೆಲ್ಲಾದ್ರು ಒಳ್ಳೇದಾಗಲಿ ಅಂದ್ರೆ ಸರ್ ಕಡೆ ನಾಲೆಜ್ ಇದೆ. ನೀನು ನಿಮ್ದು ಪರ್ಸನಲ್ ಏನೇನು ನಿಮ್ಮ ಸ್ಟೂಡೆಂಟ್ಸ್ಗೆ ಮಕ್ಕಳಿಗೆ ಏನಾದ್ರು ಇದ್ರು ಡೈರೆಕ್ಟ್ ಕೇಳ್ಬೋದು. ಸೊ ಇವತ್ತು ಕರ್ಕೊಂಡು ಬಂದಿದ್ದ ಉದ್ದೇಶನ ಅದು ಬರೀ ಭಾಷಣಕ್ಕಲ್ಲ, ಸಂವಾದ ಇರಲಿ ಅಂತೇಳಿ. ಕೆಲವು ಜನ ಹೆಸಿಟೇಟ್ ಮಾಡ್ಕೊಂತಾರೆ. ಸೊ ಪರ್ಸನಲ್ ಕೇಳಿ, ಮೇಡಮ್ ಇರ್ತಾರೆ, ಸರ್ ಇರ್ತಾರೆ, ಯಾರ ಹತ್ರ ಆದರೂ ಕೇಳ್ಕೋಬಹುದು, ಸಮಸ್ಯೆಗಳನ್ನು ಬಗೆಹರಿಸಿ ಅನ್ನೋದೇ ನಮ್ಮ ಆಸೆ ಅಷ್ಟೇ. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ, ಹಿರಿಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. 100 acres ಲ್ಯಾಂಡ್ ಇದೆ, ತಿಳ್ಕೊಂಡಿರೋದು ಇದು ನಮ್ಗೆ ಗೊತ್ತಾಗುತ್ತೆ. ನಮ್ಮ ಜೊತೆ ಬಂದರ ಗಾರ್ಡನ್ ಬಂದ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಜೊತೆ ನಾನು ಇಲ್ಲಿ ಹೆಂಗೆ ಮಾಡ್ತೀನಿ ಹಂಗೆ ನೀವು ಕೂಡ ಬರೀ ನಿಮ್ಮ ಮಗು ಸುಲಭಲ್ಲ, ಇನ್ನು ಮಕ್ಕಳಿಗೂ ಸೂಕ್ತ ನಾನು ಯಾವ ರೀತಿ ಹೆಲ್ಪ್ ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಿ ಹಣದಕ್ಕೆ ಬಂದಲ್ಲ. ನೀವು ಬೌದ್ಧಿಕ ಸಾಧನೆ ನಂತರ ಇದು ಮುಗಿದ ಮೇಲೆ ನೀವು ಯಾರು ಏನು ಕೇಳೋದು ಹೇಳಿದ್ರಾದ್ರೆ ನಾನು ನಿಮ್ಗೆ ಏನು ಹೇಳ್ತೀನಿ. ಅಪ್ರಿಷಿಯೇಟ್ ಮಾಡಿ ಸ್ವಲ್ಪ ಆರ ಇಲ್ಲಿ ಅಂತ ಕರಿಬೇಕು. ಅವನ್ನೇ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಕೊಡ್ಬಾರ್ದು, ಅವ್ರ ಹಿಂದೆ ಬಂದ್ನಿ ಸರ್.
ಏನ ಮಾಡಿದ್ರು ಹ್ಞೂ ಸರ್ ಏನ್ ಮಾಡಿದ್ರು ಹೇಳಿ ನೋಡೋಣ ಇದು ಅಂತ ಅವ್ರು ಯಾಕಂದ್ರೆ ಅವ್ರಿಗೆ ಯಾಕೆ ಹೆಸಿಟೇಟ್ ಮಾಡ್ತಾರೆ ಅಂದ್ರೆ ಯಾಕಪ್ಪ ಇವ್ರದೆಲ್ಲ ಮತ್ತೆ ಯಾವ ನೋಡಪ್ಪ ಇದನ್ನ ಯಾಕೆ ಮಾಡ್ತಿಲ್ಲ ಅನ್ನಬಾರ್ದು ಅನ್ನೋದಕ್ಕೆ ಅವ್ರು ಹೇಳ್ತಾರೆ ಸರ್ ನೀವೇನ್ ಮಾಡ್ರಿ ಮನೇಲಿ ಇಡ್ರಿ ನಮ್ಮ ಹುಡುಗ ಮಾಡಿದ್ದು ಹೇಳ್ತೀರಿ ಆಮೇಲೆ ಕರೀದವ ಏನು ಇದು ಇದೇನು ನಂಗೆ ತಿಳಿದು ಹೇಳೋದವ್ರಿಗೆ ಹೇಳ್ತಾನೆ ಯಾವಾಗ ಜನರ ಜೊತೆ ಅವ್ನು ಬೋಲ್ಡಾಗಿ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ ಯಾರು ಏನು ಮಾಡಿದ್ರು ಗೊತ್ತಾಗ್ತದೆ ಮಾತಾಡ ನಾವು ಹೊರಗೆ ಕರೆಯೋದಿಲ್ಲ ಹೊರಗೆ ಕರೆಯೋದಿಲ್ಲ ಒಮ್ಮೆ ನಮಗೆ ನೀನು ಏನು ಮಾಡಿ ತೊಗೊಂಬಾಡ್ದು ಮಾಡ್ಲಿಯೋದಂತ ಯಾಕೆ ಮತ್ತೆ ಅದನ್ನ ಯಾಕೆ ಎಕ್ಸ್ಪ್ಲೇನ್ ಮಾಡಬೇಕು ಅದಕ್ಕೆ ನೀವೇನು ಮಾಡಬೇಕು ನೀವು ಎಕ್ಸ್ಪ್ಲೇನ್ ಮಾಡಿ ಅವ್ನು ಕರೆತಾ ಸ್ವಲ್ಪ ಮಾತಾಡ್ಲಿಕ್ಕೆ ಕೊಡ್ತಾ ಕೊಡ್ತಾ ಇಲ್ಲ ಮಾತಾಡ್ತಾರೆ ಅದು ಒಂದೇನಂದ್ರೆ ಎರಡು ಭಾಗ ಭಾಳ ಮಾತಾಡಬೇಡ ಅಂತ ಕೆಲವು ಸಲ ನೀವು ಹೇಳಿರ್ತೀರಿ ಅದನ್ನು ತಪ್ಪು ನೀವು ಹೇಳೋದಿಲ್ಲ ನೀವೇನು ಮಾಡ್ತೀರಿ ಗೊತ್ತಲ್ಲ ಯಾರು ಬಂದ ಏನು ಮಾತಾಡ್ಕೊತೀವಿ ಮಾತಾಡೋ ನೀನು ಎಸ್ ಅಂತ ನಿಮಗೆ ಅದನ್ನು ಅಟ್ಯಾಕ್ ಮಾಡ್ತಾರೆ ಅವ್ರು ಹೊರಗೆ ಒಂದು ಫ್ರೆಂಡ್ಸ್ ಸರ್ಕಲ್ನ ಕೇಳಿದ್ರೆ ಅವ್ರು ಬೆಸ್ಟ್ ಇದ್ದಾರೆ ಹೌದಲ್ರಿ ಅವ್ರ ಫ್ರೆಂಡ್ಸ್ ಕಂಪ್ಲೇಂಟ್ ಇಲ್ಲ ಏನಾರೇ ನಮ್ಮ ಹುಡುಗ ಹೆಂಗಿದ್ದಾನೆ ಕೇಳಿದ್ರೆ ಬೆಸ್ಟ್ ಇದ್ದಾನೆ ರೀ ಬೆಸ್ಟ್ ಅಂದ್ರೆ ಯಾಕಂದ್ರೆ ಅಲ್ಲಿ ಮಾತಾಡ್ತಾರೆ ನಿಮ್ಮದು ಯಾಕೆ ಬರೀ ಮಾತಾಡ್ಕೊತ ಕೊಡಬೇಡ ಎಷ್ಟು ದಾಸ ಮೊದಲು ಮಾಡ ನಿಮ್ಮದು ಇರೋದ್ರಿಂದ ನಿಮ್ಮದೇ ನಾವು ಮಾತಾಡೋದು ಓಕೆ ಹಾಗೇನೆ ನೀವು ನಮ್ಮ ಶಾಲೆ ಪೇರೆಂಟ್ ಆಗಿರೋದ್ರಿಂದ ಕೌನ್ಸಿಲಿಂಗ್ ಮಾಡೋಣ ಬೇಕಿದ್ರೆ ನಾವು ತಿಂಗಳಲ್ಲಿ ಒಂದು ದಿನ ಕೌನ್ಸಿಲಿಂಗ್ ಡೇ ಅಂತ ಬೇಕಿದ್ರೆ ಮಾಡ್ಬೋದು ಒಂದು ಸಾಟರ್ಡೆ ಐ ಬಿ ಫ್ರೀ ವಿತ್ ದಟ್ ಆ್ಯಕ್ಚುಲಿ ನೀವು ಆ ಥರ ಮಕ್ಕಳಿದ್ರೆ ಕೌನ್ಸಿಲಿಂಗ್ ಕೂಡ ಮಾಡೋಣ ಮೇಡಮ್ ಏನು ತೊಂದರೆ ಆಮೇಲೆ ಅವ್ರು ಭಾಷಣದ ಕಲೆ ಕಲಿಸ್ರಿ ಹಾಡಿನ ಕಲೆ ಕಲಿಸ್ರಿ ಗ್ರೂಪ್ನಾಗ ಹಾಡ್ತಾರೆ ಅವ್ರು ಇಂಡಿವಿಜುವಲ್ ಹೊಡೋದಿಲ್ಲ ಅವಾಗ ನಾವು ಈಗ ಅದನ್ನು ಪ್ಲಾನ್ ಮಾಡ್ತಾ ಇದ್ದೀವಿ ಎಲ್ಲ ಮಕ್ಕಳ ಜೊತೆ ಹೆಂಗೆ ಅವ್ರು ಮಿಕ್ಸ್ ಆಗಬೇಕು ಎಸ್ ನಾವೆಲ್ಲ ಹೇಳಿದ್ರು ಇಂಡಿವಿಜುವಲ್ ಅವ್ರು ಮಾಡೋದಿಲ್ಲ ಈಗ ನಿಮಗೆ ಒಂದು ಪೋಯಮ್ ಹೇಳ್ತೇನೆ ಓಕೆ ನಾನು ಕಲಿಸಿದ್ದೆ 18 ಪೇಜ್ ಬೇಕಾಗಿತ್ತು ಬಟ್ 40 ನಿಮಿಷದಲ್ಲಿ ಮಕ್ಕಳು ಕಲಿತರು ಹೆಂಗೆ ಅನ್ನೋದಕ್ಕೆ ನೀವೆಲ್ಲ ತಯಾರಿದ್ದೀರಿ ಓಕೆ ನಮ್ಮ ಜೊತೆ ಒಂದು ಮುಗಿಸ್ಬಿಡು ಇಲ್ಲೇ ಕೂತಲ್ಲ ಹೇಳ್ತೀನಿ ಒಂದು ಲೆಸನ್ ಏನಿತ್ತಂದ್ರೆ ಪೂರ್ವಕ್ಕೆ ಏನೇನದ ಪಚ್ಚಿಂಗೆಲ್ಲ ಇತ್ತು ಚುಕ್ಕು ಬುಕ್ಕು ರೈಲು ಬಂಡಿ ಬನ್ನಿರಿ ಹತ್ತಿರಿ ಗಡಿ ಬಿಡಿ ಮಾಡಿ ಊರಿಂದೂರಿಗೆ ಹೋಗೋಣ ನಮ್ಮ ದೇಶ ಸುತ್ತೋಣ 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 ಈಗ ನಾವು ನೀವು ಕೂಡ ಹೇಳದ ನೋಡೋದು ಹೇಳಂಗಿಲ್ಲ ಓಕೆ ಚಿಕ್ಕ ಬುಕ್ಕು ಜೈಲು ಬಂಡಿ ಬನ್ನಿರಿ ಹತ್ತಿರಿ ಗಡಿ ಬಿಡಿ ಮಾಡಿ ಊರಿಂದೂರಿಗೆ ಹೋಗೋಣ ನಮ್ಮ ದೇಶವ ಸುತ್ತೋಣ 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 ಓಕೆ ಈಗ ಹೇಳ್ತಾರೆ ನೋಡೋಣ ತಪ್ಪಿದ್ರೆ ನಾನು ಕ್ಲೂ ಕೊಡ್ತೇನೆ ಓಕೆ ರೆಡಿ ಸ್ಟಾರ್ಟ್ ಒಂದ್ ನಿಮಿಷ ನಂಬ ಸೂಪರ್ ಓಕೆ ಈಗ ನಾನು ಯಾವ್ಯಾವ್ದನ್ನ ನಾನು ಹೇಳ್ತೇನೆ ಅದು ಸಾಂಗಾ ಹೋಗ್ತಾ ನೀವು ಚುಕ್ಕ ಬಿಟ್ಟು ನೀವು ಹೇಳ್ಬೇಕು ನೋಡು ಪೂರ್ವಕ್ಕಿದೆ ಬಂಗಾಲ ರಾಜ್ಯ ವಿದ್ವನ್ಮಣಿಗಳ ಸಾಮ್ರಾಜ್ಯ ಶಾಂತಿ ನಿಕೇತನ ನೋಡೋಣ ರವೀಂದ್ರ ಸಂಗೀತ ಕೇಳೋಣ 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 ಚಿಕ್ಕ ಬುಕ್ಕು ಮಾಡಿ ಕಾಶ್ಮೀರ ನಂದನವನ ಎಲ್ಲೆಲ್ಲಿಯೂ ಉಪವನ ಗಿರಿ ಶಿಖರವ ಏರೋಣ ಬರ್ಫದ ಮೇಲಿಂದ ಜಾರೋಣ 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 ಸುತ್ತು ಬುಕ್ಕು ಚಿಕ್ಕು ಬುಕ್ಕು ಸುತ್ತೋಣ ಪಂಜಾಬಕ್ಕೆ ಹೋಗೋಣ ಬಾಪ್ರಾ ನಂಗಲ್ಲ ನೋಡೋಣ ಗುರು ಗೋವಿಂದರ ನೆನೆಯೋಣ ಬಾಂಗ್ಡಾ ನೃತ್ಯವ ಮಾಡೋಣ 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 ಚಿಕ್ಕ ಬುಕ್ಕ ಚಿಕ್ಕ ಬುಕ್ಕು ಕಣ್ಣಿಗೆ ಹತ್ತಿ ಊರಿಗೆ ಹೋಗೋಣ ಸುತ್ತೋಣ ಸುತ್ತೋಣ.
ಪೂರೈಕೆ ಪಶ್ಚಿಮ ರಾಜಸ್ಥಾನ ವೀರಮಣಿಗಳ ಆಸ್ಥಾನ ಒಂಟೆಯ ಮೇಲೆ ಕೂಡೋಣ ಖರ್ಜೂರ ಹಣ್ಣನ್ನು ತಿನ್ನೋಣ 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 ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಊರಿಂದೂರಿಗೆ ಹೋಗೋಣ ನಮ್ಮಯ ಸುತ್ತೋಣ ದಕ್ಷಿಣಕ್ಕಿದೆ ಕೇರಳ ಅಡಿಕೆ ತೆಂಗು ಹೇರಳ ಗಿಡದ ಜೀಕವ ಜೀಕೋಣ ಚಾಪೆ ಚೀಲವ ಹೆಣೆಯೋಣ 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 ಸುತ್ತು ಬುಟ್ಟು ಸುತ್ತು ಬುಟ್ಟು ಕರ್ನಾಟಕ ಬರ್ತೀವಿ ಕರ್ನಾಟಕ ಶ್ರೀಗಂಧದ ನಾಡು ಶಿಲ್ಪಕಲೆಗಳ ಈ ಬೀಡು ಮೈಸೂರು ದಸರಾ ನೋಡೋಣ ಯಕ್ಷಗಾನವ ಆಡೋಣ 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 ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ದೇಶವ ಸುತ್ತೋಣ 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 ಒಂದು ಇದನ್ನ ಕೊಡ್ತಾ ಇರ್ತಾರ ಅವ್ರು ಜೆ ಸಿ ಐ ಕಂಪನಿ ಅಂತ ಜೆ ಸಿ ಕಂಪನಿ ಒಂದು ಯಾವ್ದು ಆರ್ಗನೈಸೇಷನ್ ಕಂಪನಿ ಆರ್ಗನೈಸೇಷನ್ ಇರೋದ್ರಿಂದ ಬೇರೆ ಬೇರೆ ಕಡೆ ಕೊಡ್ತಾರೆ ಅವರು ಕೂಡ ನಮ್ಮ ಸಂಘದ ಅಜೀವ ಸದಸ್ಯರು ಮತ್ತು ಈ ನಮ್ಮ ಶಾಲೆಯ ಆಡಳಿತ ಮಂಡಳಿ ಸದಸ್ಯರಾಗಿರೋದ್ರಿಂದ ನಾನು ನನ್ನ ಒತ್ತಡದ ಕೆಲಸದಲ್ಲಿ ಈ ಶಾಲೆಯ ಒಂದು ಶೈಕ್ಷಣಿಕವಾಗಿ ಏನ್ ಬೇಕು ಏನ್ ಮಾಡ್ಬೇಕು ಏನ್ ಮಾಡೋದ್ರ ಬಗ್ಗೆ ಅವ್ರಿಗೆ ಪೂರ್ತಿ ಜವಾಬ್ದಾರಿ ಕೊಟ್ಟಿದ್ದೀನಿ ಅವ್ರು ನೀವು ಏನಾದ್ರೂ ಹೇಳ್ರಿ ಯಾವಾದ್ರೂ ಮಕ್ಕಳ ಬಗ್ಗೆ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮಕ್ಕಳ ಬಗ್ಗೆ ಹೇಗೆ ಅನ್ನೋದ್ರ ಬಗ್ಗೆ ನೀವ್ ಯಾರಾದ್ರೂ ಒಂದು ತಿಂಗಳಿಗೊಮ್ಮೆ ಈಗ ಕೂಡ ನಾನು ನಮ್ಮ ಮೇಡಮ್ಗೆ ಆದೇಶ ಮಾಡ್ತೀನಿ ತಿಂಗಳಿಗೊಮ್ಮೆ ಕೌನ್ಸಿಲಿಂಗ್ ಅನ್ನೋ ಒಂದು ಯಾವ್ದೋ ಸೆಕೆಂಡ್ ಸ್ಯಾಟರ್ಡೇನೋ ಒಂದು ಲಾಸ್ಟ್ ಸಂಡೇನೋ ಯಾವ್ದಾದ್ರೂ ಒಂದು ಫಿಕ್ಸ್ ಮಾಡಿ ತಮ್ಮೆಲ್ಲ ಪಾಲಕರಿಗೆ ಒಂದು ಡೇಟ್ ಕೊಡ್ತೀವಿ ತಿಂಗಳಾಗ ಆ ಡೇಟಿನ ದಿವಸ ಬಂದು ತಾವೆಲ್ಲರೂ ಪಾಲಕರು ತಮ್ಮ ಮಕ್ಕಳ ಬಗ್ಗೆ ಏನಾದ್ರೂ ಇದ್ರೆ ಕಂಪ್ಲೇಂಟ್ ಆಗ್ಲಿ ನಮ್ಮ ಶಾಲೆ ಬಗ್ಗೆ ಆಗ್ಲಿ ಇನ್ನೊಂದು ಏನೇ ಇರ್ಲಿ ತಾವೆಲ್ಲರೂ ಬಂದು ಒಂದು ಇದರಲ್ಲಿ ಭಾಗವಹಿಸಿ ಈ ನಿಮ್ಮ ಮಕ್ಕಳ ಅಭಿವೃದ್ಧಿ ನಮ್ಮ ಶಾಲೆಯ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ನಾವು ಮ್ಯಾನೇಜ್ಮೆಂಟ್ ಕೂಡ ಭಾಗವಹಿಸಿ ಮಕ್ಕಳನ್ನು ಒಳ್ಳೆ ಏನೋ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ದೇಶಭಕ್ತಿವಂತರನ್ನಾಗಿ ಮಾಡಲು ನಾವೆಲ್ಲರೂ ಶ್ರಮಿಸೋಣ ಅಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀ ದಯಾನಂದ್ ಶಿಕ್ಷಕ ಇವರಿಂದ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯ ಸ್ಥಾನ ವಹಿಸಿರ್ತಕ್ಕಂತಹ ನಮ್ಮ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಹಕ್ಕಿ ಶಿವಕುಮಾರ್ ಸರ್ ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೇನೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶಿಕ್ಷಣ ತಜ್ಞರಾಗಿರ್ತಕ್ಕಂತಹ ಹಾಗೂ ಇವರು ಪಾಲಕರಿಗೆ ಈ ಒಂದು ವಿಷಯದಲ್ಲಿ ಬಹಳಷ್ಟು ಕಲ್ತಿರ್ತಕ್ಕಂತಹ ಹಾಗೆ ನಗುವಿನೊಂದಿಗೆ ಈ ಕಲ್ತಿರ್ತಕ್ಕಂಥ ವಿಷಯವನ್ನು ಮರೆಯದೆ ಈ ಮಗುವಿಗೆ ನಗುವಿನ ವಿಷಯವನ್ನ ಮಕ್ಕಳೊಂದಿಗೆ ಹಂಚಿಕೊಂಡು ಹಾಗೆ ಶಿಕ್ಷಣವನ್ನ ಕಲಿಸ್ಬೇಕು ಅಂತಕ್ಕಂಥದ್ದು ಹಾಗೇನೆ ಶಿಕ್ಷಣದಲ್ಲಿ ಪರಿವರ್ತನೆಯನ್ನ ಮಾಡ್ಬೇಕಂತಕ್ಕಂಥದ್ದನ್ನ ಸಾವಿಸ್ತಾರವಾಗಿ ಹೇಳಿರ್ತಕ್ಕಂತಹ ಶ್ರೀ ಸುರೇಶ್ ಕುಲಕರ್ಣಿ ಸರ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ಈ ಕಾರ್ಯಕ್ರಮದ ಅತಿಥಿಗಳಾಗಿರ್ತಕ್ಕಂತಹ ಸಂಘದ ಅಜೀವ ಸದಸ್ಯರಾಗಿರ್ತಕ್ಕಂತ ಶ್ರೀ ಎಸ್ ಕೋಟೇಶ್ ಸರ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಹಾಗೇನೆ ಶ್ರೀ ಎನ್ ಚಂದ್ರಶೇಖರ್ ಸರ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಹಾಗೇನೆ ನಮ್ಮ ಶಾಲೆಯ ಪ್ರಾಂಶುಪಾಲರ್ ಆಗಿರ್ತಕ್ಕಂತಹ ಶ್ರೀಮತಿ ಮಧುಮತಿ ಮೇಡಮ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಹಾಗೇನೆ ಬಾದಾಮಿ ಕರಿಬಸಪ್ಪ ಸರ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಹಾಗೇನೆ ದೇಶ್ಮುಖ್ ಸರ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಹಾಗೇನೆ ನಮ್ಮ ಶಾಲೆಯ ಬೋಧಕ ಬೋಧಕೇತರ ಎಲ್ಲಾ ಸಿಬ್ಬಂದಿಯವರಿಗೂ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
कार्यक्रम केंद्र बिंदु पालक कार्यक्रम उत्साहक रीतल तमेलू कूड़ा शिक्षण तज्ञर जो संवाद नएसीकू कूड़ा कार्यक्रम परवा एलू कूड़ा धन्यवाद सल्ता वंदने कार्यक्रम मुगस धन्यवाद।